ಕೇಳುಗರೆಲ್ಲರಿಗೂ ನಮಸ್ಕಾರ. ಶೇಕ್ಸ್ಪಿಯರ್ ಉಪನ್ಯಾಸ ಸರಣಿ ಮಾಲಿಕೆಯ ಕೊನೆಯ ಉಪನ್ಯಾಸದಲ್ಲಿ ನಾವು ಇದ್ದೆವು. ಆದರೆ ಇನ್ನೂ ಒಂದು ಉಪನ್ಯಾಸ ಮುಂದಿನ ವಾರ ಇದೆ. ಇಂದು ಪ್ರೊಫೆಸರ್ ಬಸವರಾಜ ಡೋಣೂರ್ ಸರ್ ತಮ್ಮ ಉಪನ್ಯಾಸವನ್ನು ಹ್ಯಾಮ್ಲೆಟ್ ನಾಟಕದ ಮೇಲೆ ನೀಡಲಿದ್ದಾರೆ. ಮುಂದಿನ ವಾರ ಶೇಕ್ಸ್ಪಿಯರ್ ಉಪನ್ಯಾಸ ಸರಣಿ ಮಾಲಿಕೆಯ ಕೊನೆಯ ಉಪನ್ಯಾಸ, ಅಂದು ಪ್ರೊಫೆಸರ್ ಗುಂಡೂರ್ ಸರ್ ತಮ್ಮ ಉಪನ್ಯಾಸವನ್ನು ನೀಡಲಿದ್ದಾರೆ. ದಯವಿಟ್ಟು ಎಲ್ಲರೂ ತಮ್ಮ ಆಡಿಯೋ ಮತ್ತು ವಿಡಿಯೋವನ್ನು ಮ್ಯೂಟ್ ಮಾಡಿಕೊಂಡು ಉಪನ್ಯಾಸವನ್ನು ಆನಂದಿಸಿ ಉಪನ್ಯಾಸದ ನಂತರ ಇಮಿಡಿಯೇಟ್ಲಿ ಚರ್ಚೆ ಮತ್ತು ಪ್ರಶ್ನೆಗಳನ್ನು ಕೈಗೆತ್ತಿಕೊಳ್ಳುತ್ತೇವೆ. ಮೇಡಮ್, ಕಾರ್ಯಕ್ರಮವನ್ನು ಪ್ರಾರಂಭಿಸಬಹುದು. ಎಲ್ರಿಗೂ ನಮಸ್ಕಾರ. ಧಾರವಾಡ ಕಟ್ಟೆ ಎಲ್ಲ ಬಳಗದವ್ರಿಗೆ ಮತ್ತು ಸಾಹಿತ್ಯಾಸಕ್ತರಿಗೆ, ಪತ್ರಿಕಾ ಮಾಧ್ಯಮದವ್ರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಧಾರವಾಡ ಕಟ್ಟೆಗೆ ನಾವು ಆಹ್ವಾನಿಸುವಂಥವರು ಪ್ರೊಫೆಸರ್ ಬಸವರಾಜ ಡೋಣೂರ್ ಸರ್, ಕುಲಸಚಿವರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿ. ಈಗಾಗಲೇ ಅವರು ಒಂದು ಉಪನ್ಯಾಸವನ್ನು ನಮ್ಮ ಧಾರವಾಡ ಕಟ್ಟೆಯಲ್ಲಿ ನೀಡಿದ್ದಾರೆ. ಅದು ಶೇಕ್ಸ್ಪಿಯರ್ನನ್ನು ಏಕೆ ಓದಬೇಕು ಅಂತ ಹೇಳಿ, ಅದೇ ಒಂದು ರೀತಿಯಾದಂಥ ಮುನ್ನುಡಿ ಅಂತಲೇ ನಾವು ಹೇಳ್ಬೋದು. ಶೇಕ್ಸ್ಪಿಯರ್ನ ನಾಲ್ಕು ದುರಂತ ನಾಟಕಗಳು ಅಂತ ನಾವು ಪದೇ ಪದೇ ಕೇಳ್ತಾ ಇರ್ತೀವಿ. ಆ ನಾಲ್ಕು ದುರಂತ ನಾಟಕಗಳಲ್ಲಿ ಮ್ಯಾಕ್ಬೆತ್ ಮೇಲೆ ಆಗಲೇ HS ಶಿವಪ್ರಕಾಶ್ ಸರ್ ತಮ್ಮ ಉಪನ್ಯಾಸವನ್ನು ನೀಡಿದ್ದಾರೆ. ಒಥೆಲೋ ನಾಟಕದ ಮೇಲೆ ತಾರಿಣಿ ಶುದ್ಧಾಯಿನಿಯವರು ನೀಡಿದ್ದಾರೆ. ಕಿಂಗ್ ಲಿಯರ್ ನಾಟಕದ ಮೇಲೆ NS ಗುಂಡೂರ್ ಸರ್ ಬರೋ ಶನಿವಾರ ತಮ್ಮ ಉಪನ್ಯಾಸವನ್ನು ನೀಡಲಿದ್ದಾರೆ. ಜೂಲಿಯಸ್ ಸೀಸನ್ ಮೇಲೆ ಈಗಾಗಲೇ ಚೆನ್ನಿ ಸರ್ ತಮ್ಮ ಉಪನ್ಯಾಸವನ್ನು ನೀಡಿದ್ದಾರೆ. ಒಂದು ನಾಟಕ ಉಳ್ಕೊಂಡಿತ್ತು, ಹ್ಯಾಮ್ಲೆಟ್. ಅದು ಒನ್ ಆಫ್ ದ ಗ್ರೇಟೆಸ್ಟ್ ಟ್ರಾಜಿಡೀಸ್ ಅಂತ ನಾವು ಕರಿತೀವಿ. ಸೊ ಆ ಉಪನ್ಯಾಸವನ್ನು ನೀಡಲಿಕ್ಕೆ ಅಂತ ನಾವು ಪ್ರೊಫೆಸರ್ ಬಸವರಾಜ ಡೋಣೂರ್ ಸರ್ ಹತ್ರ ಕೇಳಿಕೊಂಡಾಗ ಅವರು ತಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಒಪ್ಕೊಂಡು ಇವತ್ತು ಆ ಉಪನ್ಯಾಸವನ್ನು ನೀಡಲು ನಮ್ಮ ಜೊತೆಗಿದ್ದಾರೆ. ಈಗಾಗಲೇ ನಾನು ಅವರನ್ನು ಕಳೆದ ಬಾರಿ ಪರಿಚಯ ಮಾಡಿಕೊಟ್ಟಿದ್ದೀನಿ. ಸುಮಾರು ಜನ ಎಲ್ರಿಗೂ ಸರ್ ಯಾರು ಅಂತ ಗೊತ್ತಿದೆ. ಎಲ್ಲರೂ, ಕೆಲವರು ಕೊಲೀಗ್ಸ್ಗಳಿದ್ದಾರೆ, ಕೆಲವರು ಕಂಟೆಂಪ್ರರೀಸ್ ಇದ್ದಾರೆ, ತುಂಬ ಜನ ಸ್ಟೂಡೆಂಟ್ಸ್ಗಳಿದ್ದಾರೆ. ಮತ್ತೊಮ್ಮೆ ನಾನು ಅವರ ಕೆಲವು ಕೃತಿಗಳನ್ನು ಹೇಳೋದ್ರ ಮೂಲಕ ಒಂದು ಬ್ರೀಫ್ ಇಂಟ್ರೊಡಕ್ಷನನ್ನು ಕೊಡೋಕೆ ಇಷ್ಟಪಡ್ತೀನಿ. ಕೆಲವರು ಹೊಸಬ್ರು ಇರ್ಬೋದು, ಅವರ ಕೃತಿಗಳ ಬಗ್ಗೆ ನಾನು ಹೇಳೋದಾದರೆ, ರಿಫ್ಲೆಕ್ಷನ್ಸ್, ಕನ್ನಡ ನಾಟಕ ಮತ್ತು ರಂಗಭೂಮಿ, ಹೊಸದಾರಿ, ದೇವರ ನ್ಯಾಯ, ಪತ್ರಾವಲಿ, ತಮ ಪರಿಹಾರ, ಕನ್ನಡ ನಾಟಕ ಮತ್ತು ವಾಸ್ತವತೆ, ಒಳಗಣ ಹೊರಗಣ, ಶ್ರೀರಂಗ, ಚಾಂದನಿ ಚೌಕ್, ಹೀಗೆ ಹಲವಾರು ಕೃತಿಗಳನ್ನು ಅವರು ಬರೆದಿದ್ದಾರೆ. ಆ ರೀತಿ ಅದಕ್ಕೆ ಸಾಹಿತ್ಯದ ಒಂದು ಕೊಡುಗೆಗಾಗಿ ಅವರಿಗೆ ಪುಸ್ತಕ ಪ್ರಶಸ್ತಿ, ಅಮ್ಮ ಪ್ರಶಸ್ತಿ ಮತ್ತು ಪಾರ್ಥಸಾರಥಿ ಮನುಶ್ರೀ ಪ್ರಶಸ್ತಿ ಅವರನ್ನು ಅರಿಸ್ಕೊಂಡು ಬಂದಿವೆ. ಹೀಗೆ ಇನ್ನೂ ಅನೇಕ ಪ್ರಶಸ್ತಿಗಳು ಅವರನ್ನು ಗರಿ ಮುಟ್ಟಿದ್ದಾವೆ. ಇತ್ತೀಚೆಗೆ ಅಂದರೆ ನಾನು ಫೇಸ್ಬುಕ್ ಪೇಜಲ್ಲಿ ಶೇರ್ ಮಾಡಿದ್ರು ಸರ್, ಕಾದಂಬರಿ ಅವ್ರದ್ದು ಮೊದಲ ಕಾದಂಬರಿ ಉರಿಯುವ ಕೆಂಡದ ಮೇಲೆ. ನಾವೆಲ್ಲರೂ ಸುಮಾರು ವರ್ಷಗಳಿಂದ ಅದನ್ನು ಓದಬೇಕು ಅಂತ ಕಾಯ್ತಾ ಇದ್ವಿ. ಈಗ ಅದು ಪ್ರಕಟಣೆಗೊಂಡಿದೆ. ಮನೋಹರ್ ಗ್ರಂಥಮಾಲಾದವರು ಅದನ್ನು ಪ್ರಕಟಣೆ ಮಾಡಿದ್ದಾರೆ. ಇನ್ನೇನು ಕೆಲವು ಮೋಸ್ಟ್ಲಿ ಈ ವಾರದಲ್ಲಿ ಅಥವಾ ಮುಂದಿನ ವಾರದಲ್ಲಿ ಎಲ್ಲ ಓದುಗರಿಗೆ ಅದು ತಲುಪುತ್ತೆ. ಬಹಳ ಅದ್ಭುತವಾದ ಕಾದಂಬರಿ. ನಾನು ಅದ್ರ ಬಗ್ಗೆ ರಿವ್ಯೂಸ್ ಕೂಡ ಓದಿದ್ದೆ. ಅದಕ್ಕೆ ನಾನು ಎಲ್ಲರ ಪರವಾಗಿ ಮೊದಲು ಸರ್ಗೆ ನಾನು ಕೃತಜ್ಞತೆಗಳನ್ನು ಮತ್ತು ಕಂಗ್ರ್ಯಾಚುಲೇಟ್ ಮಾಡ್ತೀನಿ ಆ ವಿಷಯಕ್ಕಾಗಿ. ಇಷ್ಟು ಸಾಕು ಅನಿಸುತ್ತೆ ಸರ್ ಬಗ್ಗೆ. ನಾವು ಕ್ಲಾಸ್ ರೂಮಲ್ಲಿ ಇದ್ದಾಗ ನಾನು ಒಬ್ಬ ಸ್ಟೂಡೆಂಟಾಗಿ ಹೇಳೋದಾದರೆ, ಹ್ಯಾಮ್ಲೆಟ್ ನಾಟಕವನ್ನು ನಮಗೆ ಇವತ್ತಿಗೂ ಕಣ್ಣಿಗೆ ಕಟ್ಟೋ ಹಾಗೆ ಅವರು ಪಾಠ ಮಾಡಿದರು. ಇನ್ನಷ್ಟು ಅದರ ಬೇರೆ ಬೇರೆ ಆಯಾಮಗಳನ್ನು ಇಟ್ಕೊಂಡು ಅವರು ಇವತ್ತು ಅದರ ಬಗ್ಗೆ ಒಂದು ಉಪನ್ಯಾಸವನ್ನು ನೀಡಲು ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಾನು ಧಾರವಾಡ ಕಟ್ಟೆಯ ಎಲ್ಲ ಬಳಗದ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ಸರ್ ಈಗ ಹ್ಯಾಮ್ಲೆಟ್ ನಾಟಕದ ಮೇಲೆ ಉಪನ್ಯಾಸ ನೀಡಿದ್ದಾರೆ. ಸರ್ ಪ್ಲೀಸ್. ಎಲ್ಲರಿಗೂ ನಮಸ್ಕಾರ. ವಿಜಯಲಕ್ಷ್ಮಿ ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದ್ದೇನೆ? ಹಾ ಸರ್. ಧಾರವಾಡ ಕಟ್ಟೆಯ ಎಲ್ಲ ಪದಾಧಿಕಾರಿಗಳೇ ಮತ್ತು ನನ್ನ ಉಪನ್ಯಾಸವನ್ನು ಕೇಳಲಿಕ್ಕೆ ಆಗಮಿಸಿರುವ ಎಲ್ಲ ಹಿರಿಯರೇ, ವಿದ್ವಾಂಸರೇ, ಸಂಶೋಧನಾ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ.
ಪ್ರಾರಂಭದಲ್ಲಿ ನಾನು ಧಾರವಾಡ ಕಟ್ಟೆಯ ಪದಾಧಿಕಾರಿಗಳಿಗೆ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಕಳೆದ 2 ತಿಂಗಳಿಂದ ನಿರಂತರವಾಗಿ ಅವರು ಶೇಕ್ಸ್ಪಿಯರ್ನ ನಾಟಕಗಳ ಬಗೆಗೆ ವಿದ್ವಾಂಸರಿಂದ ಉಪನ್ಯಾಸಗಳನ್ನು ಏರ್ಪಡಿಸುತ್ತಾ ಬಂದಿದ್ದಾರೆ. ಇಂದು ನಾನು ಶೇಕ್ಸ್ಪಿಯರ್ನ ಹ್ಯಾಮ್ಲೆಟ್ ನಾಟಕದ ಬಗೆಗೆ ಮಾತನಾಡಲಿದ್ದೇನೆ. ಗುಂಡೂರವರು ಮುಂದಿನ ಶನಿವಾರ ಶೇಕ್ಸ್ಪಿಯರ್ನ ಇನ್ನೊಂದು ನಾಟಕದ ಕುರಿತು ಮಾತನಾಡಲಿದ್ದಾರೆ. ಮೆಕ್ಬೆತ್ ನಾಟಕ ಅಂತ ಕಾಣ್ತದೆ. ಸ್ನೇಹಿತರೆ, ಸುಮಾರು 2 ತಿಂಗಳಿಂದ ನಾವು ಶೇಕ್ಸ್ಪಿಯರ್ನ ಕುರಿತಾದ ಮಾತುಗಳನ್ನ ಕೇಳುತ್ತಾ ಬಂದಿದ್ದೇವೆ. ಅವನ ನಾಟಕಗಳ ಬಗ್ಗೆ ನಾವು ಕೂಡ ನಮ್ಮ ಮಟ್ಟದಲ್ಲಿ ಚಿಂತನೆಯನ್ನ ಮಾಡ್ತಾ ಬಂದಿದ್ದೇವೆ. ಹ್ಯಾಮ್ಲೆಟ್ ಶೇಕ್ಸ್ಪಿಯರ್ನ ಅತ್ಯಂತ ಮಹತ್ವದ ನಾಟಕ. ಶೇಕ್ಸ್ಪಿಯರ್ ಬಹಳ ಇಷ್ಟಪಟ್ಟಂತ ನಾಟಕಗಳಲ್ಲಿ ಇದು ಕೂಡ ಒಂದು. ಅನೇಕ ಜನ ವಿಮರ್ಶಕರು ಇದು ಅದನ್ನ ಹ್ಯಾಮ್ಲೆಟ್ ಶೇಕ್ಸ್ಪಿಯರ್ನ ಮಾಸ್ಟರ್ ಪೀಸ್, ಮೋನಾಲಿಸಾ ಅಂತೆಲ್ಲ ಕರೀತಾರೆ. ಟಿ ಎಸ್ ಎಲಿಯಟ್ ಅಂತ ಲೇಖಕರು ಇದು ಮಾಸ್ಟರ್ ಪೀಸ್ ಅಲ್ವೇ ಅಲ್ಲ, ಇಟ್ಸ್ ಅನ್ ಆರ್ಟಿಸ್ಟಿಕ್ ಫೇಲ್ಯೂರ್ ಅಂತಕ್ಕಂಥ ವಿಮರ್ಶೆಯನ್ನು ಕೂಡ ಮಾಡಿದ್ದಾರೆ. ಈ ನಾಟಕದ ಬಗೆಗೆ ಅನೇಕ ಒಳ್ಳೆಯ ಮಾತುಗಳನ್ನ ನಾವು ಕೇಳಿದ್ದೇವೆ. ಹಾಗೆಯೇ ಈ ನಾಟಕದ ಬಗೆಗೆ ಅತ್ಯಂತ ಕಟುವಾದ ವಿಮರ್ಶೆ ಕೂಡ ಬಂದಿದೆ. ಗೈಟೆ, ಕಾಲ್ರಿಜ್, ಟಿ ಎಸ್ ಎಲಿಯಟ್ ಮುಂತಾದವರು ಶೇಕ್ಸ್ಪಿಯರ್ನ ಈ ನಾಟಕದಲ್ಲಿನ ಪ್ರಮುಖ ದೋಷಗಳ ಬಗೆಗೆ ಅಥವಾ ಅದರಲ್ಲಿನ ನ್ಯೂನ್ಯತೆಗಳ ಬಗೆಗೆ, ಅದರ ಲಿಮಿಟೇಷನ್ಸ್ಗಳ ಬಗೆಗೆ ಮಾತನಾಡಿದ್ದಾರೆ. ನಾನು ಈ ವಿಮರ್ಶೆಯನ್ನ ಮಾಡಲಿಕ್ಕೆ ಹೋಗೋದಿಲ್ಲ. ಹ್ಯಾಮ್ಲೆಟ್ ನಾಟಕದ ಬಗೆಗೆ ನನ್ನ ವಿಚಾರಗಳೇನು, ಹೌ ಡು ಐ ರಿಯಾಕ್ಟ್ ಟು ಹ್ಯಾಮ್ಲೆಟ್, ಹ್ಯಾಮ್ಲೆಟ್ ಪಾತ್ರಕ್ಕೆ ಮತ್ತು ಹ್ಯಾಮ್ಲೆಟ್ ನಾಟಕಕ್ಕೆ, ಹ್ಯಾಮ್ಲೆಟ್ ನಾಟಕದ ಒಂದು ಜೀವನ ದರ್ಶನಕ್ಕೆ ಅಥವಾ ಹ್ಯಾಮ್ಲೆಟ್ ನಾಟಕದ ತಾತ್ವಿಕತೆಗೆ, ಹ್ಯಾಮ್ಲೆಟ್ ನಾಟಕದ ಮಾಂತ್ರಿಕ ಶಕ್ತಿಗೆ, ಹ್ಯಾಮ್ಲೆಟ್ ನಾಟಕದ ಭಾಷೆಗೆ, ಅನೇಕ ಸಂಗತಿಗಳಿಗೆ ನನ್ನ ಒಂದು ಪ್ರತಿಕ್ರಿಯೆ ಹೇಗಿದೆ ಎಂಬುದನ್ನು ನಾನು ನಿಮ್ಮೊಂದಿಗೆ ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಾನು ಇಂದು ಬೆಳಗ್ಗೆ ಶೇಕ್ಸ್ಪಿಯರ್ ಬಗ್ಗೆ, ದಯವಿಟ್ಟು ಈ ಪುಸ್ತಕವನ್ನು ನೀವು ಓದ್ಬೋದು, ಇದೊಂದು ಬಯೋಗ್ರಫಿ ಆಫ್ ಶೇಕ್ಸ್ಪಿಯರ್, ವಿಲ್ ಇನ್ ದ ವರ್ಲ್ಡ್ ಅಂತ ಸ್ಟೀಫನ್ ಗ್ರೀನ್ಬ್ಲಾಟ್ ಬರೆದಿರೋದು. ಬಹಳ ಮಹತ್ವದ ಪುಸ್ತಕ. ಅಲ್ಲಿನ ಕೆಲವು ಮಾತುಗಳ ಮೂಲಕ ನನ್ನ ಮಾತನ್ನು ಪ್ರಾರಂಭಿಸ್ತೇನೆ. ಶೇಕ್ಸ್ಪಿಯರ್ ತನ್ನ ಜೀವನದಲ್ಲಿ ಬಹಳ ಮಹತ್ವ ಕೊಟ್ಟಿರೋದು ವಿಶ್ವಾಸಕ್ಕೆ, ಪ್ರೀತಿಗೆ, ಬದ್ಧತೆಗೆ ಮತ್ತು ನೈತಿಕತೆಗೆ. ಈ 4 ಶಬ್ದಗಳನ್ನ ನಾವು ಶೇಕ್ಸ್ಪಿಯರ್ನ ಓದುಗರು ಅಥವಾ ಶೇಕ್ಸ್ಪಿಯರ್ನ ನಾಟಕಗಳನ್ನ ಪಾಠ ಮಾಡತಕ್ಕಂತ ಶಿಕ್ಷಕರು, ಲೇಖಕರು ಅಗತ್ಯವಾಗಿ ನೆನಪಿನಲ್ಲಿಟ್ಟುಕೊಳ್ಬೇಕಾದ ಸಂಗತಿಗಳು: ವಿಶ್ವಾಸ, ಪ್ರೀತಿ, ಬದ್ಧತೆ ಮತ್ತು ನೈತಿಕತೆ. ಈ ಮೌಲ್ಯಗಳನ್ನ ನಾವು ಇಂದು ಕಳೆದುಕೊಳ್ತಾ ಇದ್ದೇವೆ, ಅಥವಾ ಈ ಮೌಲ್ಯಗಳ ಇಂಥ ಮೌಲ್ಯಗಳ ಅಗತ್ಯ ಈ ಕಾಲದಲ್ಲಿ ಇದೆಯೇ, ಅಥವಾ ಇಂಥ ಮೌಲ್ಯಗಳನ್ನ ಇಟ್ಟುಕೊಂಡು ನಾವು ನಮ್ಮ ಬದುಕನ್ನ, ನಮ್ಮ ವ್ಯಕ್ತಿತ್ವವನ್ನ ಕಟ್ಟಿಕೊಳ್ಳಲು ಸಾಧ್ಯವಿದೆಯೇ ಅಂತಕ್ಕಂಥ ಪ್ರಶ್ನೆಗಳನ್ನು ಕೂಡ ಅನೇಕ ಜನ ಮಾಡ್ತಾ ಇದ್ದಾರೆ. ಆದರೆ ಶೇಕ್ಸ್ಪಿಯರ್ನ ಕಾವ್ಯ ನಮಗೆ ಅರ್ಥ ಆಗ್ಬೇಕಾದ್ರೆ, ಶೇಕ್ಸ್ಪಿಯರ್ನ ಅನೇಕ ನಾಟಕಗಳು ನಮ್ಗೆ ಅರ್ಥ ಆಗ್ಬೇಕಾದ್ರೆ ಈ ಸಂಗತಿಗಳ ಬಗೆಗೆ ನಾವು ಗಮನ ಹರಿಸ್ಬೇಕು. ಗ್ರೀನ್ಬ್ಲಾಟ್ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಶೇಕ್ಸ್ಪಿಯರ್ ತನ್ನ ಜೀವನದುದ್ದಕ್ಕೂ ಇಂಥ ಮೌಲ್ಯಗಳಿಗೆ ಮಹತ್ವವನ್ನು ಕೊಟ್ಟಿದ್ದ ಅಂತೇಳಿ. ಹ್ಯಾಮ್ಲೆಟ್ ನಾಟಕ ಇಂಥ ಅನೇಕ ಮೌಲ್ಯಗಳ ಬಗೆಗೆ ಮಾತನಾಡ್ತದೆ. ಈ ಕಾರಣಕ್ಕಾಗಿ ಈ ನಾಟಕ ನನಗೆ ಬಹಳ ಇಷ್ಟ. ನಾನು ಆಗಲೇ ಒಂದು ಮಾತು ಹೇಳಿದೆ, ಈ ವಿಮರ್ಶೆಯನ್ನ ನಾನು ಮಾಡಲಾರೆ, ಯಾಕಂದ್ರೆ ಅದನ್ನು ಮಾಡ್ತಾ ಹೋದ್ರೆ ಇಡೀ ನಾನು 1 ಗಂಟೆ ಅದ್ರ ಬಗೆಗೆ ಮಾತನಾಡಬೇಕಾಗ್ತದೆ. ನಾಟಕದ ಬಗೆಗೆ ನನಗೆ ಮಾತನಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದ್ರೆ ಕುತೂಹಲಕ್ಕಾಗಿ ನಿಮ್ಗೆ ಹೇಳ್ತೇನೆ, ನೀವು ಫ್ರೈಡ್ನ ಇಂಟರ್ಪ್ರಿಟೇಷನ್ ಆಫ್ ಡ್ರೀಮ್ಸ್ ಅಲ್ಲಿ ಕೆಲವು ಭಾಗವನ್ನ ನೀವು ಓದ್ಬೇಕು, ನಿಮಗೆ ಮತ್ತೊಂದು ದೃಷ್ಟಿಕೋನ ಸಿಗ್ತದೆ. ಇಟ್ಸ್ ಎ ವೆರಿ ಕಾಂಪ್ಲೆಕ್ಸ್ ಪ್ಲೇ, ಬಹಳ ಸಂಕೀರ್ಣವಾದ ನಾಟಕ. ಹ್ಯಾಮ್ಲೆಟ್ ನಾಟಕ ಬಹಳ ಸಂಕೀರ್ಣವಾದ ನಾಟಕ ಮತ್ತು ಬಹಳ ದೊಡ್ಡ ನಾಟಕ. ದ ಲಾಂಗೆಸ್ಟ್ ಪ್ಲೇ ದಟ್ ಶೇಕ್ಸ್ಪಿಯರ್ ಹ್ಯಾಸ್ ಎವರ್ ರಿಟನ್, ಶೇಕ್ಸ್ಪಿಯರ್ ಬರೆದಂತ ಅತೀ ದೊಡ್ಡ ನಾಟಕ ಅಂದ್ರೆ ಹ್ಯಾಮ್ಲೆಟ್.
ಶೇಕ್ಸ್ಪಿಯರ್ ತನ್ನ ಶಕ್ತಿಯನ್ನ, ತನ್ನ ಸಾಮರ್ಥ್ಯವನ್ನ, ತನ್ನ ಪ್ರತಿಭೆಯನ್ನ, ತನ್ನ ಇಡೀ ಜೀವನ ಅನುಭವವನ್ನ, ಕಲಾತ್ಮಕತೆಯನ್ನ ಈ ನಾಟಕದಲ್ಲಿ ಎರಕ ಹೊಯ್ದಿದ್ದಾನೆ. ಹೀಗಾಗಿ ಅವನಿಗೆ ಬಹಳ ತೀರ ಹತ್ತಿರವಾದಂತ ಒಂದು ನಾಟಕ. ಮತ್ತು ಹ್ಯಾಮ್ಲೆಟ್ ಅನ್ನ ಅವನು ತನ್ನ ಮಗನ ಹಾಗೇನೆ ಪ್ರೀತಿ ಮಾಡ್ತಾನೆ. ಈ ಪಾತ್ರವನ್ನು ಅಷ್ಟು ಹಚ್ಚಿಕೊಂಡಿದ್ದ ಶೇಕ್ಸ್ಪಿಯರ್ ಅಂತ. ಕಾರಣ ಇಷ್ಟೇ, ಅದೇ ಹೆಚ್ಚು ಕಡಿಮೆ ಅದೇ ಹೊತ್ತಿಗೆ ಅವನು ತನ್ನ ಮಗನನ್ನ, ಅವನ ಹೆಸರು ಕೂಡ ಹ್ಯಾಮ್ಲೆಟ್, ಹ್ಯಾಮ್ಲೆಟ್ ಮಗನನ್ನ ಕಳ್ಕೊಂಡಿರ್ತಾನೆ ಶೇಕ್ಸ್ಪಿಯರ್. ಅವನು ಲಂಡನ್ದಲ್ಲಿ ಇರ್ತಾನೆ. ಸ್ಟ್ಯಾಟ್ಫೋರ್ಡ್ದಿಂದ ಸಮಾಚಾರ ಬರ್ತದೆ ಮಗ ತೀರಿ ಹೋಗಿದ್ದಾನೆ ಎಂದು. ಅಲ್ಲಿಂದ ಸುಮಾರು 250 ಮೈಲು ದೂರದಲ್ಲಿರುವ ಸ್ಟ್ಯಾಟ್ಫೋರ್ಡ್ಗೆ ಹೋಗ್ಬೇಕಾದ್ರೆ ಆ ಕಾಲದಲ್ಲಿ ಸುಮಾರು 2 ದಿವಸ ಬೇಕಾಗ್ತದೆ. ಅವನು ತನ್ನ ಹುಟ್ಟೂರು ತಲುಪಿದಾಗ ಆಗಲೇ ಮಗ ಸತ್ತು ಹೋಗಿ ಅವನ ಅಂತ್ಯಕ್ರಿಯೆ ಕೂಡ ನಡೆದು ಹೋಗಿರುತ್ತದೆ. ಸೊ ಒಂದು ರೀತಿಯಿಂದ ಹ್ಯಾಮ್ಲೆಟ್, ಹ್ಯಾಮ್ಲೆಟೋ, ಹ್ಯಾಮ್ಲೆಟ್, ಹ್ಯಾಮ್ಲೆಟೋ ಅನ್ನುವ ಹಾಗೆ ಒಂದು ಗಾಢವಾದ ಸಂಬಂಧ ಅದರ ಜೊತೆ ಇತ್ತು. ಇಷ್ಟು ಸುಮ್ಮನೆ ಕುತೂಹಲಕ್ಕಾಗಿ ಈ ಮಾತುಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡೆ. ಮತ್ತು ಆಗಲೇ ಹೇಳಿದಾಗೆ ಈ ನಾಟಕವನ್ನು ಅನೇಕ ದೃಷ್ಟಿಕೋನಗಳಿಂದ ನಾವು ಅಧ್ಯಯನ ಮಾಡಬಹುದು. ಒಂದು ಶ್ರೇಷ್ಠ ಕಲಾಕೃತಿಯನ್ನ, ಒಂದು ಅದ್ಭುತವಾದ ಕಲಾಕೃತಿಯನ್ನ, ಒಂದು ಮೇರು ಕೃತಿಯನ್ನ, ಯಾವುದನ್ನ ನಾವು ಮಾಸ್ಟರ್ ಪೀಸ್ ಅಂತೇವಲ್ಲ, ಅಂತ ಕೃತಿಯನ್ನ ಕೇವಲ ನಾವು ಒಂದು ನಿಟ್ಟಿನಿಂದ, ಒಂದು ನೆಲೆಯಿಂದ ನೋಡ್ಲಿಕ್ಕೆ ಆಗೋದಿಲ್ಲ, ಅಥವಾ ಅದರ ಅರ್ಥ ಇಷ್ಟೇ ಅಂತ ನಮ್ಗೆ ಅನ್ಲಿಕ್ಕೆ ಬರೋದಿಲ್ಲ. ಅದು ಆ ಲಿಮಿಟೇಷನ್ ಏನಿದೆಯಲ್ಲ, ಇಟ್ಸ್ ಮೈ ಓನ್ ಲಿಮಿಟೇಷನ್, ಅದು ನನ್ನ ಒಂದು ಮಿತಿ, ಅಥವಾ ಅದನ್ನ ಅದು ಓದುಗರ ಮಿತಿ, ಅದು ಶೇಕ್ಸ್ಪಿಯರ್ನ ಮಿತಿ ಅಲ್ಲ, ಮತ್ತು ಅವನ ನಾಟಕದ ಮಿತಿ ಕೂಡ ಅಲ್ಲ. ಅತ್ಯಂತ ಅದ್ಭುತ ನಾಟಕ, ಅತ್ಯಂತ ಸಂಕೀರ್ಣವಾದ ನಾಟಕ. ಹೀಗಾಗಿ ಅನೇಕ ರೀತಿಯ ಇಂಟರ್ಪ್ರಿಟೇಷನ್ಸ್ಗಳಿಗೆ ಇಲ್ಲಿ ಅವಕಾಶ ಇದೆ, ಅವಕಾಶ ಇದೆ. ಈ ನಾಟಕವನ್ನ ಓದ್ತಾ ಓದ್ತಾನೆ ಅನೇಕ ಜನ ಪ್ರಾಧ್ಯಾಪಕರು ಬೆಳೆದಿದ್ದಾರೆ, ಲೇಖಕರು ಬೆಳೆದಿದ್ದಾರೆ. ಪ್ರಪಂಚದ ಹೆಚ್ಚು ಕಡಿಮೆ ಎಲ್ಲಾ ಲೇಖಕರ ಮೇಲೆ ಪ್ರಭಾವ ಬೀರಿದ ಏಕೈಕ ಲೇಖಕ ಅಂದ್ರೆ ಶೇಕ್ಸ್ಪಿಯರ್. ಪ್ರತಿಯೊಬ್ಬ ವಿಮರ್ಶಕ, ಪ್ರತಿಯೊಬ್ಬ ಚಿಂತಕ, ಪ್ರತಿಯೊಬ್ಬ ಲೇಖಕ ಶೇಕ್ಸ್ಪಿಯರ್ನಿಗೆ ನುಡಿ ನಮನ ಸಲ್ಲಿಸಿದ್ದಾನೆ, ಮತ್ತು ಅವನ ಗಾಢವಾದ ಪ್ರಭಾವದಲ್ಲೂ ಕೂಡ ಅವನು ಬಂದಿದ್ದಾನೆ. ಸೊ ಹೀಗಾಗಿ ನಾನು ವಿಮರ್ಶೆಯನ್ನ ಬದಿಗಿಡ್ತೇನೆ. ಅದು ಹೆಸ್ಲಿಟಿನ ವಿಮರ್ಶೆ ಆಗಿರಬಹುದು, ಗೈಟಿನ ವಿಮರ್ಶೆ ಆಗಿರಬಹುದು, ಅಥವಾ ಯಾರು ಕಾಲ್ರಿಜನ್ ವಿಮರ್ಶೆ ಆಗಿರ್ಬೋದು, ಟಿ ಎಸ್ ಎಲಿಯಟ್ ವಿಮರ್ಶೆ ಆಗಿರ್ಬೋದು, ಅಥವಾ ಎ ಸಿ ಬ್ರ್ಯಾಡ್ಲಿ ಆಗಿರ್ಬೋದು, ಅಥವಾ ಗ್ರೀನ್ ಬಾಲ್ಟ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅದು ನಾವೇನು ಓದ್ಕರಿತೀವಲ್ಲ, ಮಾಡರ್ನಿಸ್ಟ್, ಪೋಸ್ಟ್ ಮಾಡರ್ನಿಸ್ಟ್, ಸ್ಟ್ರಕ್ಚರಲಿಸ್ಟ್, ಆಮೇಲೆ ಪೋಸ್ಟ್ ಕಲೋನಿಯಲ್ ರೈಟರ್ಸ್, ಅಥವಾ ಮಾರ್ಕ್ಸಿಸ್ಟ್ ರೈಟರ್ಸ್, ಕ್ರಿಟಿಕ್ಸ್, ಎಲ್ಲರೂ ಶೇಕ್ಸ್ಪಿಯರ್ನ ನಾಟಕಗಳಿಗೆ ತಮ್ಮದೇ ಆದ ರೀತಿಯಲ್ಲಿ ಒಂದು ಪ್ರತಿಕ್ರಿಯೆ ನೀಡ್ತಾ ಬಂದಿದ್ದಾರೆ, ಪ್ರಶ್ನಿಸುತ್ತಾ ಬಂದಿದ್ದಾರೆ, ಅವನನ್ನ ಹೊಗಳ್ತಾ ಬಂದಿದ್ದಾರೆ. ಹಾಗೆ ಅವನ ಅನೇಕ ವಿಚಾರಗಳನ್ನ ಅವರು ಪ್ರಶ್ನಿಸುತ್ತಾ ಕೂಡ ಬಂದಿದ್ದಾರೆ. ಎಸ್ಪೆಷಲಿ ಈ ಪೋಸ್ಟ್ ಕೊಲೋನಿಯಲ್ ಕ್ರಿಟಿಕ್ಸ್ಗಳು, ಈ ಫೆಮಿನಿಸ್ಟ್ ಕ್ರಿಟಿಕ್ಸ್ಗಳು ಅವನ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾನು ಈ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಚರ್ಚಿಸಲಿಕ್ಕೆ ಇಷ್ಟಪಡೋದಿಲ್ಲ. ನನ್ನ ಮಾತಿನ ಕೊನೆಗೆ ನಿಮ್ಮ ಪ್ರಶ್ನೆಗಳೇನಾದ್ರೂ ಇದ್ರೆ ಆ ಸಂದರ್ಭದಲ್ಲಿ ಈ ವಿಮರ್ಶೆ ಬಗೆಗೆ ಗಮನ ಹರಿಸಬಹುದು ಅಂತ ಅನಿಸ್ತದೆ. ಇಲ್ಲಿ ನಾನು ಈ ನಾಟಕವನ್ನ ಸುಮಾರು 4 ಪ್ರಮುಖ ನೆಲೆಗಳಿಂದ ಈ ನಾಟಕವನ್ನ ಅಧ್ಯಯನ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಅದೆಲ್ಲ ಸಾಧ್ಯ ಇಲ್ಲ ಅಂತ ನನಗೆ ಅನಿಸ್ತದೆ. ನಾನು ಪ್ರಮುಖವಾಗಿ 2 ನೆಲೆಗಳಿಂದ ಈ ನಾಟಕವನ್ನ ಹೇಗೆ ಪ್ರವೇಶ ಮಾಡಬಹುದು ಮತ್ತು ಹೇಗೆ ಅಧ್ಯಯನ ಮಾಡಬಹುದು ಎಂಬುದರ ಕುರಿತು ಇಂದು ಚರ್ಚಿಸುತ್ತೇನೆ. ಮೊದಲನೆಯದು, ಇದು ಪ್ರತೀಕಾರದ ನಾಟಕ, ಇಟ್ಸ್ ಎ ರಿವೆಂಜ್ ಪ್ಲೇ ಅಂತ ಕರಿತೀವಿ ನಾವು. ಎರಡನೇದು, ಇದು ದಿ ಇಫೆಕ್ಟ್ಸ್ ಆಫ್ ಎ ಮದರ್ಸ್ ಗಿಲ್ಟ್ ಅಪಾನ್ ಹರ್ ಸನ್, ಅಂದ್ರೆ ಮಗನ ಮೇಲಾಗುವ ತಾಯಿಯ ಅಪರಾಧದ ಪರಿಣಾಮ. ಈ 2 ನೆಲೆಗಳಿಂದ ನಾನು ಈ ನಾಟಕವನ್ನ ಈ ದಿನ ಚರ್ಚೆ ಮಾಡ್ತೇನೆ. ಸಮಯ ಉಳಿದರೆ ಈ ನಾಟಕದ ತಾತ್ವಿಕತೆ ಬಗೆಗೆ ಮತ್ತು ಈ ನಾಟಕವನ್ನು ಹೇಗೆ ಒಂದು ಮನಃಶಾಸ್ತ್ರೀಯ ನೆಲೆಯಿಂದ ಅಧ್ಯಯನ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಕೆಲವು ಮಾತುಗಳನ್ನ ನಾನು ಆಡ್ತೇನೆ. ಮೊದಲನೇದಾಗಿ, ಇದು ಹೇಗೆ ಇದು ಒಂದು ಪ್ರತೀಕಾರದ ನಾಟಕ, ರಿವೆಂಜ್ ಪ್ಲೇ. ಈ ನಾಟಕದಲ್ಲಿ
ಮೂರು ಜನ ಮಕ್ಕಳಿದ್ದಾರೆ, ಮೂರು ಜನ ಗಂಡು ಮಕ್ಕಳಿದ್ದಾರೆ. ಕುರ್ತಕೋಟಿಯವರು ನನಗೆ ಪದೇ ಪದೇ ಒಂದು ಮಾತನ್ನ ಹೇಳ್ತಾ ಇದ್ರು, ಹ್ಯಾಮ್ಲೆಟ್ ಈಸ್ ಹಿಸ್ ಫಾದರ್ ಸನ್ ಅಂತ ಹೇಳ್ತಾರದು. ಅವ ಅಪ್ಪನ ಮಗ, ಅವ ಅಪ್ಪನ ಮಗ, ಅವ ತಾಯಿ ಮಗ ನಾವು ಅಂತಿರ್ತೇವೆ. ಕನ್ನಡದಲ್ಲಿ ಒಂದು ಸಿನಿಮಾ ಇದೆ, ರಾಜ್ಕುಮಾರ್ ತಾಯಿಗೆ ತಕ್ಕ ಮಗ ಅಂತ. ಆಮೇಲೆ ಯಾರೋ ಒಂದು ತಂದೆಗೆ ತಕ್ಕ ಮಗ ಅಂತ ಒಂದು ಸಿನಿಮಾ ಮಾಡಿದ್ರು. ಸೊ ಅಂದ್ರೆ ತಂದೆಯನ್ನು ಪ್ರೀತಿಸುವ ಮಗ ಅಥವಾ ತಾಯಿಯನ್ನು ಪ್ರೀತಿಸುವ ಮಗ ಇರ್ಲಿಕ್ಕೆ ಸಾಧ್ಯ ಇದೆ. ಹಾಗೆ ತಂದೆಯನ್ನು ಪ್ರೀತಿಸುವ ಮಗಳು, ತಾಯಿಯನ್ನು ಪ್ರೀತಿಸುವ ಮಗಳು. ಶೇಕ್ಸ್ಪಿಯರ್ ತಂದೆಯನ್ನ ಪ್ರೀತಿಸುವ ಮಗ ಅಂದ್ರೆ ಇಲ್ಲಿ ಮೂರು ಜನ ತಂದೆಯನ್ನು ಪ್ರೀತಿಸುವ ಈ ನಾಟಕದಲ್ಲಿ ಮೂರು ಜನ ತಂದೆ ಅಪ್ಪಂದಿರನ್ನ ಪ್ರೀತಿ ಮಾಡತಕ್ಕಂತ ಮಕ್ಕಳಿದ್ದಾರೆ. ಒಂದು ಯಂಗ್ 14 ಬ್ರಾಸ್, ಅವನು ನಾರ್ವೇದವನು. ಅವನ ತಂದೆಯ ಕೊಲೆ ಡೆನ್ಮಾರ್ಕಿನ ರಾಜ ಅಂದ್ರ ಹ್ಯಾಮ್ಲೆಟ್ನ ತಂದೆ ಯಂಗ್ 14 ಬ್ರಾಸ್ ತಂದೆಯ ಕೊಲೆ ಮಾಡಿರ್ತಾನೆ, ಅಂದ್ರೆ ಯುದ್ಧದಲ್ಲಿ ಅವನನ್ನು ಹತ್ಯೆ ಮಾಡಿರ್ತಾನೆ. ಅವನಿಗೆ ಸೇಡ್ ತಿಳಿಸ್ಕೋಬೇಕಾಗಿದೆ ಡೆನ್ಮಾರ್ಕ್ದ ಮೇಲೆ. ನನ್ನ ತಂದೆಯ ಸಾವಿಗೆ ಕಾರಣವಾದ ಡೆನ್ಮಾರ್ಕ್ದ ಮೇಲೆ ದಂಡೆತ್ತಿ ಹೋಗಿ ಡೆನ್ಮಾರ್ಕ್ವನ್ನ ಸೋಲಿಸಿ ಅದರ ಸಿಂಹಾಸನದ ಮೇಲೆ ನಾನು ಕುಳಿತುಕೊಳ್ಳಬೇಕು ಅನ್ನುವ ಒಂದು ಪ್ರತಿಜ್ಞೆಯೊಂದಿಗೆ ಅವನು ಈ ನಾಟಕದಲ್ಲಿ ಡೆನ್ಮಾರ್ಕ್ ಮೇಲೆ ಪ್ರಾರಂಭ ಆ ದಾಳಿಯನ್ನ ಮಾಡಲಿಕ್ಕೆ ಯೋಜನೆಗಳನ್ನ ನಾಟಕದ ಪ್ರಾರಂಭದಿಂದ ಹಾಕಿಕೊಳ್ತಾನೆ. ಇದು ಡೆನ್ಮಾರ್ಕಿನ ಕತೆ, ಡೆನ್ಮಾರ್ಕ್ ದೇಶದ ಕತೆ. ಇದು ಡೆನ್ಮಾರ್ಕ್ ದೇಶದ ಒಬ್ಬ ರಾಜನ ಕತೆ. ಎರಡನೆಯದು ಲಿಯರ್ಟಸ್ ಅಂತ ಇನ್ನೊಬ್ಬ ಬರ್ತಾನೆ. ಇವನು ಡೆನ್ಮಾರ್ಕ್ದ ರಾಜನ ಮಂತ್ರಿಯ ಮಗ. ಅವನ ತಂದೆಯ ಕೊಲೆ ಆಗಿರ್ತದೆ. ಆ ಕೊಲೆ ಮಾಡಿದವನು ಹ್ಯಾಮ್ಲೆಟ್, ಪೊಲೋನಿಯಸ್ ಅಂತ ಬರ್ತಾನೆ. ಪೊಲೋನಿಯಸ್ ಲಿಯರ್ಟಸ್ನ ತಂದೆ. ಆ ಪೊಲೋನಿಯಸ್ನ ಕೊಲೆಯನ್ನ ಹ್ಯಾಮ್ಲೆಟ್ ಮಾಡಿರ್ತಾನೆ. ಅದಕ್ಕಾಗಿ ಹ್ಯಾಮ್ಲೆಟ್ ಮೇಲೆ ಅವನು ಸೇಡ್ ತಿಳಿಸ್ಕೋಬೇಕಾಗಿದೆ. ಇನ್ನು ಬಹಳ ಮಹತ್ವದ ಒಂದು ಪಾತ್ರ ಅಂದ್ರೆ ಹ್ಯಾಮ್ಲೆಟ್. ಸೊ ನಮ್ಮ ಎಲ್ಲ ಗಮನವನ್ನ ನಾವು ಹ್ಯಾಮ್ಲೆಟ್ ಮೇಲೆ ಕೇಂದ್ರೀಕರಿಸುವುದರಿಂದ ಲಿಯರ್ಟಸ್ನ ದ್ವೇಷದ ಬಗೆಗೆ ಅಥವಾ ಸಿಟ್ಟಿನ ಬಗೆಗೆ, ದ್ವೇಷದ ಬಗೆಗೆ, ಪ್ರತೀಕಾರದ ಬಗೆಗೆ, ದ್ವೇಷ ಅನ್ನೋದಕ್ಕಿಂತಲೂ ಪ್ರತೀಕಾರ ಮತ್ತು ದ್ವೇಷ ಎರಡೂ ಕೂಡ. ಯಾಕಂದ್ರೆ ಅವನು ಹ್ಯಾಮ್ಲೆಟ್ ಲಿಯರ್ಟಸ್ನ ತಂದೆಯ ಸಾವಿಗೆ ಕಾರಣ ಆಗಿರುವ ಹಾಗೆ ಅವನ ತಂಗಿಯ ಸಾವಿಗೂ ಕೂಡ ಕಾರಣ ಆಗ್ತಾನೆ. ಹೀಗಾಗಿ ಹ್ಯಾಮ್ಲೆಟ್ ನನ್ನ ಕೊಲ್ಲಬೇಕು, ಹ್ಯಾಮ್ಲೆಟ್ ಮೇಲೆ ಪ್ರತೀಕಾರನ್ನ ತೀರಿಸಿಕೊಳ್ಬೇಕು ಅಂತ ಅವನು ಕಾದಿರ್ತಾನೆ. ಆಮೇಲೆ ಹ್ಯಾಮ್ಲೆಟ್ ಅವನಿಗೆ ಇದು ಬಹಳ ಬಹಳ ಸಂಕೀರ್ಣವಾದ ಒಂದು ಪಾತ್ರ, ಬಹಳ ಅದ್ಭುತವಾದಂತ ಪಾತ್ರ. ಸುಮಾರು ನೀವು ಎಷ್ಟು ನೆಲೆಗಳಿಂದಲಾದರೂ ಕೂಡ ಈ ಪಾತ್ರವನ್ನ ನೀವು ಅಧ್ಯಯನ ಮಾಡಬಹುದು ಮತ್ತು ನೀವು ಎಷ್ಟು ಅಧ್ಯಯನ ಮಾಡ್ತೀರಿ ಅಷ್ಟು ಹೊಸ ಹೊಸ ದಾರಿಗಳು, ಸಾಧ್ಯತೆಗಳು ತೆರೆದುಕೊಳ್ತಾವೆ. ಈ ಕಾರಣಕ್ಕಾಗಿ ಇದನ್ನ ನಾವು ಮಾಸ್ಟರ್ ಪೀಸ್ ಅನ್ನೋದು, ಮೊನಾಲಿಸಾ ಅನ್ನೋದು, ಕ್ಲಾಸಿಕ್ ಅನ್ನೋದು ಮತ್ತು ಅತ್ಯಂತ ಸಂಕೀರ್ಣವಾದ ಪಾತ್ರ ಮತ್ತು ನಾಟಕ ಅಂತ ಕರೆಯುವುದು. ಇವನಿಗೆ ತನ್ನ ತಂದೆಯ ಸಾವಿಗೆ ಕಾರಣನಾದ ತನ್ನ ಚಿಕ್ಕಪ್ಪನ ಮೇಲೆ ಸೇಡ್ ತಿಳಿಸ್ಕೊಳ್ಬೇಕಾಗಿದೆ. ಹೀಗಾಗಿ ಯಂಗ್ 14 ಬ್ರಾಸ್ ಮತ್ತು ಲಿಯರ್ಟಸ್, ಹ್ಯಾಮ್ಲೆಟ್ ಈ ಮೂರು ಜನ ಮಕ್ಕಳು ಸೇಡ್ಗಾಗಿ ಕಾದಿರ್ತಾರೆ, ಪ್ರತೀಕಾರಕ್ಕಾಗಿ ಕಾದಿರ್ತಾರೆ. ದೇ ಆರ್ ವೇಟಿಂಗ್ ಫಾರ್ ಎನ್ ಅಪಾರ್ಚುನಿಟಿ ಟು ರೆಕ್ ವೆಂಜನ್ಸ್ ಆನ್ ದೇರ್ ಎನಿಮೀಸ್. ತಮ್ಮ ವೈರಿಗಳ ಮೇಲೆ ಸೇಡನ್ನ ತೀರಿಸಿಕೊಳ್ಳಿಕ್ಕೆ, ದಾಳಿ ಮಾಡಲಿಕ್ಕೆ ಕಾದು ಕೂತಿರ್ತಾರೆ. ನಾನು ಆಗ್ಲೇ ಹೇಳಿದ ಹಾಗೆ ನಾವು ಹ್ಯಾಮ್ಲೆಟ್ನ ಮೇಲೆ ಹೆಚ್ಚು ಗಮನ ಕೇಂದ್ರೀಕರಿಸೋದ್ರಿಂದ ಈ ಪಾತ್ರಗಳು ಹಿನ್ನೆಲೆಗೆ ಸರಿತಾವೆ. ಹ್ಯಾಮ್ಲೆಟ್ ಸಕಾಲದಲ್ಲಿ ತನ್ನ ಪ್ರತೀಕಾರ ತೆಗೆದುಕೊಳ್ಳದ ಕಾರಣ ಅನೇಕ ಜನರ ಸಾವಿಗೆ ಕಾರಣ ಆಗ್ತಾನೆ. ನಾವು ಈ ರಿವೆಂಜ್ ಪ್ಲೇ ಅಂತೀವಲ್ಲ, ಇದು ಹ್ಯಾಮ್ಲೆಟ್ ಒಬ್ಬ ಪೆದ್ದ ಅಲ್ಲ, ಹ್ಯಾಮ್ಲೆಟ್ ಮೂರ್ಖ ಅಲ್ಲ, ಹ್ಯಾಮ್ಲೆಟ್ ಅವನು ಬುದ್ಧಿವಂತ. ಅವನಿಗೆ ಅವನು ವಿಶ್ವವಿದ್ಯಾಲಯದ ಒಬ್ಬ ವಿದ್ಯಾರ್ಥಿ, ತರುಣ. ಅವನಿಗೆ ಒಳ್ಳೆಯ ಶಿಕ್ಷಣ ಇದೆ, ಒಳ್ಳೆಯ ಸಂಸ್ಕಾರ ಇದೆ, ಬುದ್ಧಿವಂತಿಕೆ ಇದೆ. ಅವನು ಜೀವನದ ಬಗೆಗೆ, ಜಗತ್ತಿನ ಬಗೆಗೆ, ವಿಶ್ವದ ಬಗೆಗೆ, ನೈತಿಕತೆ ಬಗೆಗೆ ಮಾತನಾಡಬಲ್ಲ, ತನ್ನದೇ ಆದ ಗ್ರಹಿಕೆಗಳನ್ನು ಹೊಂದಿರ್ತಾನೆ. ಹೀಗಾಗಿ ಸಡನ್ ಆಗಿ ತನ್ನ ತಂದೆಯ ಸಾವಿಗೆ ಕಾರಣ ಆದ ತನ್ನ ಚಿಕ್ಕ
ಚಿಕ್ಕಪ್ಪನನ್ನ ಕೊಂದು ಹಾಕ್ಲಿಕ್ಕೆ ಅವನು ಇಷ್ಟಪಡೋದಿಲ್ಲ. ಅವನು ಅದನ್ನ ಸ್ವಲ್ಪ ಸಮಯ ತೆಗೆದುಕೊಳ್ತಾನೆ. ಆದ್ರೆ ಅದರಿಂದ ಆಗ್ತಕ್ಕಂಥ ಇಂಪ್ಲಿಕೇಶನ್ಸ್ ಏನಂತಂದ್ರೆ, ಇದರ ಪರಿಣಾಮ ಏನಂತಂದ್ರೆ, ಅನೇಕ ಜನರು ಸತ್ತೋಗ್ತಾರೆ. ಒಲೋರಿಯ ಸತ್ತೋಗ್ತಾರೆ, ಲಿಯಾಟ ಸತ್ತೋಗ್ತಾನೆ, ಒಪಿಲಿಯ ಸತ್ತೋಗ್ತಾಳೆ, ಅವನ ಪ್ರೇಯಸಿ ಹ್ಯಾಮ್ಲೆಟ್ನ ಪ್ರೇಯಸಿ ಅವಳು ಸತ್ತೋಗ್ತಾಳೆ, ಗರ್ಟ್ರೂಡ್ ತಾಯಿ ಸತ್ತೋಗ್ತಾಳೆ, ರೋಸನ್ ಕ್ರಾನ್ಸ್ ಅಂಡ್ ಗಿಲ್ಡನ್ಸ್ಟರ್ನ್ ಅಂತಕ್ಕಂಥ ಇಬ್ಬರು ಅವನ ಸ್ನೇಹಿತರು ಸತ್ತೋಗ್ತಾರೆ, ರಾಜನನ್ನ ಅವನು ಕೊಲ್ತಾನೆ ಮತ್ತು ತಾನು ಸತ್ತೋಗ್ತಾನೆ. ಸಿರೀಸ್ ಆಫ್ ಡೆತ್ಸ್. ಈ ನಾಟಕದ ಕೊನೆಯ ಒಂದು 3, 4, 5 ದೃಶ್ಯದಲ್ಲಿ ಸಾವುಗಳು, ಒಂದರ ಮೇಲೊಂದು ಸಾವು, ಒಂದರ ಮೇಲೊಂದು ಸಾವು. ಸತ್ತವರು ಯಾರು? ಸಾಮಾನ್ಯರಲ್ಲ, ಸಾಮಾನ್ಯರು, ರಾಜರು, ಮಂತ್ರಿಗಳು, ಮಂತ್ರಿಯ ಮಗ, ಮಂತ್ರಿಯ ಮಗಳು, ಕೊನೆಗೆ ಅಧಿಕಾರಿಗಳು, ಅಧಿಕಾರಿಗಳು, ಸ್ನೇಹಿತರು, ತಾಯಿ, ಚಿಕ್ಕಪ್ಪ, ತಂದೆ, ಮಗ, ಹೀಗೆ ಇಡೀ ಸಾವು ಸಾವು ಸಾವಿನ ಸರಮಾಲೆ. ನಾಟಕ ಪ್ರಾರಂಭ ಆಗುವುದೇ ಒಂದು ನಾಟಕ ಪ್ರಾರಂಭ ಆಗೋಕ್ಕಿಂತ ಮುಂಚೆನೆ ಕೊಲೆ ಆಗಿರುತ್ತದೆ. ಅದು ಲೇಟ್ ಹ್ಯಾಮ್ಲೆಟ್, ಹ್ಯಾಮ್ಲೆಟ್ನ ತಂದೆಯ ಕೊಲೆ ಆಗಿರುತ್ತದೆ. ಹೀಗೆ ಅವನ ಒಂದು ತಪ್ಪು ನಿರ್ಧಾರದಿಂದಾಗಿ ಅಥವಾ ಸಕಾಲದಲ್ಲಿ ಒಂದು ನಿರ್ಣಯ ತೆಗೆದುಕೊಳ್ಳದ ಕಾರಣ ಇಷ್ಟೆಲ್ಲ ಸಾವು ನೋವಿಗೆ ಕಾರಣ ಆಗ್ತದೆ. ಜೀವನದಲ್ಲಿ ನಿರ್ಧಾರ ತಗೋಬೇಕು, ಮತ್ತು ಸರಿಯಾದ ನಿರ್ಧಾರ ತಗೋಬೇಕು, ಸರಿಯಾದ ಸಮಯದಲ್ಲಿ ತಗೋಬೇಕು. ನಮ್ಮ ಅನೇಕ ಕಷ್ಟಗಳಿಗೆ, ನೋವುಗಳಿಗೆ, ದುರಂತಗಳಿಗೆ, ಕೊಲೆಗಳಿಗೆ ಇತ್ಯಾದಿಗೆ ಕಾರಣ ಏನಂತಂದ್ರೆ, ನಾವು ಒಂದು ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ, ಎರಡನೇದು ನಿರ್ಧಾರವನ್ನ ಸರಿಯಾದ ಸಮಯದಲ್ಲಿ ತೆಗೆದುಕೊಳ್ಳುವುದಿಲ್ಲ. ಹೊತ್ತು ಮೀರಿದ ಮೇಲೆ, ಬಸವಣ್ಣ ಹೇಳ್ತಾನಲ್ಲ, ಹೊತ್ತು ಹೋದ ಮೇಲೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೊತ್ತು ಹೋಗ್ಲಿಕ್ಕೆ ಬಿಡಬಾರ್ದು. 14 ಬ್ರಾಸ್ 100 miles ದಾರಿಯನ್ನ ಪ್ರಯಾಣ ಮಾಡಿ ಬಂದು ಡೆನ್ಮಾರ್ಕಿನ ಮೇಲೆ ದಾಳಿ ಮಾಡಿ ತನ್ನ ತಂದೆಯ ಸಾವಿಗೆ ಪ್ರತೀಕಾರವನ್ನ ತೀರಿಸ್ಕೊಡ್ತಾನೆ ಕೊನೆಗೆ, ನಾಟಕದ ಕೊನೆಗೆ. ಆದ್ರೆ ಹ್ಯಾಮ್ಲೆಟ್ನಿಗೆ ತನ್ನ ತಂದೆಯ ಸಾವಿಗೆ ಕಾರಣನಾದ ಚಿಕ್ಕಪ್ಪನ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಅವನು ಸಮಯ ತೆಗೆದುಕೊಡ್ತಾನೆ. ಬಟ್ ಲಿಯಾಟಸ್ ಸಮಯ ತೆಗೆದುಕೊಳ್ಳೋದಿಲ್ಲ. ಅವನಿಗೆ ಯಾವಾಗ ಅವನಿಗೆ ಗೊತ್ತಾಗ್ತತಿ ಹ್ಯಾಮ್ಲೆಟ್ ನನ್ನ ತಂದೆಯ ಸಾವಿಗೆ ಕಾರಣ ಅಂತ ಅವ್ನು ಗೊತ್ತಾಗ್ತತಿ, ಅವಾಗೆ ಅವನು ನಿರ್ಧಾರ ಮಾಡಿಬಿಡ್ತಾನ ಇವನು ಕೊಲ್ಲಬೇಕು ಅಂತೇಳಿ. ಆದ್ರೆ ಹ್ಯಾಮ್ಲೆಟ್ನ ವಿಷಯದಲ್ಲಿ ಹಾಗಾಗುವುದಿಲ್ಲ. ಯಾಕೆಂದ್ರೆ ಅವನು ಅದನ್ನ ಒಂದು ತಾತ್ವಿಕ ಪ್ರಶ್ನೆಯನ್ನಾಗಿ ಮಾಡಿಕೊಡ್ತಾನೆ. ಇಟ್ ಬಿಕಮ್ಸ್ ಎ ಫಿಲಾಸಫಿಕಲ್ ಕ್ವಶನ್. ಹೀಗಾಗಿ ಇಡೀ ನಾಟಕದುದ್ದಕ್ಕೂ ಕೊಲ್ಬೇಕು ಕೊಲ್ಬಾರ್ದು, ಟು ಬಿ ಆರ್ ನಾಟ್ ಟು ಬಿ, ದಟ್ ಇಸ್ ದಿ ಕ್ವೆಶನ್. ಏನ್ ನನ್ನ ಅಂಕಲ್ ನನ್ನ ಚಿಕ್ಕಪ್ಪರನ್ನ ಕೊಂದು ಹಾಕ್ಬೇಕು ಅಥವಾ ನಾನೇ ಸತ್ತು ಹೋಗ್ಬೇಕು? ಯಾಕಂದ್ರೆ ಅವನಿಗೆ ಈ ವಾಸ್ತವವನ್ನ ಸ್ವೀಕಾರ ಮಾಡ್ಲಿಕ್ಕೆ ಹ್ಯಾಮ್ಲೆಟ್ಗೆ ಸಾಧ್ಯ ಆಗೋದಿಲ್ಲ. ಹಿಸ್ ಟೂ ಯಂಗ್ ಟು ಅಂಡರ್ಸ್ಟ್ಯಾಂಡ್ ದಿ ರಿಯಾಲಿಟೀಸ್. ವಾಸ್ತವ ಗೊತ್ತಾಗ್ತದೆ, ಸ್ವೀಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತಂದ್ರೆ, ಅವನ ಮನಸ್ಸು ತನ್ನ ತಾಯಿ ತನ್ನ ತಂದೆಯನ್ನ ಪ್ರೀತಿ ಮಾಡಿದ, ತನ್ನ ತಂದೆಯನ್ನ ಅಪಾರವಾಗಿ ಪ್ರೀತಿ ಮಾಡಿದ ತನ್ನ ತಾಯಿ ಅವನು ಸತ್ತು ಹೋದ ಒಂದು ತಿಂಗಳ ಅವಧಿಯ ಒಳಗೆ ಮತ್ತೆ ಮರು ಮದುವೆ ಮಾಡಿಕೊಳ್ಳಲ್ಲ, ಅದನ್ನ ಹೇಗೆ ಸ್ವೀಕಾರ ಮಾಡೋದು? ಈಸ್ ನಾಟ್ ರೆಡಿ ಟು ಅಕ್ಸೆಪ್ಟ್ ದಿ ಫ್ಯಾಕ್ಟ್ ದಟ್ ಹಿಸ್ ಮದರ್ ಹ್ಯಾಸ್ ರೀಮ್ಯಾರೀಡ್ ಹರ್ ಹಸ್ಬೆಂಡ್ಸ್ ಬ್ರದರ್ ಇನ್ ಎ ಸ್ಪ್ಯಾನ್ ಆಫ್ 1 month ಟೈಮ್. ಆಕೆಗೆ ಅವನು ಪ್ರಶ್ನೆಯನ್ನು ಮಾಡ್ತಾನೆ, ಏನು ನಿನ್ನ ಪ್ರೀತಿಗೆ ಏನು ಬೆಲೆ ಇದೆ? ನಾನು ಪ್ರಾರಂಭದಲ್ಲಿ ಏನು ಹೇಳಿದೆ, ಶೇಕ್ಸ್ಪಿಯರ್ನಿಗೆ ಫೇತ್ ಅನ್ನೋದು ಬಹಳ ಮುಖ್ಯ ಆಗಿತ್ತು, ನಂಬಿಕೆ. ಮದುವೆ ಆಗ್ತಿರ್ಬೇಕಾದ್ರೆ ನೀನು ಒಂದು ಒಂದು ಚರ್ಚ್ನಲ್ಲಿ ಪ್ರತಿಜ್ಞೆ ಮಾಡಿರ್ತೀಯ, ನಾನು ಗಂಡನ ಜೊತೆ ನನ್ನ ಗಂಡನ ಜೊತೆ ನಾನು ಬದುಕ್ತೇನೆ, ಅವನ ಯೋಗಕ್ಷೇಮವನ್ನ ನೋಡ್ತೇನೆ, ಅವನನ್ನ ಪ್ರೀತಿ ಮಾಡ್ತೇನೆ. ಎಲ್ಲಿ? ಅವನು ಪ್ರಶ್ನೆ ಕೇಳ್ತಾನೆ, ಎಲ್ಲಿ ಹೋಯ್ತು ನಿನ್ನ ಆ ಒಂದು ಪ್ರತಿಜ್ಞೆ, ಆ ವಿಶ್ವಾಸ, ಆ ಪ್ರೀತಿ, ಆ ಒಂದು ಬದ್ಧತೆ? ಹೇಗೆ ನೀನು ನನ್ನ ತಂದೆಯನ್ನ ಕೊಂದ ವ್ಯಕ್ತಿಯೊಂದಿಗೆ ನೀನು ಮರು ಮದುವೆ ಮಾಡಿಕೊಂಡೆ? ಹೀಗಾಗಿ ಅವನ ಹ್ಯಾಮ್ಲೆಟ್ನ ಸಮಸ್ಯೆ ಏನಿದೆ ಅಲ್ಲ, ಸಮಸ್ಯೆಯ ಸಂಕೀರ್ಣತೆ ಅದು ಬಹಳ ಅದ್ಭುತವಾದದ್ದು, ಬಹಳ ಅದ್ಭುತವಾದದ್ದು. ನೀವು ಅದನ್ನ ಮನಃಶಾಸ್ತ್ರೀಯ ನೆಲೆಯಿಂದ ನೋಡಬೇಕು, ಅದನ್ನ ತಾತ್ವಿಕ ನೆಲೆಯಿಂದ ನೋಡಬೇಕು, ಆಧ್ಯಾತ್ಮಿಕ ನೆಲೆಯಿಂದ ನೋಡಬೇಕು, ಸಾಮಾಜಿಕ ನೆಲೆಯಿಂದ ನೋಡಬೇಕು, ಸಾಂಸ್ಕೃತಿಕ ನೆಲೆಯಿಂದ ನೋಡಬೇಕು, ಅನೇಕ ನೆಲೆಗಳಿಂದ ಈ ಪಾತ್ರವನ್ನ ನೋಡ್ಬೇಕಾಗ್ತದೆ.
ಈ ಎರಡೂ ಪಾತ್ರಗಳಿಗೆ ಹೋಲಿಸಿದರೆ ಹ್ಯಾಮ್ಲೆಟ್ನ ಪ್ರತಿಕಾರ ಬಹಳ ಪರಿಣಾಮಕಾರಿ ಆಗಿಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ಪ್ರತಿಕಾರ ತೀರಿಸಿಕೊಳ್ಳಲು ವಿಳಂಬ ಮಾಡುವುದು ಎಲಿಜಬೆತ್ ಕಾಲದ ಪ್ರತಿಕಾರ ನಾಟಕಗಳಲ್ಲಿ ತುಂಬಾ ಸಹಜ. ಇಟ್ ಇಸ್ ಎ ಫೆನೋಮಿನನ್. ಎಲಿಜಬೆತ್ ರಾಣಿಯ ಕಾಲದಲ್ಲಿ ಬಂದಂತಹ ಅನೇಕ ನಾಟಕಗಳಲ್ಲಿ ನಾಯಕರು ಪ್ರತಿಕಾರ ತೀರಿಸಿಕೊಳ್ಳುವ ಸಂದರ್ಭ ಬಂದಾಗಲೆಲ್ಲ ಅದನ್ನ ಮುಂದೂಡ್ತಾ ಹೋಗ್ತಾರೆ, ಪೋಸ್ಟ್ ಪೋನ್ ಮಾಡ್ತಾ ಹೋಗ್ತಾರೆ. ಆದರೆ ಹ್ಯಾಮ್ಲೆಟ್ ನಾಟಕದ ವಿಶೇಷತೆ ಏನಂದ್ರೆ ಈ ವಿಳಂಬವನ್ನ ಅಂದ್ರೆ ಈ ಡಿಲೇ ಅನ್ನೋದೇನಿದೆಯಲ್ಲ, ಈ ಡಿಲೇಯನ್ನ ಶೇಕ್ಸ್ಪಿಯರ್ ಹೇಗೆ ಬೆಳೆಸ್ಕೊಡ್ತಾನೆ? ಸಾಹಿತ್ಯದ ವಿದ್ಯಾರ್ಥಿಗಳು, ಶೇಕ್ಸ್ಪಿಯರ್ನ ವಿದ್ಯಾರ್ಥಿಗಳು ಅಗತ್ಯವಾಗಿ ಇದನ್ನ ಅರ್ಥ ಮಾಡ್ಕೋಬೇಕು. ಈ ಪೋಸ್ಟ್ ಪೋನ್ಮೆಂಟ್ ಅನ್ನೋದೇನದಲ್ಲ, ಇಟ್ ಇಸ್ ಎ ಟೆಕ್ನಿಕಲ್ ರಿಕ್ವೈರ್ಮೆಂಟ್ ಇನ್ ಎ ಪ್ಲೇ. ಈ ನಾಟಕದ ಒಂದು ತಾಂತ್ರಿಕ ಅಗತ್ಯ ಕೂಡ ಅದು. ಯಾಕೆಂದ್ರೆ ಅದಕ್ಕೆ ಸಮಯ ಸಿಗ್ತದೆ, ನಾಟಕಕಾರನಿಗೆ ಸಮಯ ಸಿಗ್ತದೆ. ಆ ವಿಳಂಬವನ್ನ ಶೇಕ್ಸ್ಪಿಯರ್ ಹ್ಯಾಮ್ಲೆಟ್ ಪಾತ್ರದ ಭಾವನಾತ್ಮಕ ಮತ್ತು ಮನಃಶಾಸ್ತ್ರೀಯ ಸಂಕೀರ್ಣತೆಯನ್ನ ಕಟ್ಕೊಳ್ಳಿಕ್ಕೆ ಬಳಸ್ತಾನೆ. ಹಿ ಯೂಸಸ್ ದಿಸ್ ಟು ಬಿಲ್ಡ್ ದಿ ಇಮೋಷನಲ್ ಅಂಡ್ ಸೈಕಾಲಜಿಕಲ್ ಕಾಂಪ್ಲೆಕ್ಸಿಟಿ ಆಫ್ ದಿ ಕ್ಯಾರೆಕ್ಟರ್ ಆಫ್ ಹ್ಯಾಮ್ಲೆಟ್. ಇದು ತುಂಬಾ ಮಹತ್ವದ ಒಂದು ವಿಷಯ. ಯಾಕಂದ್ರೆ ನಾಟಕದ ಮೊದಲನೇ ಸೀನ್ದಲ್ಲಿ ಮೊದಲನೆಯ ಅಂಕದ ಎರಡನೇ ಸೀನಿನಲ್ಲಿ ಅವನಿಗೆ ಗೊತ್ತಾಗ್ತದೆ, ಮೂರನೇ ಸೀನ್ನಲ್ಲಿ ಅವನಿಗೆ ಗೊತ್ತಾಗ್ತದೆ ತನ್ನ ತಂದೆಯ ಸಾವಿಗೆ ಕಾರಣ ತನ್ನ ಚಿಕ್ಕಪ್ಪ ಅಂತ. ಅಲ್ಲಿ ಕೊಂದು ಹಾಕ್ಬಿಟ್ರೆ ನಾಟಕ ಮುಂದುವರಿಯುವುದು ಹೇಗೆ? ಹೀಗಾಗಿ ಆ ನಾಟಕ ಆ ಪೋಸ್ಟ್ ಪೋನ್ ಮಾಡೋದೇನಿದೆಯಲ್ಲ, ಮುಂದೆ ಹಾಕೋದೇನಿದೆಯಲ್ಲ, ಅದು ಆ ನಾಟಕದ ವಸ್ತುವಿನ ಅಗತ್ಯ, ಆ ಪ್ಲಾಟ್ದ ಅಗತ್ಯ ಅಂತ ನಾವು ತಿಳ್ಕೋಬೇಕು. ಮತ್ತು ಈ ಭಾವನಾತ್ಮಕ ಮತ್ತು ಮನಃಶಾಸ್ತ್ರೀಯ ಸಂಕೀರ್ಣತೆಯ ಸ್ವರೂಪವನ್ನ ನಾವು ತಿಳಿದುಕೊಳ್ಳಬೇಕು. ಅದರ ಪ್ರಯತ್ನ ಒಂದು 15 ನಿಮಿಷದಲ್ಲಿ ನನ್ನ ಗ್ರಹಿಕೆ ಬಂದದ್ದನ್ನ ನಾನು ಈ ನಾಟಕದ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇ ದೃಶ್ಯದಲ್ಲಿದೆ ಅವರ ತಂದೆಯ ಭೂತ, ತಂದೆಯ ಪ್ರೇತ ಕಾಣಿಸಿಕೊಂಡಿತ್ತು ಅಂತ ಗೆಳೆಯರು ಹ್ಯಾಮ್ಲೆಟ್ನಿಗೆ ಹೇಳ್ತಾರೆ. ವಿ ಸಾ ಯುವರ್ ಫಾದರ್ಸ್ ಅಪಾರ್ಷನ್ ಅಂತಾರೆ ಅವರು. ಮಧ್ಯರಾತ್ರಿ, ರಾತ್ರಿ 12 ಗಂಟೆ ಆದ್ಮೇಲೆ ಮಧ್ಯರಾತ್ರಿಯಲ್ಲಿ ಮತ್ತು ಗೋಡೆ ಮಧ್ಯರಾತ್ರಿಯಲ್ಲಿ ಕೋಟೆ ಗೋಡೆಯ ಮೇಲೆ ನಾವು ಕಾವಲು ಕಾಯ್ತಿರ್ಬೇಕಾದ್ರೆ ನಿಮ್ಮ ತಂದೆಯ ಪ್ರೇತವನ್ನ ನಾವು ನೋಡಿದೀವಿ. ಇದು ಹ್ಯಾಮ್ಲೆಟ್ನ ಈ ಭಾವನೆಗಳ ಮೇಲೆ ಅಥವಾ ಭಾವನಾತ್ಮಕವಾಗಿ ಅವನು ದೊಡ್ಡ ಆಘಾತವನ್ನು ಅನುಭವಿಸ್ತಾನೆ. ಆಮೇಲೆ ಅವರಿಗೆ ಸ್ನೇಹಿತರು ಹೇಳ್ತಾನೆ, ದಯವಿಟ್ಟು ಯಾರಿಗೂ ನೀವು ವಿಷಯನ ಹೇಳಬೇಡಿ, ನನ್ನ ತಂದೆ ಪ್ರೇತ ಆಗಿದ್ದಾನೆ ಅಥವಾ ನನ್ನ ತಂದೆಯ ಪ್ರೇತ ನಿಮಗೆ ಕಂಡಿದೆ ಅಂತ ನೀವು ಯಾರಿಗೂ ಹೇಳ್ಬೇಡ್ರಿ, ಜನರಿಗೆ ಗೊತ್ತಾಗ್ಬಾರ್ದು ಅಂತ ಹೇಳ್ತಾನೆ ಅವನು. ಎರಡನೇದನ್ನ ಹೇಳ್ತಾನೆ ಅಂತಂದ್ರೆ, ಯಾಕೆ ತಂದೆಯ ಆತ್ಮಕ್ಕೆ ಶಾಂತಿ ಇಲ್ಲ? ನೋಡಿ, ಇದು ಒಂದು ತಾತ್ವಿಕ ಪ್ರಶ್ನೆ. ತಂದೆಯ ಆತ್ಮ ಸತ್ತ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ಅವನು ಸಮಾಧಿಯಲ್ಲಿ ಅದು ಬಿದ್ದುಕೊಂಡಿರ್ಬೇಕು ಅಥವಾ ಎಲ್ಲೋ ಒಂದ್ ಕಡೆ ಇರಬೇಕು, ಅದು ನಮ್ಮ ಗ್ರಹಿಕೆ ಮೇಲೆ ಇರ್ತದೆ. ಆದ್ರೆ ಅದು ಯಾಕೆ ಇಂತ ಸೂಕ್ಷ್ಮ ಶರೀರವನ್ನ ತಾಳಿ ತಿರುಗಾಡ್ತಾ ಇದೆ ಅಂದ್ರೆ ಎಲ್ಲೋ ಏನೋ ಸಂಭವಿಸಿದೆ. ಅವನು ಡಿಸ್ಟರ್ಬ್ ಆಗ್ಬಿಡ್ತಾನೆ, ಅಯ್ಯೋ ನನ್ನ ತಂದೆಯ ಪ್ರೇತ ಇದೆ, ನನ್ನ ತಂದೆಯ ಪ್ರೇತ ತಿರುಗಾಡ್ತಾ ಇದೆ, ಅದಕ್ಕೆ ಶಾಂತಿ ಇಲ್ಲ, ಅದರ ಆತ್ಮಕ್ಕೆ ಶಾಂತಿ ಇಲ್ಲ ಅಂದ್ರೆ ಏನನ್ನು ಹೇಳಬೇಕಾಗಿದೆ, ಅಥವಾ ಬದುಕಿದ್ದಾಗ ತನ್ನ ತಂದೆಗೆ ಏನೋ ಒಂದು ಆಘಾತ ಆಗಿರಬೇಕು, ಮೋಸ ಆಗಿರಬೇಕು, ವಂಚನೆ ಆಗಿರಬೇಕು. ಈ ಮೋಸ ವಂಚನೆ ಈ ನಾಟಕದ ಕೇಂದ್ರ ಸಮಸ್ಯೆ. ಯಾಕಂದ್ರೆ ಇಲ್ಲಿ ತಮ್ಮನೇ ಅಣ್ಣನಿಗೆ ಮೋಸ ಮಾಡಿರ್ತಾನೆ, ಆಮೇಲೆ ಹೆಂಡತಿ ಗಂಡನಿಗೆ ಮೋಸ ಮಾಡಿರ್ತಾನೆ. ಯಾವಾಗ ತಮ್ಮ ಅಣ್ಣನಿಗೆ ಮೋಸ ಮಾಡೋದಾದ್ರೆ, ಹೆಂಡತಿ ಗಂಡನಿಗೆ ಮೋಸ ಮಾಡೋದಾದ್ರೆ ಅರ್ಥ ಎಲ್ಲಿ ಉಳಿತದೆ? ಒಂದು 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 ದೃಶ್ಯದಲ್ಲಿ ಹ್ಯಾಮ್ಲೆಟ್ ತನ್ನ ಕೈಯಲ್ಲಿ ಒಂದು ಪುಸ್ತಕ ಹಿಡಿದು ಓತ ಆ ಕಡೆ ಈ ಕಡೆ ತಿರುಗಾಡ್ತಾ ಇರ್ತಾನೆ. ಪೊಲೋನಿಸ್ ಬಂದು ಕೇಳ್ತಾನೆ, ಏನ್ ಓದ್ತಾ ಇದ್ದೀರಿ ಅಂತ ಕೇಳಿದಾಗ, ವರ್ಡ್ಸ್ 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 ವರ್ಡ್ಸ್, 5 ಸಲ ಒಂದೇ ಪದವನ್ನು ಬಳಸ್ತಾನೆ ಅವನು. ಯಾಕಂದ್ರೆ ವರ್ಡ್ಸ್ಗೆ ಮೀನಿಂಗ್ ಬರಬೇಕು ಅಂತಂದ್ರೆ ಅದು ಯಾವಾಗಲೂ ಭಾಷೆ ಮನುಷ್ಯನ ನೈತಿಕತೆಯನ್ನ ಅನುಸರಿಸ್ತಿರ್ತದೆ. ಮನುಷ್ಯನ ನೈತಿಕತೆಯನ್ನ ಅಥವಾ ಮನುಷ್ಯನ ಒಂದು ಇಂಟಿಗ್ರಿಟಿಯನ್ನ ಭಾಷೆ ಅನುಸರಿಸುತ್ತದೆ. ಇಟ್ ಇಮಿಟೇಟ್ಸ್ ದಿ ಇಂಟಿಗ್ರಿಟಿ ಆಫ್ ದಿ ಸ್ಪೀಕರ್.
ನನ್ನ ಒಳಗಡೆನೆ ಒಂದು ನೈತಿಕ ಎಚ್ಚರ ಇರದೇ ಇದ್ರೆ, ನೈತಿಕತೆ ಇರದೇ ಇದ್ರೆ, ಅಥವಾ ನನ್ನೊಳಗಡೆ ಒಂದು ದೊಡ್ಡ ಮಟ್ಟದ ಇಂಟಿಗ್ರಿಟಿ ಇರದೇ ಇದ್ರೆ ನನ್ನ ಮಾತಿನಲ್ಲಿ ಅದು ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಅವಾಗ ನಾನು ಮಾತಾಡೋದು ಬರೀ ಪದಗಳು, ಬರೀ ಶಬ್ದಗಳು, ಅಲ್ಲಿ ಹೂರಣ ಇರೋದಿಲ್ಲ, ಅರ್ಥ ಇರೋದಿಲ್ಲ. ಅವು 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 ಮಾತುಗಳಲ್ಲ, ಅವು ಅವು ಸತ್ತ ಪದಗಳು, ದೇ ಆರ್ ಡೆಡ್ ವರ್ಡ್ಸ್ ಅಂತ ಹೇಳ್ತಾರೆ. ಸೊ ಏನಾಗಿದೆ ಅಂತಂದ್ರೆ ಎಲ್ಲೋ ಹೆಚ್ಚು ಕಡಿಮೆ ಆಗಿದೆ ಅಂತ ಅವನಿಗೆ ಅನಿಸ್ತದೆ. ಆಮೇಲೆ ಅವನ ತಂದೆಯ ಪ್ರೇತ ಹೇಗೆ ಕಾಣಿಸ್ಕೊಂಡಿರ್ತದೆ ಅಂತಂದ್ರೆ ಶಸ್ತ್ರಾಸ್ತ್ರ ಸಮೇತವಾಗಿ ಅವನು ಸತ್ತಾಗ ಅವನ ಮೈ ಮೇಲೆ ಏನು ಉಡುಪು ಇರ್ತೈತಲ್ಲ, ಅದೇ ಉಡುಪು ಅವನ ಮೈ ಮೇಲೆ ಇರ್ತೈತಿ. ಆ ರಾಜವೇಷದಲ್ಲಿ ಮತ್ತು ಶಸ್ತ್ರಾಸ್ತ್ರ ಸಮೇತವಾಗಿ ಅದು ಕಾಣಿಸ್ಕೊಂಡಿರ್ತದೆ. ಯಾಕೆ? ವೈ ಮೈ ಫಾದರ್ಸ್ ಗೋಸ್ಟ್ ಇನ್ ಆರ್ಮ್ಸ್. ಅವಾಗ ಅವನು ಈ ಮಾತನ್ನು ಹೇಳ್ತಾನೆ, ಹ್ಯಾಮ್ಲೆಟ್ ಈ ಮಾತನ್ನು ಹೇಳ್ತಾನೆ, ಮೈ ಫಾದರ್ ಸ್ಪಿರಿಟ್ ಇನ್ ಆರ್ಮ್ಸ್, ನನ್ನ ತಂದೆಯ ಪ್ರೇತ ಶಸ್ತ್ರದಲ್ಲಿ ಕಾಣಿಸಿಕೊಂಡಿದೆ. ಮೈ ಫಾದರ್ಸ್ ಸ್ಪಿರಿಟ್ ಇನ್ ಆರ್ಮ್ಸ್, ಆಲ್ ಈಸ್ ನಾಟ್ ವೆಲ್, ಆಲ್ ಈಸ್ ನಾಟ್ ವೆಲ್, ಎಲ್ಲವೂ ಚೆನ್ನಾಗಿಲ್ಲ. ಐ ಡೌಟ್ ಸಮ್ ಫೌಲ್ ಪ್ಲೇ, ವುಡ್ ದ ನೈಟ್ ವೇರ್ ಕಮ್, till then sit still my soul, foul deeds will rise, though all the earth overwhelm them to man's eyes. ಬಹಳ ಅದ್ಭುತವಾದಂತಹ ಸಾಲು ಈ ನಾಟಕದ. ಹೆಚ್ಚು ಕಡಿಮೆ ಎಲ್ಲ ಸಾಲುಗಳು ಕೂಡ ಹಾಗೆ ಇದ್ದಾವೆ. ಅಲ್ಲಿ ಅಲ್ಲಿ ತತ್ವಶಾಸ್ತ್ರ ಇದೆ, ಅಲ್ಲಿ ಧರ್ಮ ಇದೆ, ಅಲ್ಲಿ ದೇವರು ಇದ್ದಾನೆ, ಅಲ್ಲಿ ಮೋಸ ಇದೆ, ವಂಚನೆ ಇದೆ, ತಿರಸ್ಕಾರ ಇದೆ, ಪ್ರೀತಿ ಇದೆ, ಎಲ್ಲವೂ ಆ ನಾಟಕದಲ್ಲಿ ತುಂಬಿದೆ. ಸೊ ಅವನು ಹೇಳ್ತಾನೆ, ನನ್ನ ತಂದೆಯ ಪ್ರೇತ ಶಸ್ತ್ರದಲ್ಲಿ ಕಾಣಿಸಿಕೊಂಡಿದೆ, ಎಲ್ಲವೂ ಚೆನ್ನಾಗಿಲ್ಲ. ದುರ್ಘಟನೆ ಸಂಭವಿಸಿದೆ ಎಂದು ನನಗೆ ಅನುಮಾನವಿದೆ. ರಾತ್ರಿಯಾದರೂ ಆಗಲಿ, ಅಲ್ಲಿ ಅವರಿಗೆ ಸುಮ್ಮನೆ ಕುಳಿತರು, ಓ ಆತ್ಮವೇ, ದುಷ್ಟ ಕೃತ್ಯಗಳು ಎದ್ದೇಳುವವು, ಇಡೀ ಭೂಮಿಯೇ ಅವುಗಳನ್ನು ಮುಚ್ಚಿಟ್ಟರೂ ಅವು ಮನುಷ್ಯರ ಕಣ್ಣಿಗೆ ಗೋಚರಿಸುವು. ತನ್ನ ಆತ್ಮ ಕೇಳ್ತಾನೆ ಅವನು, ಸೈಲೆಂಟ್ ಆಗಿ ಕೂತಿರು, ಸಂಜೆ ಆಗ್ಲಿ ರಾತ್ರಿ ಆದರೂ ಆಗ್ಲಿ ಎಲ್ಲ ಕಣ್ಣಿಗೆ ಕಾಣ್ತದೆ. ಏನೇನು ನಡೆದು ಹೋಗಿದೆ ಅದು ಕಣ್ಣಿಗೆ ಕಾಣ್ತದೆ. ಯಾಕಂದ್ರೆ ನನ್ನ ತಂದೆ ಪ್ರೇತ ಆಗಿದ್ದಾನೆ, ಶಸ್ತ್ರದಲ್ಲಿ ಕಾಣಿಸಿಕೊಂಡಿದ್ದಾನೆ ಅಂತಂದ್ರೆ, ಸಮಥಿಂಗ್ ಇಸ್ ರಾಟನ್ ಇನ್ ದ ಸ್ಟೇಟ್ ಆಫ್ ಡೆನ್ಮಾರ್ಕ್. ಆಗ ಹೊರೇಶಿಯೋ ಮಾರ್ಸಿಲಸ್ ಅವನ ಸ್ನೇಹಿತರು ಹೇಳ್ತಾರೆ, ಅವಾಗ ನಾನು ನಾಳೆ ಬರ್ತೇನೆ, ಮರುದಿವಸ ಅವನು ಕೋಟೆಗೆ ಬರ್ತಾನೆ, ರಾತ್ರಿ 12 ಗಂಟೆಗೆ ಭೂತ ಪ್ರೇತ ಕಾಣಿಸ್ಕೊಡ್ತದೆ. ಅವಾಗ ಅದು ಅವನಿಗೆ ಕೈ ಮಾಡಿ ಕರೀತದೆ. ಇವನು ಹ್ಯಾಮ್ಲೆಟ್ ಅದ್ರ ಬೆನ್ನತ್ತಿ ಹೋಗ್ಬೇಕಂತಾನೆ, ಆದ್ರೆ ಅವನ ಸ್ನೇಹಿತರು ಬೇಡ ಹೋಗ್ಬೇಡ ಅಂತಾನೆ. ಆಗ ಹ್ಯಾಮ್ಲೆಟ್ ಹೇಳ್ತಾನೆ, ಅದು ನನ್ನ ತಂದೆಯ ಪ್ರೇತ, ಅದು ಕರದಲ್ಲಿಗೆ ನಾನು ಹೋಗ್ತೇನೆ, ಅದು ನನ್ನನ್ನು ನರಕದ ಬಾಯಲ್ಲಿ ತುರುಕಿದರೂ ಕೂಡ, ಅಥವಾ ಆಳವಾದ ಸಮುದ್ರದಲ್ಲಿ ನನ್ನನ್ನು ನೂಕಿದರೂ ಕೂಡ, ನಾನು ಅದರ ಬೆನ್ನತ್ತಿ ಅದರ ಮಾತನ್ನ ಕೇಳ್ತೇನೆ ಅಂತ ಹೇಳಿ ಅವನು ಅದರ ಜೊತೆ ಅದರ ಬೆನ್ನಿಂದ ಹೋಗ್ತಾನೆ. ಅದು ನನ್ನ ಮಾತಾಡಿಸ್ತಾನೆ. ಅವಾಗ ಆ ಪ್ರೇತ ಯಾರ ಜೊತೆ ಮಾತಾಡೋದಿಲ್ಲ, ಅದು ಅವನ ಸ್ನೇಹಿತರ ಜೊತೆ ಮಾತಾಡೋದಿಲ್ಲ, ಅವನನ್ನ ಒಂಟಿಯಾಗಿ ಕರೆದುಕೊಂಡು ಹೋಗಿ, ದೂರದಲ್ಲಿ ಕರೆದುಕೊಂಡು ಹೋಗಿ, ಒಂದು ಅರಣ್ಯದಲ್ಲಿ ಅವನನ್ನ ನಿಲ್ಲಿಸಿ ಅವನಿಗೆ ಹೇಳ್ತದೆ, ನಾನು ನಿನ್ನ ತಂದೆಯ ಪ್ರೇತ ಅಂತೇಳಿ, ಐ ಆಮ್ ದೈ ಫಾದರ್ ಸ್ಪಿರಿಟ್, ಐ ಆಮ್ ದೈ ಫಾದರ್ ಸ್ಪಿರಿಟ್ ಅಂತ ಹೇಳಿ ಒಂದು ಒಂದು ದೊಡ್ಡ ಡೈಲಾಗ್ ಇದೆ. ಎಲ್ಲ ಕಥೆಯನ್ನ ನರೇಟ್ ಮಾಡ್ತದೆ. ನಾನು ನನ್ನ ಸಾವು ಬಹಳ ಸಹಜವಾದಂತ ಸಾವು ಅಲ್ಲ, ಅದು ದೊಡ್ಡ ಮೋಸ ಮತ್ತು ವಂಚನೆ. ನಾನು ಮಲಗಿದಾಗ ನಿನ್ನ ಚಿಕ್ಕಪ್ಪ, ನನ್ನ ತಮ್ಮ ನನ್ನ ಕಿವಿಯಲ್ಲಿ ಎಂಬ್ಲಾಕ್ ಅಂದ್ರೆ ಅದೊಂದು ವಿಷವನ್ನ ನನ್ನ ಕಿವಿಯಲ್ಲಿ ಹಾಕಿ, ನನ್ನ ಗಾರ್ಡನ್ದಲ್ಲಿ ಮಲಗಿದಾಗ ನನ್ನ ಕಿವಿಯಲ್ಲಿ ವಿಷ ಹಾಕಿ ನನ್ನನ್ನು ಕೊಂದು ಹಾಕಿದ. ನಿನ್ನ ಅಂಕಲ್ ಅವನು ಕಲ್ಪಿಟ್ಟು ಅವನನ್ನು ನನ್ನನ್ನು ಕೊಂದು ಹಾಕಿ ನನ್ನ ಕಿರೀಟವನ್ನು ಧರಿಸಿದ್ದಾನೆ, ಮತ್ತು ನನ್ನ ರಾಣಿಯನ್ನ ಕಸಿದುಕೊಂಡಿದ್ದಾನೆ. ಅವನು ನನ್ನ ಹಾಸಿಗೆಯನ್ನು ಹೊಲಸು ಮಾಡಿದ್ದಾನೆ. ಇದೆ ಶಬ್ದ ಬರ್ತದೆ ನಾಟಕದುದ್ದಕ್ಕೂ. ಈ ಇದೇನಲ್ಲ ಅಡಲ್ಟ್ರಿ ಅಂದ್ರೆ ಇದು ಈ ಸೆಕ್ಸಿಗೆ ಸಂಬಂಧಪಟ್ಟಂತ ಅಥವಾ ಮೋಸ ವಂಚನೆಗೆ ಸಂಬಂಧಪಟ್ಟಂತ ಈ ಮಾತುಗಳು ಬರ್ತವೆ ನೋಡಿ. ಅವನು
ಮೂರು ಪಾಪಗಳನ್ನ ಅಥವಾ ಮೂರು ಅಪರಾಧಗಳನ್ನ ಮಾಡಿದ್ದಾನೆ. ಒಂದು, ಸಿಂಹಾಸನದ ಮೇಲಿನ ರಾಜನನ್ನ ಕೊಂದಿದ್ದಾನೆ, ರಾಜ ಸ್ವತಃ ತನ್ನ ಸ್ವಂತ ಅಣ್ಣ. ಎರಡನೇದು, ಅವನ ಕಿರೀಟವನ್ನ ಧರಿಸಿದ್ದಾನೆ, ಅವನ ಸಿಂಹಾಸನವನ್ನು ಕಸಿದುಕೊಂಡಿದ್ದಾನೆ, ರಾಜನಾಗಿ ಮೆರೆಯುತ್ತಿದ್ದಾನೆ. ಮೂರನೇದು, ಅವನ ಹೆಂಡತಿಯನ್ನ ಅವನು ತನ್ನ ಪಟ್ಟಧರಿಸಿಯನ್ನಾಗಿ ಮಾಡಿಕೊಂಡು ಅವಳೊಂದಿಗೆ ಸಂಸಾರವನ್ನ ನಡೆಸ್ತಾ ಇದ್ದಾನೆ. ಅದಕ್ಕೆ ಅವನು ಹೇಳ್ತಾನೆ, ನೀನು, ಪ್ರೇತ ಹೇಳ್ತದೆ, ನೀನು ಪ್ರತೀಕಾರ ತೆಗೆದುಕೊಳ್ಳಬೇಕು. ರಿವೆಂಜ್ ಈಸ್ ಫೌಲ್ ಅಂಡ್ ಮೋಸ್ಟ್ ಅನ್ಯಾಚುರಲ್ ಮರ್ಡರ್. ಪ್ರೇತ ಹೇಳ್ತದೆ, ರಿವೆಂಜ್, ಪ್ರತೀಕಾರ ತೀರಿಸ್ಕೋ, ನೀನು ಸೇಡು ತೀರಿಸ್ಕೊಳ್ಬೇಕು. ಯಾಕೆ ಸೇಡು ತೀರಿಸ್ಕೊಳ್ಬೇಕು ಅಂತಂದ್ರೆ, ಅವನು ಈ ಒಂದು ಹತ್ಯೆಯನ್ನು ಮಾಡಿದ್ದಾನೆ, ನಿನ್ನ ತಂದೆಯನ್ನು ಹತ್ಯೆ ಮಾಡಿದ್ದಾನೆ. ಯಾವ ರೀತಿಯ ಆ ಒಂದು ಮರ್ಡರ್ ಅಂತಂದ್ರೆ, ಅನ್ಯಾಚುರಲ್, ದ ಮೋಸ್ಟ್ ಅನ್ಯಾಚುರಲ್ ಮರ್ಡರ್, ಅತ್ಯಂತ ಅಸ್ವಾಭಾವಿಕವಾದಂತ ಕೊಲೆ. ಯಾಕಂದ್ರೆ ತಮ್ಮನಿಂದಲೇ ಅಣ್ಣ ಹತ್ಯೆ ಆಗೋದು. ಈ ಕೆಟ್ಟ ಕೊಲೆಗೆ, ಈ ಅಸ್ವಾಭಾವಿಕ ಕೊಲೆಗೆ, ಅನ್ಯಾಚುರಲ್ ಕೊಲೆಗೆ ನೀನು ಸೇಡನ್ನು ತೀರಿಸ್ಕೊಳ್ಬೇಕು ಅಂತ ಹೇಳಿದಾಗ ಹ್ಯಾಮ್ಲೆಟ್ನಿಗೆ ಒಂದರ ಮೇಲೊಂದು ಶಾಕ್. ಮೊದಲನೇದು ತಾಯಿಯ ಒಂದು ಮರುಮದುವೆ, ಈಗ ತಂದೆ ಹೇಳ್ತಾನೆ, ತಂದೆ ಪ್ರೇತ ಹೇಳ್ತದೆ, ಇಲ್ಲ ನಿನ್ನ ಅಣ್ಣ ನಿನ್ನ ಚಿಕ್ಕಪ್ಪನನ್ನ ಕೊಂದವನು ಅಂದಾಗ, ಹೇಸ್ಟ್ ಮೀ ಟು ನೋ ಇಟ್ ದಟ್ ಐ ವಿತ್ ವಿಂಗ್ಸ್ ಆಸ್ ಸ್ವಿಫ್ಟ್ ಆಸ್ ಮೆಡಿಟೇಷನ್ ಆರ್ ದ ಥಾಟ್ಸ್ ಆಫ್ ಲವ್ ಮೈ ಮೇ ಸ್ವೀಪ್ ಟು ಮೈ ರಿವೆಂಜ್ ಅಂತ ಹೇಳ್ತಾನೆ. ನೀನು ಹೇಳು, ಕೂಡಲೇ ಹೇಳು, ನಾನು ಸೇಡನ್ನ ತೀರಿಸಿಕೊಳಿಸ್ತೇನೆ, ಪ್ರತೀಕಾರ ತೀರಿಸಿಕೊಡ್ತೇನೆ, ಅತ್ಯಂತ ವೇಗವಾಗಿ ತ್ವರಿತವಾಗಿ ಪ್ರತೀಕಾರವನ್ನ ಸ್ವೀಕರಿಸುತ್ತೇನೆ, ವಿತ್ ವಿಂಗ್ಸ್ ಆಸ್ ಸ್ವಿಫ್ಟ್ ಆಸ್ ಮೆಡಿಟೇಷನ್ ಅಂತ ಅಂತಾನೆ. ಒಂದೇ ಕ್ಷಣದಲ್ಲಿ, ಕ್ಷಣದಲ್ಲಿ ನಾನು ಕಾರ್ಯವನ್ನ ಎಸಗ್ತೇನೆ, ನಿನ್ನ ಸಾವಿಗೆ ಕಾರಣನಾದ ಪಿಶಾಚಿಯನ್ನು ಕೊಂದು ಹಾಕ್ತೇನೆ ಅಂತ ಹೇಳ್ತಾನೆ. ಪಾಪಗ ಪ್ರೇತ ಹೇಳ್ತದೆ, ನೀನು ನಿನ್ನ ಚಿಕ್ಕಪ್ಪನ ಮೇಲೆ ನೀನು ಸೇಡು ತೀರಿಸ್ಕೋ, ಆದ್ರೆ ನಿನ್ನ ತಾಯಿಯನ್ನ ಬಿಟ್ಬಿಡು. ಟೇಂಟ್ ನಾಟ್ ದೈ ಮೈಂಡ್ ನಾರ್ ಲೆಟ್ ದೈ ಸೋಲ್ ಕಂಟ್ರೈವ್ ಅಗೇನಿಸ್ಟ್ ದೈ ಮದರ್ ಆಡ್ ಲೀವ್ ಹರ್ ಟು ಹೆವನ್. ಅವಳನ್ನ ಅವಳ ದೈವಕ್ಕೆ ಬಿಟ್ಟು ಬಿಡು, ಅವಳನ್ನ ದೇವರ ಕಾಲಕ್ಕೆ ಬಿಟ್ಬಿಡು. ನೀನು ಅವಳನ್ನು ಕೊಲ್ಬೇಡ, ನಿನ್ನ ಮನಸ್ಸಿನಲ್ಲಿ ಅವಳ ವಿರುದ್ಧ ನಿನ್ನ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳು ಬರಬಾರದು, ನಿನ್ನ ಮನಸ್ಸು, ನಿನ್ನ ಹೃದಯ ಅವಳ ವಿರುದ್ಧ ಕೆಲಸ ಮಾಡಬಾರದು ಅಂತ ಪ್ರೇತ ಹೇಳ್ತದೆ. ಹೀಗಾಗಿ ಅವನು ತಾಯಿಯನ್ನ ಕೊಲ್ಲೋದಿಲ್ಲ, ಆದರೆ ಚಿಕ್ಕಪ್ಪನ ಕೊಲೆಗೆ ಅವನು ಪ್ರತಿಜ್ಞೆ ಮಾಡ್ತಾನೆ. ಅವನನ್ನು ನೆನೀತಾನೆ, ಈ ಮನುಷ್ಯ ನಗ್ತಾನೆ, ಮಾತಿಗೆ ನಗ್ತಾನೆ. ಇದ್ರ ಬಗ್ಗೆ ಒಂದು ಅದ್ಭುತವಾದ ಸಾಲು ಇದೆ, ದಟ್ ಒನ್ ಮೇ ಸ್ಮೈಲ್ ಅಂಡ್ ಸ್ಮೈಲ್ ಅಂಡ್ ಬಿ ಎ ವಿಲನ್. ಒಬ್ಬ ಮನುಷ್ಯ ನಗ್ತಿರ್ತಾನೆ, ಅದೇ ಹೊತ್ತಿಗೆ ಅವನು ಒಬ್ಬ ದೊಡ್ಡ ವಿಲನ್ ಆಗಿರುವ ಸಾಧ್ಯತೆ ಇದೆ. ನಾವು ಮಾತಿನ ಮೋಡಿಗೆ ಮರಳಾಗ್ತೇವೆ, ಯಾರದೋ ನಗುವಿಗೆ ನಾವು ಮೋಸ ಹೋಗ್ತೇವೆ. ನಗುವರೆಲ್ಲರೂ ಮುಗ್ಧರು ಅಂತಲ್ಲ, ಅಥವಾ ಗಂಭೀರವಾಗಿರೋರು ಎಲ್ಲರೂ ನೀಚರಂತೂ ಅಲ್ಲ. ಮನುಷ್ಯನ ಸ್ವಭಾವ ಬಹಳ ವಿಚಿತ್ರವಾಗಿರುತ್ತದೆ. ಶೇಕ್ಸ್ಪಿಯರ್ ನಮಗೆ ಯಾಕೆ ಮುಖ್ಯ ಲೇಖಕ ಕಾಣ್ತಾನಂದ್ರೆ, ಮನುಷ್ಯನ ಎಲ್ಲಾ ಸ್ವಭಾವಗಳನ್ನ, ಎಲ್ಲಾ ರೀತಿಯ ಸ್ವಭಾವಗಳನ್ನ, ವಾಂಛೆಗಳನ್ನ ಅವನು ಸಮರ್ಥವಾಗಿ ತನ್ನ ನಾಟಕಗಳಲ್ಲಿ ಕಾವ್ಯಗಳಲ್ಲಿ ಸೆರೆ ಹಿಡಿದಿದ್ದಾನೆ. ಮತ್ತೆ ಹೇಳ್ತಾನೆ, ದೇರ್ ಈಸ್ ನೆವರ್ ಎ ವಿಲನ್ ಡ್ವೆಲ್ಲಿಂಗ್ ಇನ್ ಆಲ್ ಡೆನ್ಮಾರ್ಕ್, ಬಟ್ ಹೀ ಈಸ್ ಅನ್ ಎರೆಂಟ್ ನೇಮ್ ಅಂತ ಕರೀತಾನೆ. ಈ ಡೆನ್ಮಾರ್ಕ್ನಲ್ಲಿ ಈ ರಾಜನಂತ ನೀಚ ಇನ್ನೊಬ್ಬನಿಲ್ಲ, ದುಷ್ಟ ಇನ್ನೊಬ್ಬನಿಲ್ಲ, ನನ್ನ ಚಿಕ್ಕಪ್ಪನಂತ ದುಷ್ಟ ಇನ್ನೊಬ್ಬನಿಲ್ಲ. ಅದಕ್ಕಾಗಿ ನಾನು ಸೇಡನ್ನ ತೀರಿಸ್ಕೋಬೇಕು ಅಂತ ಅವನು ನಿರ್ಧಾರವನ್ನ ಮಾಡ್ತಾನೆ. ಆಗ ಈ ಹೊರೇಶಿಯೋ, ಅವನ ಸ್ನೇಹಿತ, ಬಾಲ್ಯದ ಸ್ನೇಹಿತ, ಅವನು ತತ್ವಜ್ಞಾನಿ, ಮೂಲಭೂತ ತತ್ವಜ್ಞಾನಿ. ಅವನಿಗೆ ಈ ಪ್ರೇತಗಳಲ್ಲಿ ನಂಬಿಕೆ ಇರೋದಿಲ್ಲ. ಆಗ ಹ್ಯಾಮ್ಲೆಟ್ ಹೇಳ್ತಾನೆ ಅವನಿಗೆ, ಹೊರೇಶಿಯೋ, ನೀನು ಒಬ್ಬ ತತ್ವಜ್ಞಾನಿ ನನಗೆ ಗೊತ್ತಿದೆ, ಆದ್ರೆ ನಿನ್ನ ತತ್ವಜ್ಞಾನಕ್ಕೆ ಗೊತ್ತಿರದ ಅನೇಕ ಸಂಗತಿಗಳು ಈ ಜಗತ್ತಿನಲ್ಲಿವೆ. ದೇರ್ ಆರ್ ಥಿಂಗ್ಸ್ ಇನ್ ಹೆವನ್ ಅಂಡ್ ಅರ್ತ್, ಈ ಆಕಾಶದಲ್ಲಿ ಮತ್ತು ಭೂಮಿಯ ಮೇಲೆ ಅನೇಕ ಸಂಗತಿಗಳಿವೆ ನನ್ನ ಗೆಳೆಯ ಹೊರೇಶಿಯೋ. ಆಕಾಶದಲ್ಲಿ ಮತ್ತು ಭೂಮಿಯ ಮೇಲೆ ನಿನಗೆ ಗೊತ್ತಾಗದ ಅನೇಕ ಸಂಗತಿಗಳಿವೆ. ದೇರ್ ಆರ್ ಥಿಂಗ್ಸ್ ಇನ್ ಹೆವನ್ ಅಂಡ್ ಅರ್ತ್ ಹೊರೇಶಿಯೋ ದನ್ ಆರ್ ಡ್ರೆಮ್ಡ್ ಇನ್ ಯುವರ್ ಫಿಲಾಸಫಿ ಅಂತ ಹೇಳ್ತಾನೆ ಅವನು. ಆಮೇಲೆ ಅವನಿಗೆ ಇದು ಇದೆಲ್ಲ ಶುರು ಆಗ್ತದೆ, ಪ್ರತೀಕಾರ ತೀರಿಸ್ಕೋಬೇಕು, ತಗೋಬೇಕು ತಗೋಬಾರ್ದು ಅಂತನ್ನೋದು. ಅವಾಗ ಅವನಂತಾನೆ,
ಯಾಕೆ ನಾನು ನನ್ನ ಇಡೀ ಜೀವನವನ್ನ ಇದರಲ್ಲಿ ವ್ಯಯ ಮಾಡಬೇಕು, ಈ ಸೇಡ್ ತೀರಿಸ್ಕೊಳ್ಳೋದು ಅಂತಂದ್ರೆ ನಿಮಗೆ ಬೇರೆ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ ಮತ್ತು ನಿಮ್ಮ ಇಡೀ ಜೀವನವನ್ನೇ ಅದಕ್ಕಾಗಿ ಮುಡಿಪಿಡಬೇಕಾಗ್ತದೆ. ಒಂದು ಕೊಲೆ ಮಾಡೋದು ಅಂತಂದ್ರೆ ಜೀವನದಲ್ಲಿ ನೀವು ಒಂದು ಕೊಲೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯತೆ, ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸಲ ಕೊಲೆ ಮಾಡಿದ ಮೇಲೆ ನೀವು ಸಾಮಾನ್ಯವಾದ ಜೀವನವನ್ನ ಸಾಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅನ್ಲೆಸ್ ಯು ಆರ್ ಎ ಪ್ರೊಫೆಷನಲ್ ಕಿಲ್ಲರ್. ಅದಕ್ಕಾಗಿಯೇ ಅವನು ಒಪಿಲಿಯನ ಪ್ರೀತಿಯನ್ನ ಅವನು ತಳ್ಳಿ ಹಾಕ್ತಾನೆ, ಹುಚ್ಚನಂತೆ ನಟಿಸ್ತಾನೆ, ಅವಳಿಗೆ ಹುಚ್ಚು ಹಿಡಿದು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗ್ಬಿಡ್ತಾಳೆ. ಗೆಳೆಯರನ್ನ ನಂಬೋದಿಲ್ಲ, ಇಬ್ಬರು ಗೆಳೆಯರು ಹ್ಯಾಮ್ಲೆಟ್ನ ಕಾರಣಕ್ಕಾಗಿ ಸತ್ತು ಹೋಗ್ಬಿಡ್ತಾರೆ, ತಾಯಿ ಸತ್ತು ಹೋಗ್ತಾಳೆ. ಆ ಸೇಡು ಅನ್ನೋದೇನಿದೆಯಲ್ಲ, ಕೇವಲ ಸೇಡು ಮನಸ್ಸನ್ನ ತುಂಬಿಕೊಂಡಿರ್ತದೆ, ಆತ್ಮವನ್ನು ತುಂಬಿಕೊಂಡಿರ್ತದೆ, ಹೃದಯವನ್ನು ತುಂಬಿಕೊಂಡಿರ್ತದೆ, ಅಲ್ಲಿ ಬೇರೆ ಯಾವುದಕ್ಕೂ ಕೆಲಸ ಇರೋದಿಲ್ಲ. ಪ್ರೀತಿ ಹಾಗಲ್ಲ, ಪ್ರೀತಿಯನ್ನು ಹಂಚ್ಕೊಳ್ಬಹುದು, ಪ್ರೀತಿಯನ್ನು ಹಂಚ್ಕೋಬಹುದು, ಕರುಣೆಯನ್ನು ಹಂಚ್ಕೋಬಹುದು, ಪ್ರೀತಿಯನ್ನು ಹಂಚ್ಕೋಬಹುದು, ತಿರಸ್ಕಾರ, ದ್ವೇಷ, ಮತ್ಸರ, ಈರ್ಷೆ ಇವುಗಳನ್ನು ಹಂಚ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದು ವ್ಯಕ್ತಿಯನ್ನು ಸರ್ವನಾಶ ಮಾಡ್ತದೆ. ಅದಕ್ಕೆ ಹೇಳ್ತಾನೆ, ದ ಟೈಮ್ ಈಸ್ ಔಟ್ ಆಫ್ ಜಾಯಿಂಟ್ ಒಕ್ಕರ್ಸ್ ಡಿಸ್ಪೈಟ್ ವಾಸ್ ದಟ್ ಎವರ್ ಐ ವಾಸ್ ಬಾರ್ನ್ ಟು ಸೆಟ್ ಇಟ್ ರೈಟ್. ನಾನು ಇದನ್ನು ಸರಿಪಡಿಸ್ಲಿಕ್ಕೆ ಅಂತ ಹುಟ್ಟಿದ್ದೇನೇನು ಅಂತ ಒಂದು ಪ್ರಶ್ನೆಯನ್ನು ಮಾಡ್ತಾನೆ. ಮತ್ತೆ ಅವನು ತನ್ನ ಗುರಿಯಿಂದ ವಿಮುಖನಾಗೋದಿಲ್ಲ. ಆಮೇಲೆ ಅವನು ಇಲ್ಲ, ನಾನು ಕುಚ್ಚಿನಂತೆ ನಡೆಸಬೇಕು, ನನ್ನ ಚಿಕ್ಕಪ್ಪನಿಗೆ ಸಂದೇಹ ಬರಬಾರ್ದು, ನನ್ನ ತಾಯಿಗೆ ಸಂದೇಹ ಬರಬಾರ್ದು ಅಂತ ತಿಳ್ಕೊಂಡು ಅವನು ಹುಚ್ಚನಾಗಿ ನಡೆಸ್ತಾನೆ. ಆಮೇಲೆ ಪ್ರತಿಕಾರ ತೀರಿಸಿಕೊಳ್ಳಲು ಅವನು ಕಾಲವನ್ನ ನೂಕ್ತಾನೆ, ಹಿಂದೇಟು ಹಾಕ್ತಾನೆ, ಅದರ ಪರಿಣಾಮದ ಬಗ್ಗೆ ಚಿಂತೆ ಮಾಡ್ತಾನೆ, ಆ ಕಾರಣಕ್ಕಾಗಿ ತನ್ನನ್ನೇ ಹೀಯಾಳಿಸಿಕೊಳ್ತಾನೆ. ಇದನ್ನ ನಾವು ನೋಡಿದ್ದೀವಿ ಆರಂಭದಲ್ಲೇ. ನಾನೊಂದು ಮಾತು ಹೇಳಿದೆ, ಹ್ಯಾಮ್ಲೆಟ್ ಪೆದ್ದ ಅಲ್ಲ, ಅವನು ಬುದ್ಧಿವಂತ ಅಂತ. ಒಬ್ಬ ಬುದ್ಧಿವಂತ ಕೊಲೆ ಮಾಡೋದು ಅಷ್ಟು ಸರಳ ಅಲ್ಲ. ನೀವು ದ ಕ್ರೈಮ್ ಅಂಡ್ ಪನಿಷ್ಮೆಂಟ್ ಅಂತ ಒಂದು ನಾವೆಲ್ ಇದೆ, ದಾಸ್ತೋವ್ಸ್ಕಿ ನಾವೆಲ್, ಅದನ್ನ ನೀವು ಓದ್ಬಹುದು. ಹಾಗೆ ತನ್ನನ್ನು ಮೋಸ, ಪ್ರತಿಕಾರ ಮತ್ತು ಮುಂದೆ ಅವನು ಅವನಿಗೆ ಹ್ಯಾಮ್ಲೆಟ್ಗೆ ಅನ್ನಿಸ್ತದೆ, ಇಲ್ಲ ನಾನು ಯಾವ ಕಾರಣಕ್ಕೂ ಪ್ರತಿಕಾರ ತೀರಿಸಿಕೊಳ್ಳದೆ ಇರಲಿಕ್ಕೆ ಸಾಧ್ಯ ಇಲ್ಲ, ಈಗ ಯಾಕೆ ನಾನು ನನ್ನ ಚಿಕ್ಕಪ್ಪನನ್ನ ಕುಂದು ಹಾಕ್ಬಾರ್ದು ಅಂತ ಅಂದ್ಕೋತಾನೆ. ಅಲ್ಲಿ ಟು ಬಿ ಆರ್ ನಾಟ್ ಟು ಬಿ, ದಟ್ ಇಸ್ ದಿ ಕ್ವೆಶನ್. ಪ್ರಾಯಶಃ ಈ ಒಂದು ಸಾಲಿನ ಬಗ್ಗೆ ಎಷ್ಟು ಸಂಪುಟಗಳು ಬಂದಿವೆಯೋ ನನಗೆ ಗೊತ್ತಿಲ್ಲ. ಟು ಬಿ ಆರ್ ನಾಟ್ ಟು ಬಿ, ದಟ್ ಇಸ್ ದಿ ಕ್ವೆಶನ್. ಹ್ಯಾಮ್ಲೆಟ್ ನಮಗೆ ಸಮಕಾಲೀನ ಪಾತ್ರವಾಗಿ ಕಾಡ್ಲಿಕ್ಕೆ ಕಾರಣ ಇಂಥ ಸಾಲುಗಳು. ಇವತ್ತ ಇಡೀ ಆಧುನಿಕ ಮನುಷ್ಯನ ಒಂದು ದುರಂತ ಅಥವಾ ವ್ಯಂಗ್ಯ ಸಮಸ್ಯೆ ಅಂತಂದ್ರೆ ಇದೆ, ಟು ಬಿ ಆರ್ ನಾಟ್ ಟು ಬಿ. ಇದನ್ನ ಬಹಳ ನಾನು ವಿಸ್ತಾರ ಮಾಡ್ಲಿಕ್ಕೆ ಹೋಗೋದಿಲ್ಲ. ಟು ಬಿ ಆರ್ ನಾಟ್ ಟು ಬಿ, ದಟ್ ಇಸ್ ದಿ ಕ್ವೆಶನ್. ವೆದರ್ ಇಟ್ ಇಸ್ ನೋಬ್ಲರ್ ಇನ್ ದ ಮೈಂಡ್ ಟು ಸಫರ್ ದ ಸ್ಲಿಂಗ್ಸ್ ಅಂಡ್ ಎರೋಸ್ ಆಫ್ ಔಟ್ರೇಜಿಯಸ್ ಫಾರ್ಚೂನ್, ಆರ್ ಟು ಟೇಕ್ ಆರ್ಮ್ಸ್ ಅಗೇನ್ಸ್ಟ್ ಎ ಸೀ ಆಫ್ ಟ್ರಬಲ್ಸ್ ಅಂಡ್ ಐ ಅಂಡ್ ಬೈ ಅಪೋಸಿಂಗ್ ಎಂಡ್ ದೆಮ್. ಏನ್ ಮಾಡ್ಲಿ ನಾನು ಅಂತ, ನಾನು ನನ್ನ ಮನಸ್ಸಿನಲ್ಲಿ ಈ ಸೇಡಿನ ಭಾವನೆಯನ್ನ, ಈ ಹಿಂಸೆ, ಈ ಒಂದು ನೋವನ್ನ, ಈ ಸಂಕಟವನ್ನ ನನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಸತ್ತು ಹೋಗ್ಬೇಕನೋ, ಅಥವಾ ನಾನು ಶಸ್ತ್ರವನ್ನ ಕೈಯಲ್ಲಿ ಹಿಡಿದು ಹೋರಾಡಿ ಇದನ್ನ ಅಂತ್ಯಗೊಳಿಸ್ಬೇಕು, ಒಂದು ನನ್ನ ಸಾವು ಇಲ್ಲ ಆತನ ಸಾವು ಅಂತಕ್ಕಂತ ಮಾತನ್ನ ಅವನು ಹೇಳ್ತಾನೆ. ಆಮೇಲೆ ಅವನಿಗೆ ಪದೇ ಪದೇ ಚಿಕ್ಕಪ್ಪನನ್ನ ಕೊಲ್ತಕ್ಕಂತ ಅವಕಾಶ ಬರ್ತದೆ. ಒಂದ್ಸಲ ಅವನನ್ನ ಕೊಲ್ಬೇಕು ಅಂತ ಹೋಗ್ತಾನೆ, ಅವನು ಪ್ರಾರ್ಥನೆ ಸಲ್ಲಿಸ್ತಾ ಇರ್ತಾನೆ. ಪ್ರಾರ್ಥನೆ ಸಲ್ಲಿಸುವವನ್ನ ಹೇಗೆ ಕೊಲ್ಬೇಕು? ಅವನು ವಿಲನ್, ನನ್ನ ಚಿಕ್ಕಪ್ಪ ವಿಲನ್. ಅವನು ನನ್ನ ತಂದೆಯನ್ನು ಕೊಂದಿದ್ದಾನೆ, ನನ್ನ ತಾಯಿಯನ್ನ ಮದುವೆ ಆಗಿದ್ದಾನೆ. ಅವನು ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ನಾನು ಕೊಂದ್ರೆ ಅವನು ಸ್ವರ್ಗಕ್ಕೆ ಹೋಗ್ತಾನೆ, ಇದು ಯಾವ ಲೆಕ್ಕ? ನೌ ಮೈಟ್ ಐ ಡೂ ಇಟ್ ಪಾರ್ಟ್, ನೌ ಹೀ ಇಸ್ ಪ್ರೇಯಿಂಗ್ ಅಂಡ್ ನೌ ಐ ವಿಲ್ ಡೂ ಇಟ್ ಅಂಡ್ ಸೋ ಹೀ ಗೋಸ್ ಟು ಹೆವನ್ ಅಂಡ್ ಸೋ ಎಮ್ ಐ ರಿವೆಂಜ್ಡ್. That would be scanned. A villain kills my father, and for that I, his sole son, do the same villain sent to heaven? Question martane. Avanu oba villain, nana tandeyana kondiddane, papi, aparadhi, inta papiyanna, inta aparadhiyanna avanu prarthane maduva kaladalli kondu avananna nanu swarga kelisabeke, illa kalisabardu anta ankotane. Hige ಅವನು ನಾಟಕದುದ್ದಕ್ಕೂ ಅದನ್ನ
ಪೋಸ್ಟ್ ಪೋನ್ ಮಾಡ್ತಾ ಅದನ್ನ ಮುಂದೂಡ್ತಾ ಹೋಗ್ತಾನೆ, ತನ್ನ ನಿರ್ಣಯವನ್ನ ಮುಂದೂಡ್ತಾ ಹೋಗ್ತಾನೆ. ನಾಟಕದ ಕೊನೆಗೆ ಅವನು ಸೆಡನ್ನ ತೀರಿಸ್ಕೊಳ್ತಾನೆ, ತನ್ನ ಚಿಕ್ಕಪ್ಪನನ್ನ ಕೊಂದು ಹಾಕ್ತಾನೆ. ಬಟ್ ಅದಕ್ಕೂ ಮೊದಲು ಅವನು ಲಿಯಾಟಸ್ ಸತ್ತೋಗ್ತಾನೆ, ಆಮೇಲೆ ಉಪಿಲಿಯಾ ಸತ್ತೋಗ್ತಾಳೆ, ತನ್ನ ತಾಯಿ ವಿಷ ಕುಡಿದು ಸತ್ತೋಗ್ತಾಳೆ, ಹೀಗೆ ಅನೇಕ ಜನರನ್ನ ಕಳೆದುಕೊಳ್ತಾನೆ. ಹೀಗೆ ಈ ಒಂದು ಪ್ರತಿಕಾರದ ನೆಲೆಯಿಂದ ಈ ನಾಟಕವನ್ನು ನೋಡಬಹುದು. ಇದು ಮಧ್ಯದ್ದು, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ಇನ್ನೊಂದು 10-15 ನಿಮಿಷ ನಾನು ಇದನ್ನ ಇನ್ನೊಂದು ನೆಲೆಯಿಂದ ಅಂದ್ರೆ ತಾಯಿ ಮಗನ ಸಂಬಂಧದ ಸ್ವರೂಪದ ಬಗ್ಗೆ ಈ ಒಂದು 10 ನಿಮಿಷ ಮಾತಾಡಿ ನಾನು ಮಾತುಗಳನ್ನು ಮುಗಿಸ್ತೇನೆ, ಆಮೇಲೆ ಮತ್ತೆ ನಾವು ಚರ್ಚೆ ಮಾಡೋಣ. ನಾನು ಆಗ್ಲೇ ಹೇಳಿದಾಗಿ ಇದು ಬಹಳ ದೊಡ್ಡ ನಾಟಕ, ಬಹಳ ಸಂಕೀರ್ಣ ನಾಟಕ. ನಾಟಕದ ಪ್ರಾರಂಭದಲ್ಲಿ ರಾಜ ಅವನ ಚಿಕ್ಕಪ್ಪ ರಾಜ ಆಗಿರ್ತಾನಲ್ಲ, ಅವನು ಅವನಿಗೆ ಹ್ಯಾಮ್ಲೆಟ್ ಹೇಳ್ತಾನೆ, ಮೈ ಸನ್ ಅಂತ ಕರೀತಾನೆ. ಮೈ ಸನ್ ಅಂದಾಗ ಅವನು ಹ್ಯಾಮ್ಲೆಟ್ ತನ್ನಷ್ಟಕ್ಕೆ ಒಂದು ಮಾತು ಹೇಳ್ಕೊತಾನೆ, ಎ ಲಿಟಲ್ ಮೋರ್ ದ್ಯಾನ್ ಕಿನ್ ಅಂಡ್ ಲೆಸ್ ದೆನ್ ಕೈಂಡ್ ಅಂತಾನೆ. ಬಹಳ ಬಹಳ ಪ್ರಸಿದ್ಧವಾದಂತ ಒಂದು ವಾಕ್ಯ, ಎ ಲಿಟಲ್ ಮೋರ್ ದೆನ್ ಕಿನ್ ಅಂಡ್ ಲೆಸ್ ದೆನ್ ಕೈಂಡ್ ಎಂದು ಸ್ವಗತದಲ್ಲಿ ಅವನು ಹೇಳ್ತಾನೆ. ಅಂದ್ರೆ ತನ್ನ ತಾಯಿಯೊಂದಿಗಿನ ತನ್ನ ಚಿಕ್ಕಪ್ಪನ ಸಂಬಂಧ ಸೋದರ ಸಂಬಂಧಕ್ಕಿಂತ ಭಿನ್ನವಾದುದು ಎನ್ನುವುದು ಅವನ ಮಾತಿನ ಅರ್ಥ. ಅವ ನಾ ಮಗ ಅಂದ ಮೇಲೆ ಅವನು ಯಾವ ಅರ್ಥದಲ್ಲಿ ಮಗ, ನಾನು ನಿನ್ನ ಅಣ್ಣನ ಮಗ ಅಥವಾ ನಿನ್ನ ಹೆಂಡತಿಯ ಮಗ? ನಾನು ನಿನ್ನ ಹೆಂಡತಿಯ ಮಗ ಆದ್ರೆ ನಾನು ನಿನ್ನ ಅಣ್ಣನ ಮಗ ಆಗೋದಿಲ್ಲ, ನಿನ್ನ ಅಣ್ಣನ ಮಗ ಆದ್ರೆ ನಾನು ನಿನ್ನ ಹೆಂಡತಿಯ ಮಗ ಆಗೋದಿಲ್ಲ. ಹೀಗೆ ಇದೊಂದು ಪನ್ ಲ್ಯಾಂಗ್ವೇಜ್, ಇದು ಪನ್ ಆಫ್ ವರ್ಡ್ಸ್ ಅಂತ ನಾವು ಕರಿಬಹುದು. ಸೊ ಅಂದ್ರೆ ತಾಯಿಯ ಮರುಮದುವೆಯನ್ನ ಅವನು ಒಪ್ಕೊಳ್ಳೋದಿಲ್ಲ. ಯಾಕೆ? ನಾನು ಅದನ್ನ ಫ್ರೈಡನ ಉದಾಹರಣೆಯನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಈ ಮಾತನ್ನ ರಾಜ ಮತ್ತು ಗರ್ಟ್ರೂಡ್ ಬಗ್ಗೆ ಆಡಿದ ಮಾತಿನೊಂದಿಗೆ ನಾವು ಹೋಲಿಸ್ಬೇಕು. ಅದಕ್ಕೂ ಮುಂಚೆ ಅವನು ತನ್ನ ಹೆಂಡತಿ ಬಗ್ಗೆ ಹೇಳ್ತಾ ರಾಜ ಹೇಳಿರ್ತಾನೆ, ದೇರ್ಫೋರ್ ಅವರ್ ಸಮ್ ಟೈಮ್ ಸಿಸ್ಟರ್ ನೌ ಅವರ್ ಕ್ವೀನ್. ಮಗನಿಗೆ ಹೇಳಿರ್ತಾನೆ ಅವನು, ನಿನ್ನ ತಾಯಿ ನನಗೆ ಸಹೋದರಿ ಆಗಿದ್ದಳು, ಈಗ ಅವಳು ನನಗೆ ಹೆಂಡತಿ ಆಗಿದ್ದಾಳೆ. ಹೇಗೆ ಸಹೋದರಿ ಆದವಳು ಹೆಂಡತಿ ಆದಳು? ಇದು ಒಂದು ಮೋರಲ್ ಸಮಸ್ಯೆ ಆಗಿ ಅವನಿಗೆ ಕಾಡ್ತದೆ. ಆಮೇಲೆ ಅವನಿಗೆ ಹೇಳ್ತಾನೆ, ಏನಪ್ಪ ನಿನ್ನ ನಿನ್ನ ಮುಖದ ಮೇಲೆ ಮೋಡಗಳು ಇನ್ನೂ ಕರಿಗೆ ಹೋಗಿಲ್ಲ. ಅವಾಗ ಹೇಳ್ತಾನ, ನಾಟ್ ಸೋ ಮೈ ಲಾರ್ಡ್, ಐ ಆಮ್ ಟು ಮಚ್ ಇನ್ ದ ಸನ್ ಅಂತಾನೆ. ಅಂದ್ರೆ ಅವನು ನಾನು ತಂದೆಯ ಮಗ, ಅಪ್ಪನ ಮಗ, ನಾನು ಅಪ್ಪನ ಅಪ್ಪ ಸತ್ತಿದ್ದಾನೆ, ಅವನ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಕಳಿಸಿದಾಗ ನಾನು ಇಲ್ಲಿಗೆ ಬಂದೆ. ನಾನು ಇಲ್ಲಿ ಬಂದಾಗ ನನ್ನ ತಂದೆಯ ಅಂತ್ಯಕ್ರಿಯೆಯಲ್ಲಿ ನಾನು ಭಾಗವಹಿಸಲಿಲ್ಲ, ನನ್ನ ತಾಯಿಯ ಮರುಮದುವೆಯಲ್ಲಿ ನಾನು ಭಾಗವಹಿಸಿದೆ ಅಂತಕ್ಕಂತ ಒಂದು ತಂದೆಯ ಶವಯಾತ್ರೆಗೆಂದು ಸಿದ್ಧಪಡಿಸಿದ ಆಹಾರವನ್ನ ತಾಯಿಯ ಮರುಮದುವೆಯಲ್ಲಿ ಬಳಸಲಾಯಿತು ಅಂತ ಹೇಳ್ತಾನೆ. ಕ್ರಿಶ್ಚಿಯನ್ಸ್ ಅಲ್ಲಿ ಸತ್ತಾಗ ಫುಡ್ ಕೂಡ ಕೊಡ್ತಾರೆ ಅವರು. ರಾಜ ಸತ್ತಿದ್ದಾನೆ ಅಂತಂದ್ರೆ ವೆರೈಟಿ ಆಫ್ ಫುಡ್ ತಯಾರು ಮಾಡಿರ್ತಾರೆ. ಅದೇ ಆಹಾರವನ್ನ, ಅದೇ ಒಂದು ಫುಡ್ ಅನ್ನ ತಾಯಿಯ ಮರುಮದುವೆಯಲ್ಲಿ ಅದನ್ನ ಜನರಿಗೆ ನೀಡಲಾಗ್ತದೆ. ಅವನಿಗೆ ಯಾಕೆ ತನ್ನ ತಾಯಿ ಇಷ್ಟು ತ್ವರಿತವಾಗಿ ಮದುವೆಯನ್ನ ಮಾಡಿಕೊಂಡು ಅನ್ನೋ ಪ್ರಶ್ನೆ ಹ್ಯಾಮ್ಲೆಟ್ಗೆ ಕಾಡ್ತದೆ. ಅವನು ಪ್ರೇತ, ನಿನ್ನ ತಾಯಿಯನ್ನ ತಿರಸ್ಕಾರ ಮಾಡಬೇಡ, ನಿನ್ನ ತಾಯಿ ಮೇಲೆ ಸೇಡು ತಿರಿಸ್ಕೊಳ್ಬೇಡ ಅಂತ ಹೇಳಿದ್ರು ಕೂಡ ಹ್ಯಾಮ್ಲೆಟ್ಗೆ ಒಂದೊಂದ್ಸಲ ಅನ್ನಿಸ್ತದೆ, ಇವಳ ಮೇಲೆ ನಾನು ಯಾಕೆ ಸೇಡನ್ನ ತಿರ್ಸ್ಕೊಳ್ಬಾರದು ಅಂತ. ಸೊ ತಾಯಿಯ ಮರುವಿವಾಹ, ರೀಮ್ಯಾರೇಜ್, ತಾಯಿಯ ವಿವಾಹ ಹ್ಯಾಮ್ಲೆಟ್ನ ಮನಸ್ಸಿನ ಮೇಲೆ ತೀವ್ರ ಆಘಾತ ಉಂಟು ಮಾಡಿರ್ತದೆ. ತನ್ನ ಮನಸ್ಸಿನಲ್ಲಿ ತನ್ನ ತಾಯಿಯ ಕುರಿತು ಅನೇಕ ಪ್ರಶ್ನೆಗಳನ್ನ ಹ್ಯಾಮ್ಲೆಟ್ ಕೇಳ್ತಾನೆ. ಅವಳು ಎದುರಾದಾಗ ಅವಳಿಗೂ ಕೂಡ ಇಂಥ ಪ್ರಶ್ನೆಗಳನ್ನ ಮಾಡ್ತಾನೆ. ಅವನ ಮೊದಲನೇ ಒಂದು ಫಂಡಮೆಂಟಲ್ ಕ್ವೆಶ್ಚನ್ ಅಂತಂದ್ರೆ, ಯಾಕೆ ನೀನು ನನ್ನ ಚಿಕ್ಕಪ್ಪನನ್ನ ಅಷ್ಟು ತ್ವರಿತವಾಗಿ ಮರುಮದುವೆಯನ್ನ ಮಾಡಿಕೊಂಡೆ? ಒಂದೇ ತಿಂಗಳಲ್ಲಿ ನನ್ನ ತಂದೆಯ ಶವದ ಹಿಂದೆ ಹೆಜ್ಜೆ ಹಾಕುವಾಗ ನೀನು ಮೆಟ್ಟ ಚಪ್ಪಲಿ ಹಳೆಯದಾಗದ ಮೊದಲು ಏಕೆ ನೀನು ಚಿಕ್ಕಪ್ಪನನ್ನ ಮದುವೆ ಆದೆ? ನೋಡಿ ಪ್ರಶ್ನೆ ಇದು. ನಿನ್ನೆ ಮೊನ್ನೆ ನನ್ನ ತಂದೆ ಸತ್ತು ಹೋದ, ಒಂದು ತಿಂಗಳು ಕೂಡ ಆಗಿಲ್ಲ, ಅವನ ಶವದ ಹಿಂದೆ ನೀನು ನಿನ್ನ ಚಪ್ಪಲಿ ಮೆಟ್ಟು ಅವನ ಶವದ ಹಿಂದೆ ನಡೆದು ಹೋದಿಲ್ಲ, ಆ ಚಪ್ಪಲಿ ಇನ್ನೂ ಹಳೆಯದಾಗಿಲ್ಲ. ಆದ್ರೆ
ನೀನು ಒಬ್ಬ ಹೊಸ ಮನುಷ್ಯನನ್ನ ಹುಡುಕಿದೆ. ನನ್ನ ತಂದೆಯ ಸ್ಥಾನಮಾನ ಏನು ನಿನ್ನ ದೃಷ್ಟಿಯಲ್ಲಿ? ನೀನು ಹೇಳ್ತಿದ್ದೆ ತಂದೆ, ನಿನ್ನ ತಂದೆ ಒಳ್ಳೆಯವನು, ನಿನ್ನ ತಂದೆ ಹಾಗೆ, ನಿನ್ನ ತಂದೆ ಹೀಗೆ, ಅವನನ್ನು ನಾನು ಅಪಾರವಾಗಿ ಪ್ರೀತಿ ಮಾಡ್ತೇನೆ ಅಂತ ಹೇಳ್ತಾ ಇದ್ದೆಲ್ಲ. ಆ ತಂದೆಗಾಗಿ, ಆ ನಿನ್ನ ಗಂಡನಿಗಾಗಿ, ಆ ನಿನ್ನ ಪ್ರೀತಿಯ ಗಂಡನಿಗಾಗಿ ನಿನಗೆ ಹಾಕ್ಲಿಕ್ಕೆ ಕಣ್ಣೀರು ಇರಲಿಲ್ವೇ? ಒಂದು ತಿಂಗಳಾದ್ರೂ ನೀನು ನನ್ನ ತಂದೆ ಬಗೆಗೆ ಯಾಕೆ ಕಣ್ಣೀರು ಹಾಕ್ಲಿಲ್ಲ? ವೈ ಡಿಂಟ್ ಯು ಕ್ರೈ? ವೈ ಡಿಂಟ್ ಯು ಶೆಡ್ ಟಿಯರ್ಸ್ ಅಟ್ ಲೀಸ್ಟ್ ಫಾರ್ ಒನ್ ಮಂತ್ ಫಾರ್ ಮೈ ಫಾದರ್, ಯುವರ್ ವೆರಿ ಡಿಯರ್ ಹಸ್ಬೆಂಡ್? ಏನಿದು ಅಂತಾನೆ. ಅವಾಗ ಹೇಳ್ತಾನ, ಈ ಹೆಣ್ಣು ವಿಚಿತ್ರ ಅಂತಾನೆ. ಇದು ಒಂದೇ ವಾಕ್ಯ ತಗೊಂಡು ಶೇಕ್ಸ್ಪಿಯರ್ ಸ್ತ್ರೀ ವಿರೋಧಿ ಅಂತಕ್ಕಂತ ಅವಸರದ ನಿರ್ಣಯಕ್ಕೆ ಅನೇಕ ಜನ ವಿಮರ್ಶಕರು ಬರ್ತಾರೆ. ಅದು ಅವರ ದೈವ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಫ್ರೇಲಿಟಿ, ದೈ ನೇಮ್ ಈಸ್ ವುಮನ್, ಹೆಣ್ಣೆ ಚಂಚಲತೆಯೇ ನಿನ್ನ ಮತ್ತೊಂದು ಹೆಸರು ಅಂತ ಅವನು ಹೇಳ್ತಾನೆ. ಆ ಒಂದು ಸಂದರ್ಭದಲ್ಲಿ ಆ ಒಂದು ಪಾತ್ರ ಆಡಿದ ಮಾತು. ಆದ್ರೆ ಹ್ಯಾಮ್ಲೆಟ್ಗೆ ಕಾಡುವ ಪ್ರಶ್ನೆ ಏನಂತಂದ್ರೆ, ದ ಮೋಸ್ಟ್ ವಿಕೆಟ್ ಸ್ಪೀಡ್, ಎಷ್ಟು ತ್ವರಿತವಾಗಿ ನೀನು ನನ್ನ ತಂದೆಯ ಮರುಮದುವೆ ಮಾಡಿಕೊಂಡೆಯಲ್ಲ, ಅದಕ್ಕೆ ಅವನೇಂತನ, ದ ಮೋಸ್ಟ್ ವಿಕೆಟ್ ಸ್ಪೀಡ್, ದ ಸ್ಪೀಡ್ ವಿತ್ ವಿಚ್ ಯು ಮ್ಯಾರಿಡ್ ಮೈ ಅಂಕಲ್, ಅದ್ರ ಬಗ್ಗೆ ನನಗೆ ಸಮಸ್ಯೆ ಇರೋದು. ಅವಳಿಗೆ ಮಗನಲ್ಲಿ ಒಂದು ದೊಡ್ಡ ಪ್ರಮಾಣದ ವ್ಯತ್ಯಾಸ ಉಂಟಾಗಿದೆ ಅಂತ ತಾಯಿ ಗೊತ್ತಾಗ್ತದೆ. ಆದ್ರೆ ಆಕೆಗೆ ಕಾರಣ ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ. ಆಕೆ ಏನ್ ತಿಳ್ಕೊತಾಳೆ, ಪ್ರಾಯಶಃ ತಂದೆಯ ಸಾವು ಮತ್ತು ನನ್ನ ಒಂದು ಓವರ್ ಹೆಸ್ಟಿ ಮ್ಯಾರೇಜ್, ತ್ವರಿತಗತಿಯಲ್ಲಿ ನಾನು ಮದುವೆ ಆದದ್ದಕ್ಕೆ ಮತ್ತು ತಂದೆ ಸತ್ತು ಹೋದದ್ದಕ್ಕೆ ಹ್ಯಾಮ್ಲೆಟ್ನ ಮನಸ್ಸಿನ ಮೇಲೆ ಆಘಾತ ಆಗಿದೆ ಅಂತ ಅವಳು ತಿಳ್ಕೊಂಡಿರ್ತಾಳೆ. ಆದ್ರೆ ಹ್ಯಾಮ್ಲೆಟ್ನ ಮೇಲೆ ದೊಡ್ಡ ಆಘಾತ ಆಗಿರೋದು ತಂದೆಯ ಹತ್ಯೆ, ಗಂಡನ ಹತ್ಯೆ ಅನ್ನೋದು ಆಕೆಗೆ ಗೊತ್ತಿರೋದಿಲ್ಲ. ಆಗ ಅವನು ತಾಯಿಯೊಂದಿಗೆ, ನಾಡದುದ್ದಕ್ಕೂ ತಾಯಿಯೊಂದಿಗೆ ಅವನು ವಾದ ಹಾಕ್ತಾನೆ, ಅವಳ ಜೊತೆ ಜಗಳ ತೆಗಿತಾನೆ, ಅವಳಿಗೆ ಬೈತಾನೆ. ಒಂದು ಸಂದರ್ಭದಲ್ಲಿ ಹೇಳ್ತಾನೆ ಅವನು, ನಾನು ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಬಹುದು, ಆದರೆ ನನ್ನ ತಂದೆಯ ಪ್ರೇತಕ್ಕೆ ವಚನ ಕೊಟ್ಟಿದ್ದೇನೆ, ನನ್ನ ತಂದೆಯ ಪ್ರೇತಕ್ಕೆ ನಾನು ಭಾಷೆಯನ್ನು ಕೊಟ್ಟಿದ್ದೇನೆ, ನಾನು ನಿನ್ನನ್ನು ಕೊಲ್ಲುವುದಿಲ್ಲ ಅಂಥೇಳಿ. ಹೀಗಾಗಿ ನಾನು ನಿನ್ನನ್ನು ಕೊಲ್ಲುವುದಿಲ್ಲ. ಒಂದು ಕಡೆ ಹೇಳ್ತಾನೆ ಅವನು, ಮೃದುವಾಗಿರು, ತನ್ನ ಮನಸ್ಸಿಗೆ ಹೇಳ್ತಾನೆ, ಮೃದುವಾಗಿರು. ನನ್ನ ತಾಯಿಗೆ, ಓ ಹೃದಯವೇ, ನಿನ್ನ ಸ್ವಭಾವ ಕಳೆದುಕೊಳ್ಳದಿರು. ನೆರೋನ ಆತ್ಮ ಈ ಬಿಗಿಯಾದ ಎದೆಯಲ್ಲಿ ಪ್ರವೇಶಿಸಲು ಅವಕಾಶ ನೀಡಬೇಡ. ನಾನು ಕ್ರೂರ ಆಗಬಹುದು, ಅಸ್ವಾಭಾವಿಕನಾಗಲಾರೆ. ಐ ಕ್ಯಾನ್ ಬಿ ಕ್ರೂಯಲ್, ಬಟ್ ಐ ಕಾಂಟ್ ಬಿ ಅನ್ಯಾಚುರಲ್ ಅಂತ. ನಾನು ಕ್ರೂರಿ ಆಗ್ತೇನೆ ಅವಳ ದೃಷ್ಟಿಯಲ್ಲಿ, ಕಠಿಣ, ಬಹಳ ಕಾಠಿಣ್ಯದಿಂದ ನಾನು ನಡೆದುಕೊಳ್ತೇನೆ, ಕಠಿಣವಾಗಿ ನಡೆದುಕೊಳ್ತೇನೆ, ಆದರೆ ಅವಳನ್ನು ಕೊಲೆ ಮಾಡೋದಿಲ್ಲ, ನಾನು ಅನ್ಯಾಚುರಲ್ ಆಗಿ ಆಗೋದಿಲ್ಲ. ಐ ಶಾಲ್ ಸ್ಪೀಕ್ ಡ್ಯಾಗರ್ಸ್ ಟು ಹರ್. ನಾನು ಆಡುವ ಮಾತುಗಳು, ಅವು ಮಾತುಗಳಲ್ಲ, ಅವು ಕಠಾರಿಗಳು. ಅವಳು ಹೇಳ್ತಾಳೆ, ಹ್ಯಾಮ್ಲೆಟ್, ವೈ ಡು ಯು ಸ್ಪೀಕ್ ಡ್ಯಾಗರ್ಸ್ ಟು ಮೀ? ನೀನು ಆಡುವ ಮಾತುಗಳು ಇದಾವಲ್ಲ, ಅವು ಮಾತುಗಳಲ್ಲ, ಅವು ಕಠಾರಿ, ಅವು ಆಯುಧಗಳು, ಹರಿತವಾದ ಆಯುಧಗಳು. ಅವು ನನಗೆ ಚುಚ್ಚುತ್ತವೆ, ನನ್ನ ಎದೆಗೆ ಗಾಯ ಮಾಡ್ತವೆ, ನೀನು ಹಾಗೆ ಮಾತಾಡಬೇಡ ಅಂತ ಹೇಳಿದ್ರು ಕೂಡ ಅವನು ಮಾತಾಡಿ ಹೇಳ್ತಾನೆ ಅವನು, ಬಟ್ ಐ ಶಾಲ್ ಸ್ಪೀಕ್ ಡ್ಯಾಗರ್ಸ್ ಟು ಹರ್ ಬಟ್ ಯೂಸ್ ನನ್. ನಾನು ಅವಳ ವಿರುದ್ಧ ಕಠಾರಿಯ ಹಾಗೆ ಮಾತನಾಡ್ತಾನೆ. ಕಠಾರಿ ಅಂತ ಪದಗಳನ್ನ ನಾನು ಬಳಸ್ತೇನೆ, ಆದರೆ ಕಠಾರಿಯನ್ನ, ಆಯುಧವನ್ನ ಹಿಡಿದು, ಶಸ್ತ್ರವನ್ನ ಹಿಡಿದು ಅವಳನ್ನ ಕೊಲ್ಲಲಾರೆ, ಕೊಲ್ಲುವುದಿಲ್ಲ ಅಂತ ಹೇಳ್ತಾನೆ. ಮೈ ಟಂಗ್ ಅಂಡ್ ಮೈ ಸೋಲ್ ಇನ್ ದಿಸ್ ಬಿ ಹಿಪೋಕ್ರಿಟ್ಸ್. ನನ್ನ ಆತ್ಮ, ನನ್ನ ನಾಲಿಗೆ ಮತ್ತು ನನ್ನ ಆತ್ಮ ಎರಡು ಕಪಟಿಗಳಾದರೂ ಕೂಡ ನಾನು ನನ್ನ ತಾಯಿಯನ್ನ ಕೊಲ್ಲೋದಿಲ್ಲ ಅಂತ ಹೇಳ್ತಾನೆ. ಮುಂದೆ ಅವನು ಪೊಲೋನಿಯಸ್ ಅನ್ನ ಕೊಂದು ಹಾಕಿದಾಗ ತಾಯಿ ಅಂತಾಳೆ, ತಾಯಿ ಜೊತೆ ಮಾತಾಡ್ತಾ ಇರ್ತಾನೆ ಅವನು, ಒಂದು ಪರದೆ ಹಿಂದೆ ನಿಂತ್ಕೊಂಡು ಅವ್ರ ಮಾತುಗಳನ್ನ ಕೇಳ್ತಾನೆ. ಅವಾಗ ಅದು ಅದರ ಸುಳಿವು ಸಿಕ್ಕು ಹ್ಯಾಮ್ಲೆಟ್ ತನ್ನ ಆಯುಧದಿಂದ ಆ ಪರದೆಗೆ ಇಚ್ಛಿಸ್ತಾನೆ. ಹಿಂದೆ ಅವಿತ್ಕೊಂಡಿರುವ ಪೊಲೋನಿಯಸ್ ಸತ್ತು ಹೋಗ್ತಾನೆ. ಅವಾಗ ತಾಯಿ ಹೇಳ್ತಾಳೆ, ವಾಟ್ ಎ ರ್ಯಾಶ್ ಅಂಡ್ ಬ್ಲಡಿ ಡೀಡ್ ಇಸ್ ದಿಸ್. ಅವಾಗ ಹ್ಯಾಮ್ಲೆಟ್ ಅಂತಕ್ಕಂಥ ಮಾತು ನೋಡಿ, ಎಷ್ಟು ವ್ಯಂಗ್ಯ ಇದೆ, ಎ ಬ್ಲಡ್ಡಿ ಡೀಡ್. ಹೌದು, ಇದು ಬ್ಲಡ್ಡಿ ಡೀಡ್, ಆಲ್ಮೋಸ್ಟ್ ಆಸ್ ಬ್ಯಾಡ್ ಗುಡ್ ಮದರ್ ಆಸ್ ಕಿಲ್ ಎ ಕಿಂಗ್ ಅಂಡ್ ಮ್ಯಾರಿ ವಿತ್ ಹಿಸ್ ಬ್ರದರ್. ನಾನು ಕೊಲೆ ಮಾಡಿದ್ದೇನೆ, ನಾನು ಹತ್ಯೆ ಮಾಡಿದ್ದೇನೆ. ಈ ಕೊಲೆ, ಈ ಹತ್ಯೆ, ಗಂಡನನ್ನ ಕೊಂದು, ರಾಜನನ್ನು ಕೊಂದು, ಅವನ ತಮ್ಮನನ್ನ ಮದುವೆಯಾಗುವಷ್ಟು ಕ್ರೂರ ಇದು ಅಲ್ಲ, ಅಷ್ಟು ನೀಚ ಕೃತ್ಯ ಇದು ಅಲ್ಲ, ಅಷ್ಟು ನೀಚ ಹತ್ಯೆ ಇದಲ್ಲ ಅಂದಾಗ ಆಕೆ ಕೇಳ್ತಾಳೆ, ಆಸ್ ಕಿಲ್ ಎ ಕಿಂಗ್,
ರಾಜನನ್ನ ನಾನು ಕೊಂದೆ ಅಂದಾಗ ಅವನು ಅವಳಿಗೆ ಎಲ್ಲ ವಿವರವಾಗಿ ಹೇಳ್ತಾನೆ. ಅವಾಗ ಅವಳಿಗೆ ಅವಳ ಮನವರಿಕೆ ಆಗ್ತದೆ. ನಾಟಕದ ಕೊನೆ ಕೊನೆಗೆ ಅವಳು ಅವನ ಮಾತನ್ನ ನಂಬ್ತಾಳೆ, ಗಂಡನ ಮಾತನ್ನ ಐ ಮೀನ್ ಮಗನ ಮಾತನ್ನ ನಂಬ್ತಾಳೆ. ನಂಬಿ ಇಲ್ಲ ನಾನು ನಿನ್ನೊಂದಿಗೆ ಸಹಕರಿಸ್ತೇನೆ ಅಂತ ಹೇಳ್ತಾಳೆ. ನಾನು ನಿನ್ನೊಂದಿಗೆ ಸಹಕರಿಸ್ತೇನೆ, ನೀನು ಹೇಳಿದ ಹಾಗೆ ಕೇಳ್ತೇನೆ, ನೀನು ಏನ್ ಮಾಡ್ಬೇಕು ಹೇಳು ಅದನ್ನು ಕೇಳ್ತೇನೆ. ಅವಾಗ ಅವಳು ನಾಟಕದ ಕೊನೆಗೆ ಮಗನಿಗೆ ಅವಳು ಸರೆಂಡರ್ ಆಗ್ತಾಳೆ. ಆಗ ಹ್ಯಾಮ್ಲೆಟ್ ಹೇಳ್ತಾನೆ, ಓ ಥ್ರೋ ಅವೇ ದಿ ವರ್ಸರ್ ಪಾರ್ಟ್ ಆಫ್ ಇಟ್, ಈಗಾಗಲೇ ನೀನು ನನ್ನ ತಂದೆಯ ಹಾಸಿಗೆಯನ್ನ ಹೊಲಸು ಮಾಡಿದ್ದೀಯ, ಈಗಾಗಲೇ ನೀನು ನನ್ನ ತಂದೆಗೆ ಮೋಸ ಮಾಡಿದ್ದೀಯ, ನಿನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಕೊಳೆಯನ್ನು ತೆಗೆದುಹಾಕು. ಸಮಥಿಂಗ್ ಈಸ್ ರಾಟನ್ ಇನ್ ದ ಸ್ಟೇಟ್ ಆಫ್ ಡೆನ್ಮಾರ್ಕ್ ಅಂತ ನಾಟಕದ ಪ್ರಾರಂಭದಲ್ಲಿ ಒಂದು ಸಾಲ್ ಬರ್ತದಲ್ಲ, ಅದು ಎಲ್ಲಿದೋ, ಏನು ಕೊಳತು ಹೋಗಿದೆ? ಬರೇ ದೇಶದಲ್ಲಿರ್ತಕ್ಕಂತಹ ರೋಡ್ಸ್ಗಳು ಹಾಳಾಗಿಲ್ಲ, ನೀವು ಹಾಗೆ ಈಗ ಭಾರತಕ್ಕೆ ಈ ಮಾತನ್ನ ನೀವು ಅನ್ವಯ ಮಾಡಬಹುದು. ಸಮಥಿಂಗ್ ಈಸ್ ರಾಟನ್ ಇನ್ ದಿ ಸ್ಟೇಟ್ ಆಫ್ ಕರ್ನಾಟಕ, ಸಮಥಿಂಗ್ ಈಸ್ ರಾಟನ್ ಇನ್ ಇಂಡಿಯಾ ಅಂತ ಅನ್ಬಹುದು. ಇಲ್ಲಿ ಕೇವಲ ರಸ್ತೆಗಳು ಹಾಳಾಗಿ ಹೋಗಿಲ್ಲ, ಅಥವಾ ಯಾವುದೇ ಒಂದು ದೇಶದಲ್ಲಿ ಕೇವಲ ರಸ್ತೆಗಳು ಹಾಳಾಗಿ ಹೋಗೋದಿಲ್ಲ, ಸಲಕರಣೆಗಳು ಹಾಳಾಗಿ ಹೋಗೋದಿಲ್ಲ, ತಂತ್ರಗಳು ಇತ್ಯಾದಿ ಹಾಳಾಗಿ ಹೋಗೋದಿಲ್ಲ, ಆ ದೇಶದ ನೈತಿಕತೆ ಹಾಳಾಗಿ ಹೋಗಿರ್ತದೆ, ಆ ದೇಶದ ಜನರ ನೈತಿಕತೆ ಹಾಳಾಗಿ ಹೋಗ್ಬಿಟ್ಟಿರ್ತದೆ, ಅವರ ಮನಸ್ಸಿನಲ್ಲಿ ಕೊಳೆ ತುಂಬಿರ್ತದೆ, ಅವರ ಹೃದಯದಲ್ಲಿ ಕೊಳೆ ತುಂಬಿರ್ತದೆ, ಅವರ ಆತ್ಮದಲ್ಲಿ ಕೊಳೆ ತುಂಬಿರ್ತದೆ. ಅದನ್ನ ಶುದ್ಧ ಮಾಡೋದು ಹೇಗೆ? ಹ್ಯಾಮ್ಲೆಟ್ ಹೇಳ್ತಾನೆ, ಅದು ಹ್ಯಾಮ್ಲೆಟ್ ತಾಯಿಗೆ ಹೇಳುವ ಮಾತು ಅಲ್ಲ, ಅದು ನಿಮಗೂ ಹೇಳುವ ಮಾತು ಕೂಡ, ನನಗೂ ಹೇಳುವ ಮಾತು ಕೂಡ. ಥ್ರೋ ಅವೇ ದಿ ವರ್ಸರ್ ಪಾರ್ಟ್ ಆಫ್ ಇಟ್ ಅಂಡ್ ಲೀವ್ ದಿ ಪ್ಯೂರರ್ ವಿತ್ ದಿ ಅದರ್ ಹಾಫ್. ನಿನ್ನ ಶರೀರ, ನಿನ್ನ ಮನಸ್ಸು, ನಿನ್ನ ಆತ್ಮ ಅದರಲ್ಲಿ ಅರ್ಧ ಕೊಳೆತು ಹೋಗಿದೆಯಲ್ಲ, ಅದನ್ನ ಕಿತ್ತು ಹಾಕ್ಬಿಡು. ಇನ್ನು ಅರ್ಧ ಇದೆಯಲ್ಲ, ಅದು ಪರಿಶುದ್ಧವಾಗಿದೆ, ಅದನ್ನ ನೀನು ಬದುಕು, ಅದನ್ನ ನೀನು ಇಟ್ಕೊ. ಏನು ಕೊಳೆ ಆಗಿದೆ ಅದನ್ನ ಕಿತ್ತು ಬಿಸಾಕ್ಬಿಡು, ಉಳಿದದ್ರನ್ನ ನೀನು ಬದುಕು, ಜೀವಿಸು. ಗುಡ್ ನೈಟ್ ಅಂತ ಮುಂದೆ ಹೇಳ್ತಾನೆ. ಬಟ್ ಗೋ ನಾಟ್ ಟು ಮೈ ಅಂಕಲ್ಸ್ ಬೆಡ್, ತಾಯಿ ಹೇಳ್ತಾನೆ. ಮಗ ತಾಯಿಗೆ ಹೇಳೋ ಮಾತಲ್ಲ ಇದು, ನೀನು ಯಾರ ಈ ರಾತ್ರಿ ನೀನು ಯಾರ ಹತ್ರ ಹೋಗಿ ಮಲಗಬೇಕು ಅಂತ, ಅಥವಾ ನೀನು ಈ ರಾತ್ರಿ ನೀನು ಯಾರ ಪಲಂಗದ ಮೇಲೆ ಮಲಗಬೇಕು. ಹ್ಯಾಮ್ಲೆಟ್ ತಾಯಿ ಹೇಳ್ತಾನೆ, ಬಟ್ ಗೋ ನಾಟ್ ಟು ಮೈ ಅಂಕಲ್ಸ್ ಬೆಡ್, ನೀನು ನನ್ನ ಚಿಕ್ಕಪ್ಪನ ಹಾಸಿಗೆಗೆ ಹೋಗಬೇಡ. ಅಸ್ಯೂಮ್ ಎ ವರ್ಚ್ಯೂ ಇಫ್ ಯು ಹ್ಯಾವ್ ಇಟ್ ನಾಟ್, ಅದ್ಭುತವಾದಂತಹ ಸಾಲು. ಅವನು ಹೇಳ್ತಾನೆ, ನಿನ್ನ ಹತ್ತಿರ ವರ್ಚು ಒಂದು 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 ಸದ್ಗುಣ, ನಿನ್ನ ಹತ್ತಿರ ಸದ್ಗುಣ ಇಲ್ಲ ಅಂತಂದ್ರೆ ಅದು ಇದೆ ಅಂತ ನಟಿಸು ಅಂತ. ನಿನ್ನಲ್ಲಿ ಒಳ್ಳೆಯತನ ಇಲ್ಲ ಅಂತ ಅನ್ನೋದಾದ್ರೆ ನಿನ್ನಲ್ಲಿ ಒಳ್ಳೆಯತನ ಇದೆ ಅಂತ ನಟಿಸು ಅಂತಾನೆ. ಇದನ್ನೊಂದು ಸ್ವಲ್ಪ ನಾನು ಎಲಾಬೊರೇಟ್ ಮಾಡಬಹುದು ಅಂತ ಅಂದ್ಕೊಂಡಿದ್ದೇನೆ. ಕೆಲವು ಸಲ ಅನೇಕ ಸಲ ನಟಿಸುವುದರಿಂದ ಕೂಡ ನಮ್ಮ ಸ್ವಭಾವದಲ್ಲಿ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇದೆ. ನಾನು ಒಳ್ಳೆಯವನಾಗಿರ್ಲಿಕ್ಕಿಲ್ಲ, ನಾನು ಒಳ್ಳೆಯವನು ಅಂತ ನಾನು ಹೇಳ್ತಾ ಹೋದ್ರೆ ನಾನು ಒಳ್ಳೆಯವನಾಗುವ ಸಂಭವ ಸಾಧ್ಯತೆ ಇದೆ ಅಂತ ನನಗನ್ನಿಸ್ತದೆ. ಹಾಗೆ ನಾನು ದುಷ್ಟ ನೀಚ ಅಂದ್ಕೊಳ್ಳೋದಾದ್ರೆ ದುಷ್ಟನೂ ನೀಚನೂ ಆಗುವ ಸಾಧ್ಯತೆ ಸಂಭಾವ್ಯತೆ ಇದೆ ಅಂತ ಅನ್ನಿಸ್ತದೆ. ಅದಕ್ಕೆ ಹ್ಯಾಮ್ಲೆಟ್ ಹೇಳ್ತಾನೆ, ಅಸ್ಯೂಮ್ ಎ ವರ್ಚ್ಯೂ, ಸದ್ಗುಣ ನಿನ್ನಲ್ಲಿ ಇಲ್ಲ ಅಂತಂದ್ರೆ ಇದೆ ಅಂತ ಕಲ್ಪಿಸ್ಕೋ. ಇಫ್ ಯು ಹ್ಯಾವ್ ಇಟ್ ನಾಟ್, ನಿನ್ನಲ್ಲಿ ಇಲ್ಲ ಅಂದ್ರೆ ಇದೆ ಅಂತ ನೀನು ಅಂದ್ಕೋ ಅಂತಾನೆ. ಆವಾಗ ತಾಯಿ ಹೇಳ್ತಕ್ಕಂತ ಮಾತು ಮಗನಿಗೆ, ನಿನಗೆ ಆಶ್ವಾಸನೆ ನೀಡುತ್ತೇನೆ, ಐ ಅಶ್ಯೂರ್ ಯು, ಏನಂದ್ರೆ ಉಸಿರಿನಿಂದ ಶಬ್ದಗಳು ಬಂದಿದ್ದರೆ, ಉಸಿರು ಜೀವನದಿಂದ ಬಂದಿದ್ದರೆ, ಇದು ನಾನು ಅನುವಾದ ಮಾಡಿರೋದು, ಬಹಳ ಕ್ವಿಕ್ ಆಗಿ ಮಾಡಿದ್ದೇನೆ ಇದನ್ನ. ನಿನಗೆ ಆಶ್ವಾಸನೆ ನೀಡುತ್ತೇನೆ, ಉಸಿರಿನಿಂದ ಶಬ್ದಗಳು ಬಂದಿದ್ದರೆ, ಉಸಿರು ಜೀವನದಿಂದ ಬಂದಿದ್ದರೆ, ನೀನು ನನಗೆ ಹೇಳಿದ್ದನ್ನು ಬಿಟ್ಟರೆ ನನಗೆ ಉಸಿರಾಡಲು ಯಾವ ಜೀವನವೂ ಇಲ್ಲ. ಶೇಕ್ಸ್ಪಿಯರ್ನ ಬಿ ದವ್ ಅಶ್ಯೂರ್ಡ್ ಇಫ್ ವರ್ಡ್ಸ್ ಬಿ ಮೇಡ್ ಆಫ್ ಬ್ರೆತ್ ಅಂಡ್ ಬ್ರೆತ್ ಆಫ್ ಲೈಫ್, ಇಫ್ ಐ ಹ್ಯಾವ್ ನೋ ಲೈಫ್ ಟು ಬ್ರೀತ್, ವಾಟ್ ದವ್ ಹ್ಯಾಸ್ಟ್ ಸೆಟ್ ಟು ಮೀ. ಮಗನಿಗೆ ಹೇಳ್ತಾರೆ, ನಿನ್ ಬಿಟ್ರೆ ನನಗೆ ಗತಿ ಇಲ್ಲ, ನೀನು ಹೇಳಿದ್ದನ್ನೇ ಮಾಡ್ತೇನೆ, ನೀನು ಹೇಳಿದಾಗೆ ಕೇಳ್ತೇನೆ ಅಂತ ಆಕೆ ಹೇಳ್ತಾಳೆ. ಕೊನೆಗೆ ನಾಟಕದ ಕೊನೆಗೆ ಒಂದು ದ್ವಂದ್ವ ಯುದ್ಧ ನಡೀತದೆ. ಏನು
ಅದೊಂದು ಯುದ್ಧದಲ್ಲಿ ಲಿಯಾಟಸ್ ಪೊಲೋನಿಯಸ್ ಮಗ ಮತ್ತು ಹ್ಯಾಮ್ಲೆಟ್ ಅವರ ಇಬ್ಬರ ಮಧ್ಯೆ ಒಂದು ಯುದ್ಧ ನಡೀತದೆ. ಆವಾಗ ಆಗ್ಲೂ ಕೂಡ ರಾಜ ಮೋಸ ಮಾಡ್ತಾನೆ. ಅವನಿಗೆ ಸ್ಪಷ್ಟವಾಗಿ ಗೊತ್ತಾಗಿರ್ತದೆ ನಾನು ನನ್ನ ಅಣ್ಣನನ್ನು ಕೊಂದದ್ದು ಹ್ಯಾಮ್ಲೆಟ್ನಿಗೆ ಗೊತ್ತಿದೆ, ಹೀಗಾಗಿ ಅವನು ನನ್ನ ಮೇಲೆ ಯಾವ ಕ್ಷಣದಲ್ಲಾದರೂ ಕೂಡ ಅವನು ನನ್ನ ಮೇಲೆ ಪ್ರತೀಕಾರ ತೆಗೆದುಕೊಳ್ಳಬಹುದು. ಅವನು ನನ್ನ ಮೇಲೆ ಪ್ರತೀಕಾರ ತೆಗೆದುಕೊಳ್ಳೋಕ್ಕಿಂತ ಮೊದಲೇ ನಾನು ಅವನ ಮೇಲೆ ಪ್ರತೀಕಾರ ತೆಗೆದುಕೊಳ್ಬೇಕು, ಅವನನ್ನು ಕೊಂದು ಹಾಕ್ಬೇಕು ಅಂತ ಒಂದು ಯೋಜನೆಯನ್ನ ಹಾಕಿ ವಿಷದಲ್ಲಿ ಕತ್ತಿಯನ್ನ ಕತ್ತಿಗೆ ವಿಷವನ್ನ ಲೇಪನ ಮಾಡಿ ಅವ್ರಿಗೆ ಕೊಟ್ಟಿರ್ತಾನೆ. ಆಮೇಲೆ ಅದು ಲಿಯಾಟಸ್ ಅಂತ ಹೇಳಿರ್ತದೆ, ಅದು ಹ್ಯಾಮ್ಲೆಟ್ಗೆ ಸ್ವಲ್ಪ ಅದರಿಂದ ಗಾಯ ಆದ್ರೆ ಸಾಕು ಅವ್ನು ಸತ್ತು ಹೋಗ್ತಾನೆ ವಿಷ ಏರಿ. ಅಕಸ್ಮಾತ್ ಅವನು ಬದುಕುಳಿದ್ರೆ ಅವನಿಗೆ ಕುಡಿಲಿಕ್ಕೆ ಒಂದು ಗ್ಲಾಸ್ ನೀರು ಕುಡಿತಾನೆ, ನೀರಿನಲ್ಲಿ ವಿಷ ಹಾಕಿರ್ತಾನೆ, ಅದನ್ನು ಕುಡಿದಾದ್ರೂ ಅವ್ನು ಸಾಯ್ಬೇಕು ಅಂತ. ಅವಾಗ ಯುದ್ಧ ಆಗ್ತದೆ, ಯುದ್ಧದಲ್ಲಿ ಅವನು ಗಾಯ ಮಾಡ್ತಾನೆ ಲಿಯಾಟಸ್. ಆಮೇಲೆ ಲಿಯಾಟಸ್ನಿಗೆ ಅವನು ಚೂರಿಯಿಂದ ಅವನು ಇರಿತಾನೆ. ಆಮೇಲೆ ತಾಯಿ ಆ ವಿಷವನ್ನ ಕುಡಿದು ಸತ್ತು ಹೋಗ್ಬಿಡ್ತಾಳೆ, ಹ್ಯಾಮ್ಲೆಟ್ ಬ್ಯಾಡ ಅಂದ್ರು ಅವಳು ಕುಡಿದು ಸತ್ತು ಹೋಗ್ಬಿಡ್ತಾಳೆ. ಆಮೇಲೆ ಬಂದು ಅವನು ಕ್ಲಾಡಿಯಸ್ ಅಂದ್ರೆ ತನ್ನ ಚಿಕ್ಕಪ್ಪನ ಕೊಲ್ತಾನೆ, ಅಲ್ಲಿಗೆ ನಾಟಕ ಮುಗಿದು ಹೋಗ್ತದೆ. ಈ ತಾಯಿ ಮತ್ತು ಮಗನ ಸಂಬಂಧದ ಬಗ್ಗೆ ನಾನು ಅನೇಕ ಟಿಪ್ಪಣಿಗಳನ್ನ ಮಾಡಿಕೊಂಡಿದ್ದೆ, ಪ್ರಾಯಶಃ ಅವೆಲ್ಲ ಟಿಪ್ಪಣಿಗಳನ್ನ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನ ನಾವು ಮನಃಶಾಸ್ತ್ರೀಯ ನೆಲೆಯಿಂದ ಅಥವಾ ಫ್ರೈಡ್ನ ಒಂದು ವಿಶ್ಲೇಷಣೆಯ ಬೆಳಕಿನಲ್ಲಿ ಈ ಪಾತ್ರಗಳ ಸಂಬಂಧದ ಸ್ವರೂಪದ ಬಗ್ಗೆ ನಾವು ಚಿಂತೆ ಮಾಡಬೇಕಾಗ್ತದೆ. ಯಾಕೆ ಹ್ಯಾಮ್ಲೆಟ್ನಿಗೆ ತಾಯಿಯ ಮರುಮದುವೆಯನ್ನು ಒಪ್ಕೊಳ್ಳಿಕ್ಕೆ ಹ್ಯಾಮ್ಲೆಟ್ ಯಾಕೆ ಸಿದ್ಧನಾಗೋದಿಲ್ಲ, ಅಲ್ಲೇನಾದರೂ ಬೇರೆ ಬೇರೆಯ ಕಾಂಪ್ಲೆಕ್ಸಿಟಿ ಅಂತ ಏನಾಯ್ತಲ್ಲದು ಅದು ಇಡಿಪಸ್ ಅಥವಾ ಇಡಿಪಲ್ ಕಾಂಪ್ಲೆಕ್ಸಿಟಿ ಅಲ್ಲಿ ಇದೇನಾ, ಇದು ಅನೇಕ ಪ್ರಶ್ನೆಗಳು ಇದಾವೆ. ಆ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಸಮರ್ಥವಾದ ಉತ್ತರ ಈ ಪಠ್ಯದಲ್ಲಿ ಹ್ಯಾಮ್ಲೆಟ್ ನಾಟಕ ಪಠ್ಯದಲ್ಲಿ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಸ್ನೇಹಿತರೆ, ಹೀಗೆ ಈ ನಾಟಕವನ್ನು ನಾವು ಅನೇಕ ನೆಲೆಗಳಿಂದ ನೋಡ್ಬೋದು. ನಾನು ಕೇವಲ ಎರಡು ನೆಲೆಗಳಿಂದ ನೋಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾತ್ರ ನಾನು ಮಾಡಿದೆ. ಧಾರವಾಡ ಕಟ್ಟಿಯವರು ಸುಮಾರು 10 ಉಪನ್ಯಾಸಗಳನ್ನ ಕೇವಲ ಹ್ಯಾಮ್ಲೆಟ್ ನಾಟಕದ ಮೇಲೆ ಆಯೋಜನೆ ಮಾಡಬಹುದು. ಇಷ್ಟು ಮಾತುಗಳು ಸಾಕು ಅನಿಸ್ತದೆ. ಮತ್ತೆ ನಾವು ಮತ್ತೆ ಚರ್ಚೆಯಲ್ಲಿ ನಾನು ನಿಮ್ಮೊಂದಿಗೆ ಮಾತನಾಡ್ತೇನೆ. ಧಾರವಾಡ ಕಟ್ಟೆಯ ಎಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ಪ್ರಕಾಶ್ ಬಾಳಿಕಾಯಿ, ಪ್ರಕಾಶ್ ಸಿ ಬಾಳಿಕಾಯಿ, ವಿಜಯಲಕ್ಷ್ಮಿ ತಾಮರೆಡ್ಡಿ ಮತ್ತು ನಮ್ಮ ದೇವು ಏನಪ್ಪ ಹೆಸರು ಪತ್ತಾರ್ ಅವರು, ದೇವ್ ಪತ್ತಾರ್ ಅವ್ರ ಮಗ, ನನ್ನ ಇನ್ನೊಬ್ಬ ವಿದ್ಯಾರ್ಥಿನಿ, ಈ 5 ಜನ ಸೇರಿಕೊಂಡು ಧಾರವಾಡ ಕಟ್ಟೆಯ ಕಾರ್ಯಕ್ರಮಗಳನ್ನು ಬಹಳ ಸಮರ್ಥವಾಗಿ ಆಯೋಜನೆ ಮಾಡಿಕೊಂಡು ಹೊಂಟಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನನ್ನ ಮಾತುಗಳನ್ನು ಕೇಳಿದ ಎಲ್ಲ ಹಿರಿಯರಿಗೆ, ಸ್ನೇಹಿತರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಸರ್ ಧನ್ಯವಾದಗಳು ಸರ್. ಈವರೆಗೂ ಆಲ್ಮೋಸ್ಟ್ ಮೋರ್ ದೆನ್ 60 ಮಿನಿಟ್ಸ್ ಸರ್ ಹ್ಯಾಮ್ಲೆಟ್ ನಾಟಕದ ಮೇಲೆ ಎರಡು ಅವ್ರು ಹೇಳಿದ ಹಾಗೆ ನೆಲೆಗಳನ್ನು ಇಟ್ಕೊಂಡು ಅದನ್ನು ನಮ್ಮ ಮುಂದೆ ತರೋ ಪ್ರಯತ್ನ ಮಾಡಿದ್ರು. ಅವ್ರಿಗೆ ನಾನು ಧಾರವಾಡ ಕಟ್ಟೆಯ ಬಳಗದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈಗ ಚರ್ಚೆಗೆ ಅವಕಾಶ ಇದೆ. ಯಾರಾದರೂ ಪ್ರಶ್ನೆಗಳನ್ನು ಕೇಳೋ ಹಾಗಿದ್ರೆ ನೇರವಾಗಿ ಕೇಳ್ಬೋದು, ಇಲ್ಲಾಂದರೆ ಒಂದು 2-3 ಪ್ರಶ್ನೆಗಳು ಈ ಚಾಟ್ ಬಾಕ್ಸಲ್ಲಿದೆ, ಅದನ್ನು ನಾನು ಕೈಗೆತ್ಕೊಳ್ತೀನಿ. ಸರ್ ಇಲ್ಲಿ ಸಿಬಿ ಕೊಹಿನೂರ್ ಅಂತ ಅನ್ನೋರು ಒಂದು ಪ್ರಶ್ನೆ ಹಾಕಿದ್ದಾರೆ. ಸರ್ ಈ ನಾಟಕದಲ್ಲಿ ಕಿಂಗ್ ಹ್ಯಾಮ್ಲೆಟ್ನ ಆತ್ಮ ಬಂದು ಪ್ರಿನ್ಸ್ ಹ್ಯಾಮ್ಲೆಟ್ಗೆ ನಾನು ಸತ್ತಿಲ್ಲ, ಬದಲಾಗಿ ಸಾಯಿಸಲ್ಪಟ್ಟಿರುವೆ, ತನ್ನ ಕೊಲೆಗೆ ಪ್ರತೀಕಾರ ತೆಗೆದುಕೊಳ್ಳಲು ಹೇಳುತ್ತಾನೆ. ಇಲ್ಲಿ ನನ್ನ ಪ್ರಶ್ನೆ ಏನಂದ್ರೆ, ಸತ್ತ ತಂದೆಯ ಆತ್ಮ ಮತ್ತೆ ಮರಳಿ ಬಂದು ತನ್ನ ಕೊಲೆಗೆ ಪ್ರತೀಕಾರ ತೀರಿಸಿಕೊಳ್ಳಲು ಹೇಳೋದಾದ್ರೆ ಆ ಆತ್ಮಕ್ಕೆ ಏಕೆ ಇದು ಅಸಾಧ್ಯ ಕೆಲಸ? ಸತ್ತ ವ್ಯಕ್ತಿಯ ಆತ್ಮ ಮತ್ತೆ ಎದ್ದು ಬರುವುದಾದ್ರೆ ಅವನಲ್ಲಿ ಸಾಯಿಸುವ ಶಕ್ತಿ ಇದ್ದೇ ಇರುತ್ತದೆ ಎಂದು ಸುಲಭವಾಗಿ ಗುರುತಿಸಬಹುದಲ್ವಾ ಸರ್ ಅಂತ ಪ್ರಶ್ನೆ ಇದೆ. ಕೊಹಿನೂರ್ ನನ್ನ ವಿದ್ಯಾರ್ಥಿ, ಕರ್ನಾಟಕ ಕಾಲೇಜಿನಲ್ಲಿ ನನ್ನ ವಿದ್ಯಾರ್ಥಿ ಮತ್ತು ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲೂ ಕೂಡ ನನ್ನ ವಿದ್ಯಾರ್ಥಿ, ಪ್ರೀತಿಯ ವಿದ್ಯಾರ್ಥಿ, ಕವಿ.
ಈ ಪ್ರಶ್ನೆಯನ್ನ ಶೇಕ್ಸ್ಪಿಯರ್ನಿಗೆ ಕೇಳೋಣ ಅಂತಂದ್ರೆ ಶೇಕ್ಸ್ಪಿಯರ್ ನಮ್ಮ ಮಾತುಗಳನ್ನ ಕೇಳಿಸ್ಕೊಳ್ಳೋದಿಲ್ಲ. ನನ್ನ ಒಂದು ತಕ್ಷಣದ ಪ್ರತಿಕ್ರಿಯೆ ಏನಂತಂದ್ರೆ, ಪ್ರೇತಕ್ಕೆ ತನ್ನದೇ ಆದ ಮಿತಿಗಳು ಇರ್ತವೆ. ಉದಾಹರಣೆಗೆ ಅದು ಎಲ್ಲ ಕಡೆ ಹೋಗೋದಿಲ್ಲ, ಮತ್ತು ರಾತ್ರಿ ಮಧ್ಯರಾತ್ರಿ ಮಾತ್ರ ಮಧ್ಯರಾತ್ರಿಯಲ್ಲಿ ಮಾತ್ರ ಅದು ತನ್ನ ಸಮಾಧಿಯನ್ನು ಬಿಟ್ಟು ಹೊರಗಡೆ ಬರ್ತದೆ, ಮತ್ತು ಅದು ಸ್ಥೂಲ ಸೂಕ್ಷ್ಮವಾದ ಶರೀರವನ್ನು ಧರಿಸಿರ್ತದೆ. ಹೀಗಾಗಿ ಅದು ತಾನೇ ಪ್ರತಿಕಾರ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಅದು ಒಂದು ಆಕೃತಿಯಾಗಿ ಕಾಣ್ತಾ ಇರ್ತದೆ, ಅದರ ಒಳಗಡೆ ಸಬ್ಸ್ಟೆನ್ಸ್ ಇರೋದಿಲ್ಲ. ಅದು ಒಂದು ಆಕೃತಿ, ನಾನು ಹೇಳಿದ ಹಾಗೆ ತಂದೆಯ ರೂಪದಲ್ಲಿ ಅದು ಕಾಣ್ತಾ ಇರ್ತದೆ, ಆದರೆ ತಂದೆಯ ಇಡೀ ಶರೀರ ಅದರಲ್ಲಿ ಇರೋದಿಲ್ಲ. ಹೀಗಾಗಿ ಈ ಸೂಕ್ಷ್ಮವಾದ ಶರೀರದಲ್ಲಿ ಶರೀರದಲ್ಲಿ ಮಾತ್ರ ಅದು ಕಾಣಿಸ್ಕೊಳ್ಳೋದ್ರಿಂದ ಪ್ರಾಯಶಃ ಅದಕ್ಕೆ ಕೊಲೆ ಮಾಡಲಿಕ್ಕೆ ಆಗುವುದಿಲ್ಲ. ಹೀಗಾಗಿ ಅದು ಏಜೆಂಟನ್ನು ಹುಡುಕ್ತದೆ. ಅಲ್ಲಿ ಅದು ಮಗ ಆಗ್ಬೋದು ಅಥವಾ ಸಹೋದರ ಆಗ್ಬೋದು. ಈಗ ಅಣ್ಣನ ಸಾವಿನ ಅಣ್ಣನನ್ನ ಅಣ್ಣನ ಕೊಲೆಯಾದ್ರ ಅಣ್ಣ ಅದು ಪ್ರೇತಾಗಿ ಬಂದು ತಮ್ಮರಿಗೆ ಹೇಳ್ತದೆ ಅಂತ ನಾವು ಕೇಳ್ತೀವಿ. ಹಳ್ಳಿಗಳಲ್ಲಿ ಇದೆಲ್ಲ ಇದ್ದದೆ, ಅವರ ಅಣ್ಣನ ಕೊಲೆ ಮಾಡಿದ್ರು ದೆವ್ವಾಗಿ ಬಂದು ತಮ್ಮನಿಗೆ ಎಲ್ಲ ಅದು ಕೇಳ್ಕೊಂಡಿದೆ ಅಂತ ತಮ್ಮ ಕೊಲೆ ಮಾಡ್ತಾನೆ ಆ ವೈರಿಗಳನ್ನ ಅಂತ ಹೀಗೆಲ್ಲ ಹೇಳ್ತಾ ಇರ್ತಾರೆ. ಸೊ ಹೀಗಾಗಿ ಇದೇ ಕಾರಣ ನನಗನ್ನಿಸ್ತದೆ. ಸರ್, ಯಾರು ಪ್ರಶ್ನೆಗಳನ್ನು ಕೇಳೋದಿದ್ರೆ ಅಥವಾ ಈ ನಾಟಕದ ಕುರಿತು ಪ್ರತಿಕ್ರಿಯೆನ ನೀಡೋದಿದ್ರೆ ದಯವಿಟ್ಟು ಅದನ್ನು ಆನ್ಲೈನ್ ಬಂದು ಕೇಳಬಹುದು, ಇಲ್ಲ ತಮ್ಮ ಪ್ರತಿಕ್ರಿಯೆನ ಹಂಚಿಕೊಳ್ಬಹುದು. ನಮಸ್ಕಾರ ಸರ್, ನಾನು ಪ್ರಕಾಶ್ ಅಂತ ಹೇಳಿ. ಸರ್ ಸರ್, ನನಗೆ ಹ್ಯಾಮ್ಲೆಟ್ ನಾಟಕ ಒಂದು ಅನಿಶ್ಚಿತತೆಯ ನಾಟಕ ಅಂತೇಳಿ ಅನಿಸ್ತಾ ಇದೆ. ಅದಕ್ಕೆ ತಮ್ಮ ಪ್ರತಿಕ್ರಿಯೆ ಅಥವಾ ಉತ್ತರ ಅಂತ ಏನೋ ಪ್ರಶ್ನೆ ಅಂತ ಅಲ್ಲ, ಇಡೀ ನಾಟಕದಲ್ಲಿ ಅನಿಶ್ಚಿತತೆ ಎದ್ದು ಕಾಣ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ತಮ್ಮ ಒಂದು ವಿಶ್ಲೇಷಣೆ ಮೂಲಕ. ಅದನ್ನ ತಾವು ಎಷ್ಟು ಮಟ್ಟಿಗೆ ಸಮರ್ಥನೆ ಮಾಡಿದ್ರೆ ಅಂತೇಳಿ ನನಗೆ ಬೇಕಾಗಿದೆ ಸರ್. ಅನಿಶ್ಚಿತ ಇಡೀ ನಾಟಕ ಅನಿಶ್ಚಿತತೆಯನ್ನು ಕುರಿತು ಮಾತಾಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ಇಡೀ ನಾಟಕ. ಪ್ರಕಾಶ್, ನಿಮ್ಮ ಮಾತಿಗೆ ನನ್ನ ಸಂಪೂರ್ಣ ಸಹಮತ ಇದೆ. ಅನಿಶ್ಚಿತತೆ ಅಂತಲ್ಲ, ಇನ್ಡೆಫಿನಿಟ್ನೆಸ್ ಅನ್ನೋದೇನಿದೆಯಲ್ಲ, ಈ ನಾಟಕದ ಪ್ರಾರಂಭದಿಂದ ನಮಗೆ ಅದು ಸ್ಪಷ್ಟವಾಗಿ ಗೋಚರ ಆಗ್ತದೆ. ಅದು ಬೇರೆ ಬೇರೆ ಕಾರಣಗಳಿಗಾಗಿ ಅನಿಶ್ಚಿತತೆ ತಲೆದೋರ್ತದೆ. ಈಗ ಯಾಕೆ ಹ್ಯಾಮ್ಲೆಟ್ ತನ್ನ ಆ ಪ್ರೇತ ಹೇಳಿದ ತಕ್ಷಣ ಹೇಳಿದಾಗ ಅವನಂತಾನ ನಾನು ತಕ್ಷಣ ಸೇಡು ತೀರಿಸ್ಕೊಳ್ತೇನೆ ಅಂತಾನೆ, ಆದ್ರೆ ಸೇಡು ತೀರಿಸ್ಕೊಳ್ಳೋದಿಲ್ಲ, ಅದಕ್ಕೂ ಕೂಡ ಇದೇ ಕಾರಣ. ನಿಮ್ಮ ಮಾತಿಗೆ ನನ್ನ ಸಂಪೂರ್ಣ ಸಹಮತ ಇದೆ. ಈ ಬಗ್ಗೆಯೂ ಕೂಡ ಒಂದು ಉಪನ್ಯಾಸ ನಾವು ಏರ್ಪಾಡು ಮಾಡಬಹುದು. ಅದಕ್ಕೆ ಇಡೀ ನಾಟಕರೇ ಅದಕ್ಕೆ ಜಸ್ಟಿಫಿಕೇಶನ್, ಇಡೀ ಹ್ಯಾಮ್ಲೆಟ್ ನಾಟಕ ಅದಕ್ಕೆ ಜಸ್ಟಿಫಿಕೇಶನ್, ಸಮರ್ಥನೆಯನ್ನ ಒದಗಿಸ್ತದೆ ಅದು. ಈಗ ಕೊನೆಗೂ ಒಪಿಲಿಯಾಗೆ ಗೊತ್ತೇ ಆಗೋದಿಲ್ಲ ನನ್ನ ನಿಜಕ್ಕೂ ಹ್ಯಾಮ್ಲೆಟ್ ನನ್ನ ಪ್ರೀತಿ ಮಾಡ್ತಾನೋ ಇಲ್ವೋ ಅಂತ. ಆಮೇಲೆ ತಾಯಿಗೇನೋ ಗೊತ್ತಾಗೋದಿಲ್ಲ, ಅನಿಶ್ಚಿತತೆ ಇರ್ತದೆ, ಏನಾಗಿದೆ, ಯಾಕೆ ಇವನು ನನ್ನ ತಿರಸ್ಕಾರ ಮಾಡ್ತಾನೆ. ಆಮೇಲೆ ಮೂರನೇ ಅಂಕದವರೆಗೂ ಕಿಂಗ್ ಕ್ಲಾಡಿಯಸ್ಗೂ ಗೊತ್ತಾಗೋದಿಲ್ಲ, ವೈ ಡಸ್ ಹ್ಯಾಮ್ಲೆಟ್ ಹೇಟ್ ಮೀ ಸೋ ಮಚ್ ಅಂತ. ಸೊ ಅದು ನಾಟಕದ ಒಂದು ಕೇಂದ್ರ ಸಮಸ್ಯೆ ಅಂತ ಅನಿಸ್ತದೆ ನನಗೆ. ಧನ್ಯವಾದಗಳು ಸರ್. ನನಗೆ ಇಡೀ ನಾಟಕ ಓದ್ದಾಗ ಆ ತರ ಅನಿಸ್ತು, ಅದಕ್ಕೆ ಸಮೃದ್ಧಿಗೆ ಅನ್ಕೊಂಡೆ. ಇಲ್ಲ, ಬಹಳ ಚೆನ್ನಾಗಿ ಗ್ರಹಿಸಿದ್ರಿ, ಚೆನ್ನಾಗಿ ಗ್ರಹಿಸಿದ್ರಿ, ಹೇಳಿ. ಮತ್ತೆ ಇನ್ನು ನನ್ನ ಅಭಿಪ್ರಾಯಗಳಲ್ಲಿ ಸರ್, ತಾವು ಏನು ಹ್ಯಾಮ್ಲೆಟ್ ನಾಟಕದ ಬಗ್ಗೆ ಮಾತಾಡ್ಬೇಕಾದ್ರೆ ಭಾಷೆ ಅದು ಕೇವಲ ವರ್ಡ್ಸ್ ಅನ್ನುವಂಥದ್ದು ಏನಿದೆ ಅದು ಜೀವಂತವಾಗಿರೋದಿಲ್ಲ, ಅದಕ್ಕೆ ಭಾವನೆಗಳನ್ನು ತುಂಬಿದಾಗ ಮತ್ತೆ ಅದು ನೈತಿಕತೆಯನ್ನ ಒಳಗೊಂಡಿದ್ದಾಗ ಅದಕ್ಕೆ ಅರ್ಥ ಸಿಗುತ್ತೆ ಅನ್ನುವಂಥದ್ದು ಭಾಷಾ ಶಿಕ್ಷಕರಲ್ಲಿ ಇದು ವಿಶೇಷವಾಗಿ ಇರಬೇಕು ಅಂತ ನನಗೆ ಅನ್ಸುತ್ತೆ ಸರ್. ಭಾಷಾ ಶಿಕ್ಷಕರಲ್ಲಿ ಎಸ್ಪೆಷಲಿ ಲ್ಯಾಂಗ್ವೇಜ್ ಟೀಚರ್ಸ್ ಅಂತ ಏನು ಕರಿತೀವಿ ಅದಕ್ಕೆ ಈ ನೈತಿಕತೆ ಅನ್ನೋದು ಬಹಳ ಹೆಚ್ಚಿರಬೇಕಾಗತ್ತೆ. ಅದಕ್ಕೆ ವಿದ್ಯಾರ್ಥಿಗಳು ಬಹುಶಃ ಈ ಭಾಷಾ ಶಿಕ್ಷಕರನ್ನ ಬಹಳ ಇಷ್ಟಪಡ್ತಾರೆ ಅಂತ ನನ್ನ ಒಂದು ಭಾವನೆ. ಯಾಕಂದ್ರೆ ನಾನು ಕೂಡ ಒಬ್ಬ ಕನ್ನಡ
ಪ್ರಾಧ್ಯಾಪಕನಾಗಿದ್ದೇನೆ. ಒಂದು ಒಳ್ಳೆ ಒಳನೋಟಗಳನ್ನ ನೀವು ಹೇಳಿದ್ರಿ, ಭಾಳ ಇಷ್ಟ ಆಯ್ತು ನನಗೆ. ಜೊತೆಗೆ ಇನ್ನೊಂದು, ಬಹುಶಃ ಈ ಜಗತ್ತಿನಲ್ಲಿ ನಾಟಕ ಆಡುವಂಥದ್ದು ಶೇಕ್ಸ್ಪಿಯರ್ನ ನಾಟಕಗಳ ಮೂಲಕವೇ ಅರ್ಥೈಸ್ಕೊಳ್ಬೇಕು ಅಂತ ಅನಿಸುತ್ತೆ. ನಾನು ಒಳ್ಳೆಯವನು, ನಾನು ಒಳ್ಳೆಯವನು ಅಂತ ಹೇಳುವಂಥದ್ದು ನಾನು ಒಳ್ಳೆಯವನು ಅಂತೇಳಿನೇ ಪ್ರತಿಬಿಂಬಿಸ್ಕೊಂಡು ಒಳಗಡೆ ಬೇರೆಯವ್ರ ಬಗ್ಗೆ ಈರ್ಷೆಗಳು, ಅಸೂಯೆ, ಮತ್ಸರ ಎಲ್ಲ ಇದ್ರೂ ಕೂಡ ಅವ್ರ ಬಗ್ಗೆ ಒಳ್ಳೆ ಭಾವನೆಗಳನ್ನ ತಳೆಯೋದ್ರ ಮೂಲಕ ನಾನು ಒಳ್ಳೆಯವನು ಅಂತ ಪ್ರತಿಬಿಂಬಿಸುವಂಥದ್ದಿದೆಯಲ್ಲ, ಅದು ಒಳ್ಳೆ ಒಳನೋಟ ಅಂತ ನನಗೆ ತುಂಬಾ ಒಂದು ವಿಶೇಷ ಚಿಂತನೆಗೆ ಅವಕಾಶ ಕೊಡ್ತದೆ ತಮ್ಮ ಮಾತುಗಳಲ್ಲಿ. ಮತ್ತೆ ಹ್ಯಾಮ್ಲೆಟ್ ನಾಟಕದ ಬಗ್ಗೆ ತಾವು ಮಾತಾಡ್ಬೇಕಾದ್ರೆ ಮತ್ತೊಂದು ವಿಷಯ ಹೇಳಿದ್ರಿ, ಸ್ತ್ರೀವಾದಿ ಹಿನ್ನೆಲೆಯಲ್ಲಿ ಮರುಮದುವೆ ಆದಂತದ್ದು ಅವನ ಹ್ಯಾಮ್ಲೆಟ್ ಅದನ್ನ ತಿರಸ್ಕರಿಸ್ತಾನೆ ಅಂತೇಳಿ. ನನಗೆ ಅನ್ಸುತ್ತೆ ಹ್ಯಾಮ್ಲೆಟ್ ಅಲ್ಲಿ ಚಿಕ್ಕಪ್ಪನನ್ನ ಕೊಲೆ ಮಾಡ್ಲಿಕ್ಕೆ ಹೋಗುವಂಥದ್ದು ಏನಿದೆ, ಎಲ್ಲೋ ತಾಯಿಯ ಭಾವನೆಗಳಿಗೆ ಅವನು ಬೆಲೆ ಕೊಡ್ಲಿಲ್ವೇನೋ ಅಂತ ನಂಗೆ ಭಾಷೆ ಆಗುತ್ತೆ. ಅಂದ್ರೆ ಸ್ತ್ರೀವಾದಿ ಹಿನ್ನೆಲೆ ಅಂತ ಮಾತಾಡಲಿಲ್ಲ, ಒಂದು ಹೆಣ್ಣು ಗಂಡನನ್ನ ಕಳ್ಕೊಂಡಾಗ ಸಹಜವಾಗಿ ಗಂಡು ಹೇಗೆ ಮರುಮದುವೆ ಆಗ್ತಾನೆ, ಹಾಗೆ ಹೆಣ್ಣಿಗೂ ಕೂಡ ಅಂತ ಒಂದು ಮನೋ ಅಭಿಲಾಷೆ ಇರ್ತದೆ ಅನ್ನೋಂಥದ್ದು ಇರ್ತದೆ. ಅದನ್ನ ಯಾವ ಹಿನ್ನೆಲೆಯಲ್ಲಿ ಶೇಕ್ಸ್ಪಿಯರ್ ಅರ್ಥೈಸಿದಾರೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಸಹಜವಾದಂತ ಪ್ರತಿಕ್ರಿಯೆ, ಒಂದು ಹೆಣ್ಣಿಗೆ ತಂದೆಯಾದಂತ ಒಂದು ಆಸೆ ಇದ್ದು ಆ ಆಸೆಯನ್ನ ಅವನು ಅವಳು ಅಲ್ಲಿ ಪೂರೈಸಿಕೊಂಡಿದ್ದಾಳೆ ಅಂತೇಳಿ ನಾನು ಅದನ್ನು ಪರಿಭಾವಿಸ್ತೇನೆ. ಇದು ನನಗೆ ತಾವು ಹೇಳುವಂತ ಮಾತುಗಳಲ್ಲಿ ಕಂಡಂತ ಒಂದು ಒಳನೋಟ ಅಂತೇಳಿ ನಾನು ಪರಿಭಾವಿಸ್ತೇನೆ. ಧನ್ಯವಾದ. ಪ್ರಕಾಶ್, ಇದು 16ನೇ ಶತಮಾನದ ನಾಟಕ ಇದು. ನಾವು ನೀವೆಲ್ಲ 20, 21ನೇ ಶತಮಾನದಲ್ಲಿ ಇದ್ದೇವೆ. ಈಗ ಮಹಿಳಾವಾದ ಬಂದಿದೆ, ಆಮೇಲೆ ಮಹಿಳೆಯರು ಸಾಕಷ್ಟು ಬದಲಾವಣೆ ಆಗಿದ್ದಾರೆ, ಅವರು ಬದುಕನ್ನ ಜೀವನವನ್ನ ನೋಡುವ ದೃಷ್ಟಿಕೋನ ಕೂಡ ಬದಲಾಗಿದೆ. 16ನೇ ಶತಮಾನದ ಒಂದು ಎಲಿಜಾಬೆತ್ ರಾಣಿಯ ಕಾಲದ ಒಂದು ಸಮಾಜ ಇದೆಯಲ್ಲ, ಅದು ಬಹಳ ಟ್ರೆಡಿಷನಲ್ ಆದಂತ ಸಮಾಜ ಆಗಿತ್ತು. ಈಗಲೂ ಕೂಡ ನೀವು ಒಂದು ಹೆಣ್ಣಿನ ದೃಷ್ಟಿಯಿಂದ ಅಥವಾ ಮಹಿಳೆಯ ದೃಷ್ಟಿಯಿಂದ ಈ ಮಾತು ಸರಿ ಅನಿಸ್ಬೋದು ಏನೋ, ಆದ್ರೆ ಯಾವ ಮಗನೂ ಕೂಡ ನಾನು ಹೇಳ್ತಾ ಇರುತ್ತೆ, ಒಂದು 95% ಹೇಳ್ತಾ ಇದ್ದೇನೆಲ್ಲ, ತಾಯಿಯ ಮರುಮದುವೆಯನ್ನ ಒಪ್ಕೊಳ್ಳೋದಿಲ್ಲ, ಮಗನೂ ಒಪ್ಕೊಳ್ಳೋದಿಲ್ಲ, ಮಗಳು ಒಪ್ಕೊಳ್ಳೋದಿಲ್ಲ. ಎಲ್ಲೋ ಒಬ್ಬ ಮಗ ಮಗಳು ತಾಯಿ ತಂದೆ ತಾಯಿಯನಿಗೆ ಮರುಮದುವೆ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇಟ್ಸ್ ಎ ವೆರಿ ರೇರ್ ಹ್ಯಾಪನಿಂಗ್. ಹೀಗಾಗಿ ತಂದೆಯ ಸ್ಥಾನದಲ್ಲಿ ಬೇರೊಬ್ಬನನ್ನ ಸ್ವೀಕಾರ ಮಾಡ್ಲಿಕ್ಕೆ ಅಥವಾ ತಾಯಿಯ ಸ್ಥಾನದಲ್ಲಿ ಇನ್ನೊಬ್ಬನ ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಪುರುಷನಿಗಿದೆ ಅಂತಿರಲ್ಲ, ಚಿಕ್ಕಮ್ಮನನ್ನ ಅಂದ್ರೆ ಈಗ ಗಂಡ ಹೆಂಡತಿ ಸತ್ತಿರ್ತಾಳೆ, ಅವನು ಬೇರೊಬ್ಬಳನ್ನ ಮದುವೆ ಆಗ್ತಾನೆ, ಅವಳನ್ನ ಆ ಮೊದಲನೇ ಹೆಂಡತಿ ಮಕ್ಕಳು ಹೇಗ್ ನೋಡ್ತಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ ಇದೆ ಇಲ್ಲಿ. ಇಟ್ಸ್ ಎ ಬಯೋಲಾಜಿಕಲ್ ಸೈಕೋಲಾಜಿಕಲ್ ಪ್ರಾಬ್ಲಮ್ ಅಂತ ಅನಿಸ್ತದೆ, ಬೋತ್ ಬಯೋಲಾಜಿಕಲ್ ಅಂಡ್ ಸೈಕೋಲಾಜಿಕಲ್ ಪ್ರಾಬ್ಲಮ್ ಅಂತ ನನಗೆ ಅನಿಸ್ತದೆ. ಆಮೇಲೆ ಹ್ಯಾಮ್ಲೆಟ್ ಆ ಒಂದು ಕಾಲದ ಯುವಕ, ಅದಲ್ಲದೇ ತನ್ನ ತಂದೆಯ ಸಾವುಗೆ ಕಾರಣ ಆಗಿರ್ತಾನೆ. ಮರುಮದುವೆ ಆಗೋದು ಅಂತಂದ್ರೆ ಗಂಡನನ್ನು ಕೊಂದವನೊಂದಿಗೆ ನಾನು ಮದುವೆ ಆಗೋದಿದೆಯಲ್ಲ, ದಟ್ ಮೇಕ್ಸ್ ಎ ಬಿಗ್ ಡಿಫ್ರೆನ್ಸ್ ಪ್ರಕಾಶ್. ಸೊ ಹೀಗಾಗಿ ಅವನಿಗೆ ಅದನ್ನ ಸ್ವೀಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಆಗ್ಲಿ ಒಂದ್ ಸ್ವಲ್ಪ ಗ್ಯಾಪ್ ಬೇಕಲ್ಲ ಅಂತ ಅವನು ನಿನ್ನೆ ಮೊನ್ನೆ ಗಂಡ ಸತ್ತಿದ್ದಾನೆ, ಆಮೇಲೆ ಶವ ಸಂಸ್ಕಾರಕ್ಕಾಗಿ ಆ ಶವಯಾತ್ರೆಗಾಗಿ ಮಾಡಿದ ಅಡುಗೆನ್ನೇ ನೀವು ಇಲ್ಲಿ ಮದುವೆ ಮಂಟಪದಲ್ಲಿ ಸರ್ವ್ ಮಾಡ್ತೀರಿ ಅಂತ ಅನ್ನೋದಾದ್ರೆ ಏನ್ ಅರ್ಥ ಇದಕ್ಕೆ ಅಂತ ಅನ್ನೋದು. ಆಮೇಲೆ ಈ ವಿಶ್ವಾಸ ಅಂತ ಅನ್ನೋದು ಒಂದು ಪ್ರಶ್ನೆ ಇದೆ, ವಿಶ್ವಾಸ ಇಂತ ಅನೇಕ ಪ್ರಶ್ನೆಗಳು ಇವೆ. ಸರ್, ಇಲ್ಲೊಂದು ಇನ್ನೊಂದು ಪ್ರಶ್ನೆ ಇದೆ, ಶಂಕರ್ ಅನ್ನೋರು ಚಾಟ್ ಬಾಕ್ಸ್ ಅಲ್ಲಿ ಹಾಕಿದ್ದಾರೆ, ಅದು ಇಂಗ್ಲಿಷ್ ಅಲ್ಲಿ ಇದೆ, ಅದನ್ನ ನಾನು ಓದ್ತೀನಿ ಸರ್. ಹ್ಯಾಮ್ಲೆಟ್ ಈಸ್ ಒನ್ ಸೈಡೆಡ್ಲಿ ರಿಫ್ಲೆಕ್ಟಿವ್ ಅಂಡ್ ಇನ್ಡಿಸ್ಪೋಸ್ ಟು ಆಕ್ಷನ್ ವೀಕ್ನೆಸ್, ಅ ಮಿಯರ್ ಸ್ಕಾಲರ್ ಹೂ ಹ್ಯಾಸ್ ನೆವರ್ ಫಾರ್ಮ್ಡ್ ಅ ರೆಸೊಲ್ಯೂಷನ್ ಆರ್ ಎಕ್ಸಿಕ್ಯೂಟೆಡ್ ಅ ಡೀಡ್. ಪ್ಲೀಸ್ ಎಲಾಬ್ರೇಟ್ ದಿಸ್ ಅಂತ ಹಾಕಿದ್ದಾರೆ ಸರ್. ಹೆಚ್ಚು ಕಡಿಮೆ ಇದನ್ನ ನಾನು ನನ್ನ ಭಾಷಣದುದ್ದಕ್ಕೂ ನಾನು ಅದನ್ನೇ ಹೇಳಿದೆ. ಅಂದ್ರೆ ಈ ಪ್ರತೀಕಾರ ತೆಗೆದುಕೊಳ್ಳಿಕ್ಕೆ ಯಾಕೆ ಅವನು ಹಿಂಜರಿತಾನೆ, ಆಮೇಲೆ ಯಾಕೆ ಅಷ್ಟು ಸಮಯವನ್ನ ತೆಗೆದುಕೊಡ್ತಾನೆ, ಯಾಕೆ ಅಷ್ಟು ದೀರ್ಘವಾಗಿ ವಿಚಾರ ಮಾಡ್ತಾನೆ ಅಂತ ನಾನು ಆಗ್ಲೇ ಅನೇಕ ಮಾತುಗಳನ್ನ ಹೇಳಿದೆ. ಯಾಕೆಂತಂದ್ರೆ
ಅವನು ಹ್ಯಾಮ್ಲೆಟ್ ಒಬ್ಬ ಮೂರ್ಖ ಅಲ್ಲ, ಅವನು ಅವನು ಪೆದ್ದ ಆಗಿರೋದಿಲ್ಲ, ಅವನು ವಿಚಾರವಂತ ಬುದ್ಧಿವಂತ ವಿಚಾರ ಮಾಡ್ತಾನೆ ಅನ್ನೋದು ಒಂದು. ಎರಡನೇದು ಏನಂತಂದ್ರೆ ಅವನಿಗೆ ಇಲ್ಲಿ ಒಂದು ಮನಃಶಾಸ್ತ್ರೀಯ ನೆಲೆ ಅಂತ ನಾನು ಅಂದೆ, ಅದನ್ನು ಬಹಳ ನಾನು ವಿಸ್ತಾರ ಮಾಡಲಿಕ್ಕೆ ಹೋಗಲಿಲ್ಲ. ಫ್ರಾಯ್ಡನ್ನು ನಾನು ಪ್ರಸ್ತಾಪ ಮಾಡಿದೆ, ಆದರೆ ಚರ್ಚೆಗೆ ಎತ್ಕೊಳ್ಳಿಲ್ಲ. ಅಲ್ಲೆಲ್ಲ ಇದಕ್ಕೆ ಸ್ವಲ್ಪ ಸಣ್ಣ ಪುಟ್ಟ ಉತ್ತರಗಳಿವೆ ಇವೆ. ಉದಾಹರಣೆಗೆ ಹ್ಯಾಮ್ಲೆಟ್ ಕೂಡ ತನ್ನ ತಾಯಿಯನ್ನು ಪ್ರೀತಿ ಮಾಡ್ತಾ ಇರ್ತಾನೆ, ಈ ಕಾರಣಕ್ಕಾಗಿ ಆ ತಾಯಿ ಮರುಮದುವೆಯನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಯಾವ ರೀತಿಯ ಒಂದು ಪ್ರೇಮ? ಇದು ಕೇವಲ ಒಂದು ಸಹಜವಾದಂತಹ ತಾಯಿ ಮಗನ ಪ್ರೇಮವೋ, ಅಥವಾ ಇದಕ್ಕೇನಾದ್ರೂ ಒಂದು ಸೆಕ್ಷುವಲ್ ಆಂಗಲ್ ಅದಕ್ಕಿದೇನೋ? ಇಂಥ ಪ್ರಶ್ನೆಗಳು ಕೂಡ ಅಲ್ಲಿ ಅಲ್ಲಿ ಬರ್ತವೆ. ನಿಮಗೆ ಗಿರೀಶ್ ಕಾರ್ನಾಡರ ತುಗ್ಲಕ್ ನಾಟಕದಲ್ಲಿ ತುಗ್ಲಕ್ ಮತ್ತು ಅವನ ಸ್ಟೆಪ್ ಮದರ್ ರಿಲೇಷನ್ ಬರ್ತದೆ ಅಲ್ಲಿ. ಕನ್ನಡದ ಯಾವ ವಿಮರ್ಶಕರು ಇದ್ರ ಬಗೆಗೆ ಬರೆದದ್ದು ನನಗೆ ಗೊತ್ತಿಲ್ಲ. ಕುರ್ತಕೋಟಿಯವರು ಚರ್ಚೆಯಲ್ಲಿ ಮಾತ್ರ ಪ್ರಸ್ತಾಪ ಮಾಡಿದ್ರು. ಏನಂತಂದ್ರೆ ಇವ್ರಿಗೆ ತುಗ್ಲಕ್ಕನಿಗೆ ತುಗ್ಲಕ್ ಸೀಮ್ಸ್ ಟು ಹ್ಯಾವ್ ಎನ್ ಅಫೇರ್ ವಿತ್ ಹಿಸ್ ಸ್ಟೆಪ್ ಮದರ್ ಅಂತ ಅದರಲ್ಲಿ ಹಾಗೆ ಒಂದು ಚರ್ಚೆ ಬರ್ತದೆ. ಅವಾಗಾಕಿ ಅವನ ಪೊಲಿಟಿಕಲ್ ಅಡ್ವೈಸ್ ಇರ್ತಾನೆ ನಜೀಮ್ ಅಂತೇಳಿ ಆ ನಾಟಕದಲ್ಲಿ. ಬಹಳ ಅದ್ಭುತವಾದ ನಾಟಕ ನಿಮಗೆ ಇದು ತುಗ್ಲಕ್. ಆ ನಜೀಬನಿಗೆ ಮೇಲೆ ತುಗ್ಲಕ್ನಿಗೆ ಬಹಳ ಗಾಢವಾದಂತ ವಿಶ್ವಾಸ ಪ್ರೀತಿ ಇರ್ತದೆ. ಅವನನ್ನ ಕೊಲಿಸ್ಬಿಡ್ತಾಳೆ ಆಕಿ, ಚಿಕ್ಕಮ್ಮ ಕೊಲಿಸ್ಬಿಡ್ತಾಳೆ. ಕೊನೆಗೆ ಆ ಚಿಕ್ಕಮ್ಮ ಕೊಲಿಸಿದಾಳೆ ಅನ್ನೋದು ಗೊತ್ತಾದಾಗ ಅವಳನ್ನ ರಸ್ತೆ ಮೇಲೆ ನಿಲ್ಲಿಸಿ ಕಲ್ಲಿನಿಂದ ಹೊಡಿಸಿ ಚಿತ್ರಹಿಂಸೆಯನ್ನು ನೀಡಿ ಸಾಯಿಸ್ತಾನೆ ತುಗ್ಲಕ್. ಆ ಇಡೀ ಕಾಂಪ್ಲೆಕ್ಸಿಟಿಯನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಸೊ ಈ ಇಲ್ಲೂ ಕೂಡ ಅಂತ ಒಂದು ಸ್ವಲ್ಪ ಸೂಕ್ಷ್ಮವಾದ ಇದಾವೆ. ನನಗೆ ಯಾಕೋ ಈ ರೀತಿಯ ಓದುವಿಕೆಯಲ್ಲಿ ನನಗೆ ವಿಶ್ವಾಸ ಇಲ್ಲ. ಅದನ್ನ ಈಗ ಒಬ್ಬ ತಾಯಿ ಮಗನ ಸಂಬಂಧ ಅಥವಾ ತಂದೆ ಮಗಳ ಸಂಬಂಧ, ಹೆಣ್ಮಕ್ಳು ತಂದೆಯನ್ನ ಜಾಸ್ತಿ ಪ್ರೀತಿ ಮಾಡ್ತಾರೆ, ಗಂಡ್ಮಕ್ಳು ತಾಯಿನ ಪ್ರೀತಿ ಮಾಡ್ತಾರೆ, ಯಾರು ಅಲ್ಲೆಲ್ಲೋ ಒಂದ್ ಸೆಕ್ಷುವಲ್ ಅದು ಇದು ಹೇಳ್ತಾ ಇರ್ತಾರಲ್ಲ, ಇದೊಂದು ಮೆಂಟಲಿ ರಿಟಾರ್ಡೆಡ್ ಜನರು ಮಾಡತಕ್ಕಂತ ಒಂದು ಇದು ಅನ್ನಿಸ್ತದೆ. ನಾವೆಲ್ಲರೂ ಮಕ್ಕಳಿದ್ದೇವೆ ಅಲ್ಲ, ನಾವು ತಂಗಿಗೆ ಅಣ್ಣ ಆಗಿದ್ದೇವೆ, ಅಕ್ಕನಿಗೆ ತಮ್ಮ ಆಗಿದ್ದೇವೆ, ತಾಯಿಗೆ ಮಗನಾಗಿದ್ದೇವೆ. ಎಲ್ಲಾ ಸಂಬಂಧಗಳನ್ನ, ಇಡೀ ಮನುಷ್ಯ ಸಂಬಂಧಗಳನ್ನ ನಾವು ಒಂದು ಈ ಲೈಂಗಿಕ ದೃಷ್ಟಿಕೋನದಿಂದ ಸೆಕ್ಷುವಲ್ ಓರಿಯೆಂಟೇಷನ್ ಇಟ್ಕೊಂಡು ನೋಡೋದು ಸರಿಯಾದ ಕ್ರಿಯೆ ಅಲ್ಲ. ಹೀಗಾಗಿ ನಾನು ಅದನ್ನ ಹೆಚ್ಚು ಎಲಾಬರೇಟ್ ಮಾಡಲಿಕ್ಕೆ ಹೋಗ್ಲಿಲ್ಲ. ತಾತ್ವಿಕತೆಗೆ ಬೇರೆ ಬೇರೆ ಆಯಾಮಗಳಿಗೆ ನಾನು ಒತ್ತು ಕೊಟ್ಟೆ. ವಿಜಯಲಕ್ಷ್ಮಿ ಮತ್ತೆ ಪ್ರಶ್ನೆಗಳು ಇದಾವ? ಇಲ್ಲಿ ವಿನಯ್ ನಾಡಿ ನಮಸ್ತೆ ಹೇಳಿ ಯಾರು? ಹಾ ಸರ್, ನಾವು ಇಂಡಿಯಿಂದ ಬಂಡಗರ್ ಸರ್ ಅಂತ ಹೇಳಿ ಸರ್, ನಿಮ್ಮ ಸ್ಟೂಡೆಂಟ್ ಅವರ ಹಸ್ಬೆಂಡ್ ಸರ್ ನಾನು ಮಾತಾಡೋದು, ಬಂಡಗರ್ ಸರ್ ಅಂತ ಹೇಳಿ ಇದ್ದೀನಿ. ಹೌದಾ? ಯಾರು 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 ವಿದ್ಯಾರ್ಥಿನಿ ಸರ್? ಚಿದಂಬರ್ ಬಂಡಗರ್ ಅಂತ ಹೇಳಿ. ನನ್ನ ವಿದ್ಯಾರ್ಥಿನಿ ಯಾರು? ನಿಮ್ಮ ಮಿಸ್ಸೆಸ್ ಹೆಸರೇನು? ಡಾಕ್ಟರ್ ರಾಜಶ್ರೀ ಮಾರ್ನೂರ್, ಅಸಿಸ್ಟೆಂಟ್ ಪ್ರೊಫೆಸರ್ ಗವರ್ಮೆಂಟ್ ಡಿಗ್ರಿ ಕಾಲೇಜ್ ಇಂಡಿ ಸರ್. ಸರಿ ಮಾತಾಡಿ ಸರ್. ಈಗ ಪ್ರಿನ್ಸ್ ಹ್ಯಾಮ್ಲೆಟ್ಗೆ ಅವರ ತಂದೆಯ ಪ್ರೇತ ಬರುವುದು ಒಂದು ಮೆಟಾಫರ್ ಆಗಿ ಬಂದು ಕೇವಲ ರೂಮರ್ಸ್ಗಳು ಅಥವಾ ಅನ್ಕಾನ್ಸಿಯಸ್ ಮೈಂಡ್ ಅಲ್ಲಿ ಕೇಳಿದಂತ ವಿಚಾರಗಳು ಸೇಡನ್ನ ತೀರಿಸಿಕೊಳ್ಳಕ್ಕೆ ಮೋಟಿವ್ ಆಗಿ ಹಾಗೂ ಆ ಕೊಲೆಗೆ ಒಂದು ಸಮರ್ಥನೆಯಾಗಿ ಚಿತ್ರಿಸಿದಾರ ಅಂತೇಳಿ. ಆಕ್ಚುಲಿ ಗೋಸ್ಟ್ ಬರದೇ ಇರ್ಬೋದು, ಅಂದ್ರೆ ನಮಗ ಅದೊಂದು ಮೋಟಿವ್ ಆಗಿ, ಗೋಸ್ಟ್ ಆಗಿರ್ಲಿ ಅಥವಾ ಗಾಡ್ ಬರೋದಾಗ್ಲಿ ಒಂದು ಮೋಟಿವ್ ಆಗಿ ಅಥವಾ ನಾವು ಮಾಡುವ ಕೃತ್ಯಗಳಿಗೆ ಒಂದು ಕನ್ಫರ್ಮೇಶನ್ ಆಗಿ ಹಾಗೇನು ಚಿತ್ರಿಸಿ ಮೆಟಾಫರ್ ಆಗಿ ಬಂದಿದೆಯಾ ಅಂತೇಳಿ ಒಂದು ಅಭಿಪ್ರಾಯ ಸರ್ ನಿಮ್ಮಿಂದ ಕೇಳ್ಬೇಕಂತೇಳಿ. ಬಟ್ ದಿಸ್ ಇಸ್ ವೆರಿ ಎಕ್ಸೈಟಿಂಗ್ ರೀಡಿಂಗ್. ಬಹಳ ಖುಷಿ ಆಯ್ತು ನನಗೆ ನಿಮ್ಮ ಮಾತನ್ನ ಕೇಳಿ. ಇದು ನನಗೆ ಹೊಳದೇ ಇರಲಿಲ್ಲ, ಐ ಆಮ್ ರಿಯಲಿ ಎಕ್ಸೈಟೆಡ್ ಟು ಲಿಸನ್ ಟು ಯು. ಚಿದಂಬರ್, ಚಿದಂಬರ್ ಅಲ್ಲ ನಿಮ್ಮ ಹೆಸರು ಸರ್? ಅವರು ಕಟ್ಟಿ ಸರ್ ಸ್ಟೂಡೆಂಟ್ ಕೂಡ. ಹೌದು ಸರ್. ಇರ್ಲಿ, ಇದಕ್ಕೆ ನನ್ನ ಕಟ್ಟಿಯವರು ವಿದ್ಯಾರ್ಥಿ. ಓ, ನಾವು ನಮ್ಮ ಗುರುಗಳು, ನಾವೆಲ್ಲ ಒಬ್ಬ ಒಬ್ಬ ಗುರುವಿನ ಶಿಷ್ಯರು ಆಗ್ಲಿ. ಇದಕ್ಕೆ ನನ್ನ ಪ್ರತಿಕ್ರಿಯೆ ಏನು ಅಂತಂದ್ರೆ, ಇದು ಕೇವಲ ಮೆಟಫರ್ ಅಲ್ಲ, ಆ ರೀತಿಯಾಗಿ ನೀವು ಅದನ್ನ ಅರ್ಥ ಮಾಡ್ಕೊಳ್ಬಹುದು, ಅದಕ್ಕೆ ಯಾವ ತೊಂದರೆ ಇಲ್ಲ. ಯಾರು ನಿಮ್ಮನ್ನ ತಡೆಯೋದಿಲ್ಲ, ಆ ರೀತಿ ಅರ್ಥ ನೀವು ಮಾಡ್ಕೊಳ್ಬಹುದು ಅಥವಾ. ಬಟ್ ಇಟ್ ಇಸ್ ಅನ್ ಎಕ್ಸೈಟಿಂಗ್ ಇಂಟರ್ಪ್ರಿಟೇಷನ್. ಆದ್ರೆ
ನಾಟಕವನ್ನ ನಾಟಕದ ಸಂದರ್ಭದಲ್ಲಿ ಅದು ಒಂದು ಮೆಟಾಫರ್ ಅಲ್ಲ, ಅದೊಂದು ಪಾತ್ರನೇ, ಅದು ಪಾತ್ರನೇ, ಅದು ಪಾತ್ರ ಆಗಿನೇ ರಂಗಭೂಮಿ ಮೇಲೆ ಬರ್ತದೆ. ಅದು ಒಂದು ಸಲ ಬರೋದಿಲ್ಲ, ಅನೇಕ ಸಲ ಬರ್ತದೆ. ಆಮೇಲೆ ಅದು ಕೇವಲ ತಾಯಿಗೆ ಕಾಣಿಸ್ಕೊಳ್ಳೋದಿಲ್ಲ ಸತ್ಯ, ಆದ್ರೆ ಸ್ನೇಹಿತರಿಗೆ ಕಾಣಿಸ್ಕೊಳ್ತದೆ, ಅದು ಟ್ಯಾಬ್ಲೆಟ್ಗೆ ಕಾಣಿಸ್ಕೊಳ್ತದೆ, ಮತ್ತು ಸ್ನೇಹಿತರಿಗೆ ಕೂಡ, ಆತನ ಸ್ನೇಹಿತರಿಗೆ ಕೂಡ ಕಾಣಿಸ್ಕೊಳ್ತದೆ. ಆದ್ರೆ ಅವರಿಂದ ಕೇಳಿರುವ ಮಾತು, ಇವರಿಂದ ಕೇಳಿರುವ ಮಾತು, ಅಥವಾ ತಾನೇ ಊಹೆ ಮಾಡಿರೋದು, ಇವೆಲ್ಲವುಗಳು ಒಟ್ಟುಗೂಡಿಸಿ ಒಂದು ಒಂದು ಮೆಟಫರ್ ಆಗಿ ಅದು ಕಾಣಿಸ್ಕೊಳ್ತದೆ ಅಂತ ಅನ್ನುವ ಒಂದು ವಿಚಾರ ಇದೆಯಲ್ಲ, ಅದು ಬಹಳ ಅದ್ಭುತವಾದ ವಿಚಾರ. ನಿಮಗೆ ನಾನು ಕೃತಜ್ಞತೆಗಳನ್ನ ತಿಳಿಸ್ಬೇಕು. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್. ನಮಸ್ತೆ ಸರ್, ನಾನು ರಾಜೇಶ್ವರಿ. ಓ ನಮಸ್ತೆ ಮೇಡಮ್. ಸರ್ ನಮಸ್ತೆ ಸರ್, ಬಹಳ ಚೆನ್ನಾಗಿ ಹ್ಯಾಮ್ಲೆಟ್ ನಾಟಕವನ್ನು ಪ್ರಸ್ತುತಪಡಿಸಿದ್ದೀರಿ ಸರ್ ವಿವಿಧ ನೆಲೆಗಳಲ್ಲಿ. ಸರ್ ನಂದೊಂದು ಅನಿಸಿಕೆ, ಹ್ಯಾಮ್ಲೆಟ್ ನಾಟಕ ಒಂದು ಪುರುಷ ಪ್ರಧಾನ ವ್ಯವಸ್ಥೆಯನ್ನು ಒಂದು ಪೋಷಿಸುವ ನಾಟಕವಾಗಿ ನನಗೆ ಕಂಡು ಬಂದಿದೆ. ಬೇರೆ ಬೇರೆ ಅದರಲ್ಲಿ ಅವನ ಶೈಲಿ ಇರ್ಬೋದು ಅಥವಾ ಮಾತುಗಳು ಇರ್ಬೋದು, ಅದೆಲ್ಲವೂ ಕೂಡ ನಾವು ಒಪ್ಪಿಕೊಳ್ಳುವಂತಹ ಅಂಶಗಳಿದ್ರೂ ಕೂಡ ಒಂದು ನೆಲೆಯಲ್ಲಿ ಇವತ್ತಿನ ಓದಿನ ನೆಲೆಯಲ್ಲಿ ನಾವು ಅದನ್ನು ಗುರುತಿಸುವಾಗ ಆ ನೆಲೆಯಲ್ಲಿ ಗುರುತಿಸಬಹುದಾ ಅಂತ. ಯಾಕೆಂದರೆ ಈಡಿಪಸ್ ಕಾಂಪ್ಲೆಕ್ಸ್ನ ಬಗ್ಗೆ ನೀವೇನು ಹೇಳಿದ್ರಿ, ಅದಕ್ಕಿಂತಲೂ ನನಗೆ ಒಂದು ಪುರುಷನ ಅಹಂ ಇದಕ್ಕೆ ಕಾರಣ ಇರಬಹುದು ಅನ್ನುವಂಥದ್ದು. ಯಾಕೆಂದರೆ ಒಂದು ಕಾಲದ ಸಂಸ್ಕೃತಿಯನ್ನು ಅದು ಬಿಂಬಿಸುವ, ಅರ್ಥೈಸುವ ಒಂದು ಒಳ್ಳೆಯ ನಾಟಕವಾಗಿ ಕಂಡು ಬರುವಂತಹದ್ದು ನಿಜ. ಆದರೆ ಆ ಕಾಲದಲ್ಲಿಯೇ ಬೇರೆ ಬೇರೆ ಸಮುದಾಯಗಳಲ್ಲಿ, ಈವನ್ ಟ್ರೈಬ್ಸ್ ಅಲ್ಲಿ ಇರಬಹುದು, ಎಲ್ಲ ಕೆಲವು ಸಮುದಾಯಗಳಲ್ಲಿ ಅಂತಹ ಮರುಮದುವೆಯ ಪರಿಕಲ್ಪನೆ ಕೂಡ ಇತ್ತು. ಮತ್ತು ಇನ್ನೊಂದು ನೆಲೆ ಅಂತ ಹೇಳಿದ್ರೆ ಹೆಣ್ಣಿನ ಒಂದು ಅಸ್ತಿತ್ವವನ್ನ ಅಥವಾ ಆಕೆಯ ಒಂದು ವ್ಯಕ್ತಿತ್ವವನ್ನ ತಿರಸ್ಕರಿಸುವಂತಹ, ಅಥವಾ ಒಂದು ಹೆಣ್ಣಿಗೆ ಅಸ್ತಿತ್ವವೇ ಇಲ್ಲ, ಅದು ಗಂಡನ ಅಥವಾ ಮಗನ ಅಸ್ತಿತ್ವದ ಮೂಲಕ ಅವಳನ್ನ ಗುರುತಿಸುವಂತಹ ಅಥವಾ ಅವರ ಅಂಕೆಯಲ್ಲಿ ಇರಿಸುವಂತಹ ಪ್ರಯತ್ನದ ನೆಲೆ ಏನಿದೆ ಅದು ಕೂಡ ಇಲ್ಲಿ ಬಿಂಬಿತ ಆಗ್ತದೆ. ಆ ನೆಲೆಯಲ್ಲಿ ಒಂದು ಪುರುಷ ಪ್ರಧಾನ ವ್ಯವಸ್ಥೆಯನ್ನ ಪೋಷಿಸುವ ನಾಟಕವಾಗಿ ನನಗೆ ಕಂಡು ಬಂತು ಅನ್ನುವಂಥದ್ದು. ನಾನು ಅದನ್ನು ನೋಡುವ. ನಮಸ್ತೆ. ನಾನು ನಿಮ್ಮಿಂದ ನಿಮ್ಮ ಮಾತಿಗೆ ನನ್ನ ಒಂದು ಸಣ್ಣ ಸಹಮತ ಇದೆ. ಅನೇಕ ಜನ ಈ ಫೆಮಿನಿಸ್ಟ್ ರೀಡಿಂಗ್ಸ್ ಏನ್ ಮಾಡ್ತಾರಲ್ಲ ಅವರೆಲ್ಲರೂ ಹೆಚ್ಚು ಕಡಿಮೆ ಈ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಈ ನಾಟಕದ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇನಂದ್ರೆ ಮರು ಮದುವೆಗೆ ನಾಟಕಕಾರ ಅಡ್ಡಿಪಡಿಸೋದಿಲ್ಲ, ಯಾವ ಪಾತ್ರವೂ ಕೂಡ ಅಡ್ಡಿಪಡಿಸೋದಿಲ್ಲ. ಅಷ್ಟರ ಮಟ್ಟಿಗೆ ಹೆಣ್ಣಿನ ಸ್ವಾತಂತ್ರ್ಯವನ್ನ ಈ ನಾಟಕ ಎತ್ತಿ ಹಿಡಿತದೆ. ಅವಳು ಗರ್ಟ್ರೂಡ್ ಕ್ಲಾಡಿಯಸ್ ಅನ್ನ ಮದುವೆ ಆಗ್ತಾಳೆ, ತನ್ನ ಗಂಡನ ತಮ್ಮನನ್ನ ಮದುವೆ ಆಗ್ತಾಳೆ. ಹ್ಯಾಮ್ಲೆಟ್ ತಾಯಿಯ ಮರುಮದುವೆಯನ್ನ ಒಪ್ಪಿಕೊಳ್ಳೋದಿಲ್ಲ, ಅಲ್ಲಿ ಸ್ವಲ್ಪ ಪುರುಷ ಕೇಂದ್ರಿತ ಒಂದು ಚಿಂತನೆ ಇದೆ ಅಂತ ನಾವು ಅಂದ್ಕೋಬಹುದು. ಅದಕ್ಕೂ ಮುಖ್ಯವಾಗಿ ಅವನು ಯಾಕೆ ಈ ಮರುಮದುವೆಯನ್ನು ಇಷ್ಟಪಡೋದಿಲ್ಲ ಅಂತಂದ್ರೆ, ತನ್ನ ಚಿಕ್ಕಪ್ಪ ಕ್ಲಾಡಿಯಸ್ ತನ್ನ ತಂದೆಯನ್ನ ಕೊಲೆ ಮಾಡಿರ್ತಾನೆ. ಹೀಗಾಗಿ ತನ್ನ ತಂದೆಯನ್ನ ಕೊಲೆ ಮಾಡಿದವನನ್ನ, ತನ್ನ ಗಂಡನನ್ನ ಕೊಲೆ ಮಾಡಿದವನನ್ನ ಮದುವೆ ಆಗುವುದು ಅದು ಹೇಗೆ, ಅದು ನೈತಿಕವಾದಂತ ಒಂದು ಕೆಲಸ ಅಲ್ಲ ಅಂತ ಅನ್ನೋದು. ನಾವು ಈಗ ಈ ಫೆಮಿನಿಸಮ್ ಅನ್ನು ಕೂಡ ಒಂದು ಹ್ಯುಮನಿಸ್ಟಿಕ್ ಅಪ್ರೋಚ್ ಅಂತ ನೋಡ್ಬೇಕಾಗ್ತೈತಿ. ಅದನ್ನು ಒಂದು ಒಂದು ಮಾನವೀಯವಾದಂತ ಒಂದು ದೃಷ್ಟಿಕೋನ ಅಂತ ನಾವು ನೋಡ್ತಾ ಇದ್ದೇವೆ. ಸೊ ಅಲ್ಲೂ ಕೂಡ ಒಂದು ಮಾನವೀಯಲ್ಲ ಅಂತ ನನಗನ್ನಿಸ್ತದೆ. ಸ್ವಾತಂತ್ರ್ಯವನ್ನ ನಾವು ಬಳಸುವಾಗ ಆ ಸ್ವಾತಂತ್ರ್ಯ ಬಳಸುವಾಗೂ ಕೂಡ ಒಂದು ಒಂದು ವಿವೇಕ ಇರಬೇಕಾಗ್ತದೆ, ಒಂದು ಎಚ್ಚರಿಕೆ ಇರಬೇಕಾಗ್ತದೆ, ಒಂದು ನೈತಿಕತೆ ಎಚ್ಚರ ಇರಬೇಕಾಗ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಸರ್ ನಮಸ್ಕಾರ. ನಾನು ಹಲೋ. ಮಲ್ಲಿಕಾರ್ಜುನ್ ಅವರು ಮಾತಾಡಿ. ಸರ್ ನಮಸ್ತೆ ನಮಸ್ತೆ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಥ್ಯಾಂಕ್ ಯು. ಆಮೇಲೆ ಈಗಷ್ಟೇ ಈ ಮೇಡಮ್ ಅವರು ಒಂದು ಪ್ರಶ್ನೆ ಕೇಳಿದ್ರಲ್ಲ, ಈ ಫೆಮಿನಿಸಮ್ ಮತ್ತು ಈ ಫೆಮಿನಿಸ್ಟಿಕ್ ಅಪ್ರೋಚ್ ಇಂದ ಶೇಕ್ಸ್ಪಿಯರ್ ಅನ್ನು ಓದುದು ಸ್ವಲ್ಪ ತಪ್ಪು ಅಂತ ನನಗೆ ಅನ್ಸುತ್ತೆ. ಅಂದ್ರೆ ಫೆಮಿನಿಸಮ್ ತಪ್ಪಲ್ಲ, ಫೆಮಿನಿಸ್ಟಿಕ್ ಟೂಲ್ಗಳನ್ನ ಇಟ್ಕೊಂಡು
ನಾವು ಶೇಕ್ಸ್ಪಿಯರ್ನ ಅದರಲ್ಲಿ ವಿಶೇಷವಾಗಿ ಹ್ಯಾಮ್ಲೆಟ್ ಮ್ಯಾಕ್ಬೆತ್ ಒಥೆಲೋ ಮತ್ತು ಜೂಲಿಯಸ್ ಸೀಸರ್ ಈ ನಾಲ್ಕು ನಾಟಕಗಳನ್ನು ಕೂಡ ನೋಡುವಾಗ ಅಥವಾ ಬೇರೆ ನಾಟಕಗಳಲ್ಲಿ ನೋಡುವಾಗ ಒಂದು ಸಮಸ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ನೀವು ಈಗಾಗಲೇ ಹೇಳಿದಾಗೆ ಆ ಪ್ಲಾಟ್ ಇರ್ಬೋದು ಮತ್ತು ಅಲ್ಲಿಯ ಕ್ಯಾರೆಕ್ಟರ್ಗಳ ರಿಲೇಷನ್ ಇರ್ಬೋದು ಮತ್ತು ಅಲ್ಲಿ ಏರ್ಪಡುವ ಒಂದು ಪೊಲಿಟಿಕಲ್ ಕಾಂಟೆಕ್ಸ್ಟ್ ಇದೆಯಲ್ಲ ಆ ಪೊಲಿಟಿಕಲ್ ಕಾಂಟೆಕ್ಸ್ಟ್ ಬೇರೆ ಸೊ ಹಾಗಾಗಿ ಇದು ಸಾರಾಸಗಟವಾಗಿ ಒಂದು ಸಾಮಾನ್ಯ ಜೀವನದಲ್ಲಿ ಹೆಣ್ಣು ಗಂಡಿನ ಸಂಬಂಧವನ್ನು ಕುರಿತು ಮಾತನಾಡುವ ಒಂದು ಪ್ರಕ್ರಿಯೆ ಅಲ್ಲ ಸೊ ಆ ಕಾರಣದಿಂದ ಅದು ಹಾಗೆ ತಪ್ಪು ಅಂತ ಅನಿಸುತ್ತೆ ಅಂತ ನನ್ನ ಅಭಿಪ್ರಾಯ ಎರಡನೇದ್ದು ಒಂದು ತುಂಬಾ ಒಂದು ಫಿಲಾಸಫಿಕಲ್ ಡೈಲಾಮ ಒಂದಿದೆ ಆಮೇಲೆ ಒಂದು ಎಥಿಕಲ್ ಕ್ರೈಸಿಸ್ ಇದೆ ಇವು ಎರಡನ್ನು ಕೂಡ ಬಹಳ ಮುಖಾಮುಖಿ ಮಾಡುವಂತ ಮತ್ತು ಅಲ್ಲೊಂದು ದೊಡ್ಡ ಜಿಜ್ಞಾಸೆ ಬೆಳೆಯುತ್ತೆ ಹಾಗಾಗಿ ಈ ನಾಟಕಗಳನ್ನ ನೋಡಬೇಕಾದ ಕ್ರಮನೇ ಬೇರೆ ಇದೆ ಅಂತ ನನಗೆ ಅನ್ಸುತ್ತೆ ಆ ನೆಲೆಯಲ್ಲಿ ನೀವು ತುಂಬಾ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರಿ ಅಂದ್ರೆ ನಾವು ಅದು ಫೆಮಿನಿಸ್ಟಿಕ್ ಅಪ್ರೋಚ್ ಇಂದ ನೋಡಬಾರ್ದು ಅಂದ ತಕ್ಷಣ ಒಂದು ಆಂಟಿ ಫೆಮಿನಿಸಮ್ ಆಂಗಲ್ ಅಲ್ಲಿ ಕಾಣುತ್ತೆ ಬಟ್ ನನಗೆ ನಾನು ಅದರ ಪರವಾಗಿರವನೆ ಫೆಮಿನಿಸ್ಟ್ ಅಪ್ರೋಚ್ ನ ಪರವಾಗಿರವನೆ ಇದು ಯಾಕೆಂದ್ರೆ ನಮ್ಮ ಕನ್ನಡದ ಸಂದರ್ಭದಲ್ಲಿ ಕೂಡ ಪಂಪನ್ನು ಓದುವಾಗ ಕುಮಾರವ್ಯಾಸನ್ ಓದುವಾಗ ಜನ್ನನ್ನು ಓದುವಾಗಲೂ ಕೂಡ ಈ ಅಪಾಯಗಳು ಮತ್ತೆ ಮತ್ತೆ ಬರ್ತಾ ಇರ್ತವೆ ಈಗ ಉದಾಹರಣೆಗೆ ಕುಮಾರವ್ಯಾಸನ ಸಭಾಪರ್ವದಲ್ಲಿ ದ್ರೌಪದಿಯ ಬಗ್ಗೆ ಅವನು ಹೇಳುವ ಮಾತುಗಳಿದವಲ್ವ ಅದು ಸ್ವತಃ ಕುಮಾರವ್ಯಾಸನಿಗೆ ಆತರ ಸ್ತ್ರೀ ಲೋಲುಪನಾಗಿದ್ದ ಅನ್ನುವಂತ ಆರೋಪವನ್ನು ಹೊರಿಸುವ ಅಷ್ಟರ ಮಟ್ಟಿಗೆ ಕೂಡ ಅವು ಬರ್ತವೆ ಅಂದ್ರೆ ಅದೊಂದು ಆ ಸಮುದಾಯದ ಮತ್ತು ಆ ಕಾಲದ ಒಂದು ದೃಷ್ಟಿಕೋನವನ್ನು ಮಂಡಿಸುವ ಸಾಧ್ಯತೆ ಇದೆಯಲ್ಲ ಆಯಾಮಯದಿಂದ ಸೊ ಹಾಗಾಗಿ ಶೇಕ್ಸ್ಪಿಯರ್ ಅನ್ನ ನಾವು ಕಟ್ಟಕಟ್ಟೆಯಲ್ಲಿ ನಿಲ್ಲಿಸಿಬಿಟ್ಟು ಪುರುಷ ಪರವಾದ ಮತ್ತು ಪಿತೃಪ್ರಧಾನ ಸಮಾಜದ ಪರವಾಗಿ ಅವನು ಮಾತಾಡಿದಾನೆ ಅಂತ ಹೇಳೋದೇನೆ ಒಂದು ತರದ ತಪ್ಪು ಓದು ಅಂತ ಅನ್ಸುತ್ತೆ ಅಂದ್ರೆ ನಾನು ಹೇಳ್ತಾ ಇರೋದು ಈ ಮಿಸ್ ರೀಡಿಂಗ್ ಅನ್ನುವಂಥದ್ದು ಈ ಹೆರಾಲ್ಡ್ ಬ್ಲೂಮ್ನ ಮಿಸ್ ರೀಡಿಂಗ್ ಅಲ್ಲ ಬಟ್ ಇಟ್ ಇನ್ ರಿಯಲ್ ಸೆನ್ಸ್ ಇಟ್ಸ್ ಎ ಮಿಸ್ ರೀಡಿಂಗ್ ಅಂತ ಅನ್ಸುತ್ತೆ ಬಟ್ ಇಫ್ ಐ ಆಮ್ ರಾಂಗ್ ಐ ಆಮ್ ಸಾರಿ ಇಲ್ಲ ನನಗೆ ನಿಮ್ಮ ಮಾತಿನೊಂದಿಗೆ ನನಗೆ ಸಹಮತ ಇದೆ ನಾನು ಇದನ್ನೇ ಮೇಡಮ್ ಅವ್ರಿಗೆ ಹೇಳೋದಕ್ಕೆ ಪ್ರಯತ್ನ ಮಾಡಿದೆ ಅವರು ಆಮೇಲೆ ನೀವು ಹೇಳಿದ ಹಾಗೆ ಒಂದು 16ನೇ ಶತಮಾನದ ಅಥವಾ 12ನೇ ಶತಮಾನದ ಟೆಕ್ಸ್ಟ್ ಅನ್ನ 21ನೇ ಶತಮಾನದಲ್ಲಿ ನಿಂತು ನೋಡುವಾಗ ನಮ್ಮ ಎಲ್ಲಾ ಸಮಸ್ಯೆಗಳನ್ನ ಅಥವಾ ನಮ್ಮ ಈ ರೀಡಿಂಗ್ ಅನ್ನ ಅವನಲ್ಲಿ ಹೇಗೆ ಎಕ್ಸ್ಪೆಕ್ಟ್ ಮಾಡೋದು ಉದಾಹರಣೆಗೆ ನೋಡಿ ಅರಿಸ್ಟಾಟಲ್ನ ಪೊಯೆಟಿಕ್ಸ್ ಅಲ್ಲೂ ಕೂಡ ಅದು ಒಂದು ವಿಮರ್ಶಾ ಗ್ರಂಥ ಅಲ್ಲೂ ಕೂಡ ಇಂಥ ಮಾತುಗಳು ಬರ್ತವೆ ಅವನು ಯಾವುದೋ ಒಂದು ಸಂದರ್ಭದಲ್ಲಿ ಉದಾಹರಣೆಗೆ ಹೆಣ್ಣಿನ ಒಂದು ಮಿತಿಯನ್ನ ಪ್ರಸ್ತಾಪ ಮಾಡ್ತಾನೆ ನನಗೆ ಅದರ ಇಡೀ ಡಿಸ್ಕೋರ್ಸ್ ನೆನಪಾಗ್ತಾ ಇಲ್ಲ ಅದನ್ನ ಓದಿದಾಗ ನನಗೂ ಆಶ್ಚರ್ಯ ಅನ್ನಿಸ್ತು ಏನಪ್ಪ ಅರಿಸ್ಟಾಟಲ್ ಹೀಗೆಲ್ಲ ಮಾತಾಡ್ತಾನಲ್ಲ ಸ್ತ್ರೀಯರ ಬಗ್ಗೆ ಅಂತ ನನಗೆ ಅನಿಸ್ತು ಬಟ್ ಅದೊಂದು ಆ ಕಾಲದ ಒಂದು ಒಂದು ಪ್ರತಿಕ್ರಿಯೆ ಅದು 4ನೇ ಶತಮಾನದ ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿ ಗ್ರೀಕ್ನಲ್ಲಿ ಯಾವ ಸಂಸ್ಕೃತಿ ಇತ್ತು ಸಾಮಾಜಿಕ ಅಲ್ಲಿಯ ಒಂದು ಸಮಾಜದ ಒಂದು ರಚನೆ ಹೇಗಿತ್ತು 16ನೇ ಶತಮಾನದಲ್ಲಿಯ ಒಂದು ಸಾಮಾಜಿಕ ರಚನೆ ಹೇಗಿತ್ತು ಅನ್ನುವ ಹಿನ್ನೆಲೆಯಲ್ಲಿ ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಮಾತುಗಳನ್ನ ಆಡ್ಬೇಕಾಗ್ತದೆ ನೀವು ಹೇಳಿದ ಹಾಗೆ ನಿಮ್ಮ ಒಂದು ಅನಾಲಿಸಿಸ್ ನನಗೆ ಇಷ್ಟ ಆಯ್ತು ಈ 5 ನಾಟಕಗಳನ್ನ ಪ್ರಮುಖವಾಗಿ ಜೂಲಿಯಸ್ ಸೀಸರ್ ಒಳಗೊಂಡ ಹಾಗೆ 5 ನಾಟಕಗಳನ್ನ ನೋಡ್ತಕ್ಕಂಥ ನಮ್ಮ ಕ್ರಮ ಬೇರೆ ಆಗಿರಬೇಕು ಅಂತ ಅನ್ನೋದು ರೀಡಿಂಗ್ ಬಗ್ಗೆ ಮಲ್ಲಿಕಾರ್ಜುನ್ ನಾವು ಅನೇಕ ಉಪನ್ಯಾಸಗಳನ್ನ ಬರೀ ರೀಡಿಂಗ್ ಮೇಲೆ ಮಾಡಬೇಕು ಅಂತ ಅನ್ನಿಸ್ತದೆ ಇತ್ತೀಚೆಗೆ ನಮ್ಮ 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 ಓದುವ ಕ್ರಮಗಳಲ್ಲಿ ದೊಡ್ಡ ಮಟ್ಟದ ಒಂದು ಲೋಪ ನನಗೆ ಕಾಣಿಸ್ತಾ ಇದೆ ದೊಡ್ಡ ಮಟ್ಟದ ಲೋಪ ಕಾಣಿಸ್ತಾ ಇದೆ ಒಂದು ಮೇರು ಕೃತಿಯನ್ನ ಒಂದೇ ಒಂದು ದೃಷ್ಟಿಕೋನದಿಂದ ನೋಡಿ ಅದರ ನಮ್ಮ ಮಿತಿಗಳನ್ನ ಅದರ ಮೇಲೆ ಹಾಕುವುದೇನೆಲ್ಲ ಇದು ಕೂಡ ಒಂದು ತಪ್ಪು ಓದುವಿನ ಕ್ರಮ ಅಂತ ಅನಿಸ್ತದೆ ಮತ್ತೆ ಚರ್ಚೆ ಮಾಡಬಹುದು ಕರೆಕ್ಟ್ ಸರ್ ಆಮೇಲೆ ಇನ್ನೊಂದು ಅಂಶ ಏನು ಅಂದ್ರೆ ಈ ನಾಟಕ ರಚನೆಯ ಸ್ವರೂಪನೇ ಇದೆ ಅಲ್ವಾ ಅದು ಸ್ವಲ್ಪ ಬೇರೆ ಸಾಹಿತ್ಯ ಪ್ರಕಾರಗಳಿಗಿಂತ ಭಿನ್ನವಾಗಿತ್ತು ಯಾಕಂದ್ರೆ ನಾಟಕಕ್ಕೆ ಒಂದು ಮೂಲ ಅಂತ ಒಂದು ತಗೊಂಡಿರ್ತಾರೆ ಅದನ್ನ ಪುರಾಣಗಳಿಂದನೋ ಜಾನಪದದಿಂದನೋ ಯಾವುದೋ ಐತಿಹ್ಯಗಳಿಂದನೋ ಅಥವಾ ಈ ರಾಜಕೀಯ ಚರಿತ್ರೆ ಜನರಿಂದನೋ ಇವನು ತುಗಲಕ್ ಮೆನ್ಷನ್ ಮಾಡಿರುತ್ತೆ ತುಗಲಕ್ ಇರ್ಬೋದು ತಲೆದಂಡ ಇರ್ಬೋದು ಅಥವಾ ಬೇರೆ ಬೇರೆ ಕನ್ನಡದ ನಾಟಕಗಳು ಇರ್ಬೋದು ಅಥವಾ ಶೇಕ್ಸ್ಪಿಯರ್ ಅಥವಾ ಬ್ರೆಟ್ಟನ ನಾಟಕಗಳು ಅಲ್ಲಿ ಅದು ಇರೋದ್ರಿಂದ ಆ ಒಂದು ಕಾಂಟೆಕ್ಸ್ಟ್ ಅಲ್ಲಿ ಇರೋದ್ರಿಂದ ನಾವು ನೇರವಾಗಿ ಇಲ್ಲಿ ಈ ನಾಟಕಕಾರರನ್ನ
ಈ ನೆಲೆಯಲ್ಲಿ ನೋಡಕ್ಕಲ್ಲ, ಬಟ್ ನಾಟಕದ ಒಳಗಡೆ ಆಯಾಮಗಳು ಇವಾಲ್ವ್ ಆಗ್ತಾ ಇದಾವೆ, ಬಟ್ ಆ ಸಂಗತಿಗಳನ್ನ ನಾವು ಈಗ ಅಡ್ರೆಸ್ ಮಾಡಬಹುದು, ಅದನ್ನ ಪ್ರಶ್ನೆ ಮಾಡಬಹುದು, ಅದ್ರ ಬಗ್ಗೆ ತಕ್ರಾರಿಲ್ಲ ನನಗೆ. ಬಟ್ ಆದ್ರೆ ಶೇಕ್ಸ್ಪಿಯರ್ನೇ ಅವನು ಸ್ತ್ರೀ ವಿರೋಧಿ ಆಗಿದ್ದ ಅಂತ ಹೇಳೋ ಮಾತನ್ನ ನನಗೆ ಸ್ವಲ್ಪ ಅರ್ಗಿಸ್ಕೊಳಕಾಗಲ್ಲ. ಈ ಪೋಸ್ಟ್ ಕೊಲೋನಿಯಲ್ ಥಿಂಕರ್ಸ್, ಪೋಸ್ಟ್ ಕೊಲೋನಿಯಲ್ ವಿಮರ್ಶೆ ಕೂಡ ಹೀಗೇನೆ. ಅವನು ಈ ಒಂದು ಸಾಮ್ರಾಜ್ಯಶಾಹಿಯ ಪ್ರತಿಪಾದಕ, ಸಾಮ್ರಾಜ್ಯಶಾಹಿಯ ರಕ್ಷಕ, ಸಾಮ್ರಾಜ್ಯಶಾಹಿಯ ಪೋಷಕ ಅಂತ ಒಂದು ನಿಲುವು ಬಂದ್ಬಿಡ್ತದಲ್ಲ. ಟೆಂಪೆಸ್ಟ್ ನಾಟಕದಲ್ಲಿನೂ ಬರುತ್ತಲ್ಲ, ಈಗ ಅವನು ಪ್ರಾಸ್ಪರಸ್ ಮತ್ತು ಇವನು ಯಾರವನು ಕ್ಯಾಲಿಬನ್, ಕ್ಯಾಲಿಬನ್ ಅದು ಬಟ್ ಒಂದು ಪೋಸ್ಟ್ ಕೊಲೋನಿಯಲ್ ರೀಡಿಂಗ್ ಆಗಿ ಅಲ್ಲಿ ರಿವರ್ಸ್ ಆಗಿದ್ರೆ ಅವನು ಅದೇ ಅದು ಪೋಸ್ಟ್ ಕೊಲೋನಿಯಲ್ ಟೆಸ್ಟ್ ಆಗಿ ನೋಡ್ತಾ ಇದ್ದೀವಿ ಅದನ್ನ. ನಮಸ್ಕಾರ ಬಸವರಾಜ್ ಅವ್ರೆ. ನಮಸ್ಕಾರ ಸರ್. ನಮಸ್ಕಾರ, ಬಹಳ ಚೆನ್ನಾಗಿ ಮಾತಾಡಿದ್ರಿ, ಖುಷಿ ಅನಿಸ್ತು. ಎಲ್ಲಾ ನಾಟಕಗಳಲ್ಲಿ ರಂಧನ ಗದಾಯುದ್ಧದಲ್ಲಿ ಮರುಳುಗಳ ಪ್ರಸಂಗ ಅಂತ ಬರ್ತದೆ, ಬಹಳ ಅದ್ಭುತವಾಗಿ. ಯಾಕಂದ್ರ ದುರ್ಯೋಧನನು ಹೋಗ್ತಾ ಇರ್ತಾನೆ ಹೇಳಿಕೆ ಮೇರೆಗೆ, ಅಲ್ಲಿ ಭೀಷ್ಮನನ್ನ ರಕ್ತವನ್ನು ಕುಡಿಬೇಕಂದ್ರೆ ಇನ್ನೂ ಅವನ ಜೀವನ ಹಿಡ್ಕೊಂಡಿದ್ದಾನೆ, ನಿನ್ನ ತಮ್ಮನ ರಕ್ತವನ್ನು ಕುಡಿಬೇಕು ಅಂತ ಹೇಳಿದ್ರೆ ಆಗ್ಲೇ ಭೀಮ್ ಕುಡಿದ್ ಬಿಟ್ಟಿದ್ದಾನೆ, ನಿನ್ನ ರಕ್ತವನ್ನು ಕುಡಿಬೇಕು ಅಂತ ಹೇಳಿ ತಿಳ್ಕೊಂಡು ಬಹಳಷ್ಟು ಒಂದು ಕುಣಿದಾಟವನ್ನು ಮಾಡ್ತಾ ಇರ್ತವೆ. ಅಂದ್ರೆ ಕಾವ್ಯಗಳಲ್ಲಿ ನಾಟಕಗಳಲ್ಲಿ ಆ ಒಂದು ಭೂತ ಪ್ರಸಂಗ ಅಂದ್ರೆ ದೆವ್ವಗಳನ್ನ ಅಲ್ಲಿ ತರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಆ ಹಿನ್ನೆಲೆ ಅದು ಮೊದಲಿಂದನೂ ಬಂದಿದೆಯೇನೋ ಅನ್ನುವಂಥದ್ದು ಗಮನಿಸಬಹುದು ಅಂತ ನನ್ನ ಅನಿಸಿಕೆ. ಸರಿಯಾದ ಸರಿಯಾಗಿದೆ ನೋಡ್ಬಹುದು. ಹೇಳ್ರಿ ಹೇಳ್ರಿ. ಇಲ್ಲ, ಆಮೇಲೆ ಚನ್ನಪ್ಪ ಕಟ್ಟಿಯವರು ಒಂದು ಬಹಳ ಒಳ್ಳೆಯ ಪ್ರಯತ್ನವನ್ನ ಮಾಡಿದ್ರು ಶೇಕ್ಸ್ಪಿಯರ್ನ ಇರುವಂತ ನಾಟಕಗಳನ್ನ ರಂಜನ ಗದಾಯುದ್ಧನ ಇಟ್ಕೊಂಡು ನೀವು ಅವ್ರ ಮಾತುಗಳನ್ನ ಕೇಳಿದ್ರಲ್ಲ, ಆ ರೀತಿಯ ಒಂದು ಆ ರೀತಿಯ ಅಧ್ಯಯನ ಕ್ರಮಗಳು ಹೆಚ್ಚು ಹೆಚ್ಚಾಗಿ ಬರಬೇಕು, ಒಳ್ಳೆಯದು. ಅದ್ರ ಮೂಲಕ ಒಂದು ಇಂಗ್ಲಿಷ್ ಪಠ್ಯವನ್ನ ಒಂದು ಇಂಗ್ಲಿಷ್ ಕೃತಿಯನ್ನ ಕನ್ನಡ ಕೃತಿಯೊಂದಿಗೆ ಹೋಲಿಕೆ ಮಾಡುವುದರಿಂದ ಅನೇಕ ಲಾಭಗಳು ಇವೆ ಬರ್ತವೆ ಬರ್ತವೆ. ಸಂತೋಷ ಸರ್, ಚೆನ್ನಾಗಿ ಮಾತಾಡಿದ್ರೆ ಅಭಿನಂದನೆಗಳು. ಥ್ಯಾಂಕ್ ಯು ಸರ್. ಸರ್, ಈಗ ಒಂದು ಕೊನೆ ಪ್ರಶ್ನೆ ನಾನು ಎತ್ಕೊಳ್ತೀನಿ, ಇಲ್ಲಿ ಚಾಟ್ ಬಾಕ್ಸ್ ಅಲ್ಲಿ ಇದೆ. ಇದು ಮೋಸ್ಟ್ಲಿ ಕೊನೆ ಪ್ರಶ್ನೆ. ಉಮಾ ಅನ್ನೋರು ಈ ಪ್ರಶ್ನೆ ಹಾಕಿದ್ದಾರೆ. ಸರ್, ಯು ಹ್ಯಾವ್ ಸೆಡ್ ದಟ್ ಇಫ್ ಅ ಲ್ಯಾಂಗ್ವೇಜ್ ಡಸ್ ನಾಟ್ ಹ್ಯಾವ್ ದ ಇಂಟಿಗ್ರಿಟಿ, ದ ವರ್ಲ್ಡ್ಸ್ ಬಿಕಮ್ ಡೆಡ್ ವರ್ಲ್ಡ್ಸ್. ಸೊ ದಟ್ ವಾಟ್ ಅಬೌಟ್ ಲೈಸ್? ಕ್ಯಾನ್ ವಿ ಕಾಲ್ ಲೈಸ್ ಆರ್ ಡೆಡ್ ವರ್ಲ್ಡ್ಸ್ ಅಂತ ಹಾಕಿದ್ದಾರೆ ಸರ್. ನಾನು ಏನ್ ಹೇಳಿದೆ ಅಂತಂದ್ರೆ, ಇದು ನನ್ನ ಒಂದು ನಂಬಿಕೆ. ಮಲ್ಲಿಕಾರ್ಜುನ್ ಭೇಟಿ ಅವರು ಸಾಧ್ಯ ಆದ್ರದಕ್ಕೆ ಪ್ರತಿಕ್ರಿಯೆ ನೀಡಬೇಕು. ಅವರು ನಮ್ಮ ಅತ್ಯಂತ ಮಹತ್ವದ ಕರ್ನಾಟಕದ ಅತ್ಯಂತ ಮಹತ್ವದ ಭಾಷಾ ವಿಜ್ಞಾನಿಗಳು. ನಾನು ಒಬ್ಬ ಲ್ಯಾಂಗ್ವೇಜ್ ಟೀಚರ್ ಆಗಿ ಭಾಷೆಯನ್ನ ಹೀಗೆ ನೋಡ್ತೇನೆ, ಏನಂತಂದ್ರೆ ಲ್ಯಾಂಗ್ವೇಜ್ ಇಮಿಟೇಟ್ಸ್ ಮೆನ್ ಅಂತ ಮಾತನಾಡುವವರ, ಲ್ಯಾಂಗ್ವೇಜ್ ಇಮಿಟೇಟ್ಸ್ ದಿ ಸ್ಪೀಕರ್ಸ್ ಅಂತ ಅನ್ನೋದು ಒಂದು. ಅಂದ್ರೆ ನಮ್ಮ ನಮ್ಮ ಒಂದು ನೈತಿಕತೆಯನ್ನ, ನಮ್ಮ ನಮ್ಮ ನೈತಿಕತೆಯ ಮಟ್ಟವನ್ನ, ನಮ್ಮ ವಿವೇಕದ ಮಟ್ಟವನ್ನ, ನಮ್ಮ ಗ್ರಹಿಕೆಯನ್ನ, ಇದೆಲ್ಲವನ್ನ ನಮ್ಮ ಭಾಷೆ ಅನುಕರಣೆ ಮಾಡ್ತಾ ಇರ್ತದೆ. ನಾನು ಮಾತನಾಡಿದಾಗ ಕೇವಲ ಅದರಲ್ಲಿ ಯಾವುದೋ ಒಂದು ಅರ್ಥ ಇರೋದಿಲ್ಲ, ಅದರಲ್ಲಿ ಇಡೀ ನನ್ನ ವ್ಯಕ್ತಿತ್ವ ಅದು ಎಕ್ಸ್ಪ್ರೆಸ್ ಆಗಿರ್ತದೆ. ಈ ಕಾರಣಕ್ಕಾಗಿ ನನ್ನ ಒಂದು ವ್ಯಕ್ತಿಗತ ಜೀವನದಲ್ಲಿ ಒಂದು ಇಂಟಿಗ್ರಿಟಿ ಇರದೇ ಇದ್ರೆ, ಟ್ರಾನ್ಸ್ಪರೆನ್ಸಿ ಇರದೇ ಇದ್ರೆ, ಅಥವಾ ಒಂದು ದೊಡ್ಡ ಮಟ್ಟದ ನೈತಿಕತೆ ಇರದೇ ಇದ್ರೆ, ನಾನು ಆಡುವ ಮಾತುಗಳಲ್ಲಿ ಇರೋದಿಲ್ಲ ಅಂತ ನಾನು ಹೇಳಬೇಕಾಗಿತ್ತು. ನಾನು ಅದನ್ನ ಹೇಳುವ ಪ್ರಯತ್ನ ಮಾಡಿದೆ. ಇನ್ನೊಂದು ಏನಂತಂದ್ರೆ, ಶಬ್ದಗಳು ಯಾಕೆ ಹಾಗೆ ಹೇಳ್ತಾನೆ ಶೇಕ್ಸ್ಪಿಯರ್, ವರ್ಡ್ಸ್ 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 ಅಂತ ಯಾಕೆ ಹೇಳ್ತಾನೆ, ಹ್ಯಾಮ್ಲೆಟ್ ಯಾಕೆ ಹೇಳ್ತಾನೆ ಅಂತಂದ್ರೆ, ಹ್ಯಾಮ್ಲೆಟ್ಗೆ ಯಾಕೋ ಅವನಿಗೆ ಮಾತಿನಲ್ಲಿ ವಿಶ್ವಾಸ ಹೋಗ್ಬಿಟ್ಟಿರ್ತದೆ, ಶಬ್ದಗಳಲ್ಲಿ ವಿಶ್ವಾಸ ಹೋಗ್ಬಿಟ್ಟಿರ್ತದೆ. ಯಾಕೆ ಹೋಗಿರ್ತದೆ ಅಂತಂದ್ರೆ, ಯಾಕೆ ಹೋಗಿರ್ತದೆ ಅಂತಂದ್ರೆ, ತಮ್ಮನೇ ಅಣ್ಣನನ್ನ ಕೊಲೆ ಮಾಡಿರುವಾಗ, ಹೆಂಡತಿಯೇ ಗಂಡನಿಗೆ ಮೋಸ ಮಾಡಿರುವಾಗ, ಚರ್ಚ್ನಲ್ಲಿ ನೀವು ಮದುವೆ ಆಗುವ ಸಂದರ್ಭದಲ್ಲಿ ಹೀಗೆಲ್ಲ ನೀವು ಘೋಷಣೆಯನ್ನ ಮಾಡಿರ್ತೀರಿ, ಸ್ಟೇಟ್ಮೆಂಟ್ ಅನ್ನ ಮಾಡಿರ್ತೀರಿ, ನಾನು ನನ್ನ ಗಂಡನನ್ನ ಹಾಗೆ ನೋಡ್ತೇನೆ, ಹೀಗೆ ನೋಡ್ತೇನೆ, ಸಾಯುವರೆಗೂ ಅವನನ್ನ ಅವನ ಅವನ ಒಂದು ಅವನ ಕೈ ಹಿಡಿದು ಹೋಗ್ತೇನೆ, ಹೀಗೆಲ್ಲ ನಾವೆಲ್ಲ
ಎಲ್ಲ ಎಲ್ಲ ಧರ್ಮಗಳಲ್ಲಿ ಇದು ಇರ್ತದೆಯಲ್ಲ, ಹೀಗಿದ್ದಾಗೂ ಕೂಡ ಮೋಸ ಮಾಡೋದಾದ್ರೆ ಶಬ್ದಕ್ಕೆ ಅಂತಂತು. ವಾಟ್ ಅಬೌಟ್ ಯುವರ್ ಕಮಿಟ್ಮೆಂಟ್? ದಿಸ್ ಇಸ್ ವಾಟ್ ಯು ಹ್ಯಾವ್ ಸ್ಟೇಟೆಡ್ ಅಲ್ಲ. ಈಗ ಚುನಾವಣೆಯಲ್ಲಿ ಆರಿಸಿ ಬಂದಂತ ಒಬ್ಬ ವ್ಯಕ್ತಿ ಪ್ರಮಾಣ ವಚನ ಸ್ವೀಕರಿಸ್ತಿರ್ಬೇಕಾದ್ರೆ ಎಲ್ಲರೂ ಹೇಳ್ತಾರೆ ಅವರು ಆ ಧರ್ಮ ಗ್ರಂಥ ಮೇಲೆ ಇಟ್ಕೊಂಡು ಈ ದೇಶಕ್ಕಾಗಿ ನಾನು ದುಡಿಯುತ್ತೇನೆ, ಇದರ ಸಾರ್ವಭೌಮತ್ವವನ್ನು ನಾನು ಕಾಪಾಡುತ್ತೇನೆ, ಜನರ ಸೇವೆಯನ್ನು ಮಾಡುತ್ತೇನೆ. ಯಾರು ಮಾಡಿದ್ರು 70 ವರ್ಷಗಳಲ್ಲಿ? ಅಲ್ಲೇನಿದೆ ಶಪಥ ಅಂತಂದ್ರೆ, ನನಗೆ ರಾಜಕಾರಣಿಗಳ ಶಪಥ ತಗೊಳ್ಳೋದು ಅಂತಂದ್ರೆ ಅದು ಒಂದು ಸುಳ್ಳು, ಅದು ಅದೊಂದು ಸುಮ್ಮನೆ, ಅದೊಂದು ಶಬ್ದಗಳು, ಬರೀ ಶಬ್ದಗಳು. ಕೋರ್ಟಲ್ಲಿ ಹೋಗ್ತೇವೆ, ಧರ್ಮ ಗ್ರಂಥದ ಮೇಲೆ ಇಟ್ಟು ನಾನು ಪ್ರಮಾಣ ಮಾಡ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ, ಸುಳ್ಳನ್ನು ಬಿಟ್ಟು ನಾನು ಬೇರೆ ಏನು ಹೇಳುವುದಿಲ್ಲ ಅಂತ ಅರ್ಥ ಅದಕ್ಕೆ ಅಲ್ವಾ. ಆಮೇಲೆ ವೇದಿಕೆ ಮೇಲೆ ನಾವೆಲ್ಲ ಭಾಷಣ ಮಾಡ್ತೇವೆ, ನಾವಾಗಿರ್ತೀವಿ, ಇಲ್ಲೆಲ್ಲ ನಿಂತ್ಕೊಂಡು ಭಾಷಣ ಮಾಡ್ತೀವಿ, ಅದ್ಭುತವಾಗಿ ಭಾಷಣ ಮಾಡ್ತೇವೆ, ನಾವು ಹಾಗೆ ಇದ್ದೇವಾ? ಇದ್ರೆ ಬಹಳ ಒಳ್ಳೇದು. ಇರದೇ ಇದ್ರೆ ನಾನು ಆಡಿದ ಮಾತುಗಳು, ಇವತ್ತು ನಾನು ಆಡಿದ ಮಾತುಗಳು ಮಾತುಗಳಲ್ಲ, ಬರೀ ಶಬ್ದಗಳು, ವರ್ಡ್ಸ್ ವರ್ಡ್ಸ್ ವರ್ಡ್ಸ್. ಅದನ್ನ ಅಲ್ಲೇನೋ ಯಾವುದೇ ಸಂಬಂಧ ಇರದೇ ಇದ್ರೆ ಅನ್ನುವ ಅರ್ಥದಲ್ಲಿ ನಾನು ಹೇಳಿದೆ. ಇನ್ನು ಸತ್ಯ ಇಲ್ಲ ಅಂತಂದ್ಮೇಲೆ ಸುಳ್ಳು ಕೂಡ ಹಾಗೆ ರೀ, ಸುಳ್ಳಿಗೆ ಏನು ಅರ್ಥ ಇರ್ಲಿಕ್ಕೆ ಸಾಧ್ಯ ಇದೆ? ಅವು ಸತ್ಯ ಪದಗಳೇ, ಸತ್ಯ ಶಬ್ದಗಳೇ. ಥ್ಯಾಂಕ್ ಯು ಸರ್. ಈಗ ನಾನು ಕಾರ್ಯಕ್ರಮವನ್ನ ಕೊನೆಗೊಳಿಸೋಕಿನ ಮುಂಚೆ ವಿಜಯಲಕ್ಷ್ಮಿ, ಹಾ ಸರ್, ಮೇಟಿಯವರು ಇದ್ರೆ ಮಲ್ಲಿಕಾರ್ಜುನ್ ಇದ್ದೀರಾ? ಹಾ ಸರ್, ಇದ್ದೀನಿ ಸರ್. ನೀವು ಇದನ್ನ ಒಬ್ಬ ಭಾಷಾ ತಜ್ಞರಾಗಿ ನೀವು ಹೇಗೆ ಇದನ್ನ ಇದಕ್ಕೆ ಪ್ರತಿಕ್ರಿಯಿಸ್ತೀರಿ? ನನ್ನ ಕುತೂಹಲ ಇದು, ನೀವು ಇದ್ದೀರಿ ಅಂತ ಕೇಳಿದೆ. ಅಲ್ಲ, ಕರೆಕ್ಟ್, ನೀವು ಹೇಳಿದ ವಿಚಾರಗಳು ಸರಿ. ಈಗ ಭಾಷೆಯಲ್ಲಿ ಅರ್ಥ ಇರಲ್ಲ, ಅರ್ಥವನ್ನು ನಾವು ಆರೋಪಿಸ್ತೀವಿ ಮತ್ತು ಅರ್ಥವನ್ನು ಕಲ್ಪಿಸ್ತೇವೆ. ಸೊ ಹಾಗಾಗಿ ಅರ್ಥ ಅನ್ನೋದು ಒಂದು ಇನ್ಹೆರೆಂಟ್ ಆಗಿರುವ ಫಿನಮಿನ ಅಲ್ಲ ಅದು. ಸೊ ಅಂದ್ರೆ ಅವಾಗ ವರ್ಡ್ಸ್ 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 ಅನ್ನುವಂಥದ್ದು ಏನಾಗುತ್ತೆ ಅನ್ನುವಂಥದ್ದು ಒಂದು ಬಿಂಬ ಮಾತ್ರ ಆಗಿರುತ್ತೆ. ಸೊ ಹಾಗಾಗಿ ಅದರ ಬಿಂಬದಲ್ಲಿ ಜೀವ ಇರಲ್ಲ, ಜೀವ ತುಂಬಬೇಕಾಗಿರುತ್ತೆ. ಸೊ ಜೀವ ತುಂಬಬೇಕಾಗಿದ್ದು ಈ ಸಮಾಜ, ಸಂಸ್ಕೃತಿ, ನಮ್ಮ ನಡೆ ನುಡಿ, ನಮ್ಮ ವಿಚಾರ, ಅದು ಎಲ್ಲವನ್ನು ಅದು ಒಳಗೊಂಡಿರುತ್ತೆ. ಸೊ ಹಾಗಾಗಿ ಅಲ್ಲಿ ಅದು ಬಹಳ ಮಾರ್ಮಿಕವಾಗಿದೆ. ಈ ಶೇಕ್ಸ್ಪಿಯರ್ನ ಕೆಲವು ಸಂಗತಿಗಳನ್ನ ನಮಗೆ ಬಿಡಿಸಲಕ್ಕೆ ಆಗಲಾರದಷ್ಟು ಜಟಿಲವು ಮತ್ತು ಅಷ್ಟು ತಾತ್ವಿಕವಾದ ಸಂಕೀರ್ಣತೆಯನ್ನು ಒಳಗೊಂಡಿದೆ. ಈಗ ನೀವು ಅದನ್ನ ಟು ಬಿ ಆರ್ ನಾಟ್ ಟು ಬಿ ಅನ್ನೋದಿರ್ಬೋದು, ಅಥವಾ ಈ ತರದ ವರ್ಡ್ಸ್ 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 ಅನ್ನೋದಿರ್ಬೋದು, ಅಥವಾ ಫೌಲ್ ಇಸ್ ಫೇರ್ ಅಂಡ್ ಫೇರ್ ಇಸ್ ಫೌಲ್ ಅನ್ನೋದಿರ್ಬೋದು. ಸೊ ಈ ತರದ ಸಂಗತಿಗಳನ್ನ ನಾವು ತಗೊಂಡ್ರೆ ಅದು ದೇ ಅಪಿಯರ್ ಟು ಬಿ ವೆರಿ ಸಿಂಪಲ್, ಬಟ್ ಆದ್ರೆ ಅವುಗಳಿಗೆ ಒಂದು ಫಿಲಾಸಫಿಕಲ್ ಕನೋಟೇಷನ್ ಇದೆ ಅಲ್ಲ, ಅದು ಬಹಳ ಕಷ್ಟದ್ದು ಅಂತ ಅನ್ಸುತ್ತೆ. ಹಾಗಾಗಿ ಇಲ್ಲಿ ನಮ್ಮ ಒಂದು ಒಂದು ಇದು ಲ್ಯಾಂಗ್ವೇಜ್ ಅಥವಾ ನಮ್ಮ ನಡೆನುಡಿಗಳು ಇನ್ಸ್ಟಿಟ್ಯೂಷನಲೈಸ್ ಆಗಿಬಿಟ್ರೆ, ಒಂದು ಸಾಂಸ್ಥೀಕರಣಗೊಂಡಾಗ, ಸೊ ಅವುಗಳಿಗೆ ಇರುವ ಅರ್ಥಗಳು ಬೇರೆ ಆಗ್ತಿರ್ತವೆ. ಈಗ ಅವನು ಹ್ಯಾಮ್ಲೆಟ್ ಹೇಳುವಾಗ ವರ್ಡ್ಸ್ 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 ಅಂತ ಹೇಳ್ತಾ ಇರುವಾಗ್ಲೇನೆ, ಸೊ ಅವನು ಒಂದು ಒಂದು ಇನ್ಸ್ಟಿಟ್ಯೂಷನಲೈಸ್ಡ್ ರೆಪ್ರೆಸೆಂಟೇಟಿವ್ ಆಗಿ ಅವನು ಹೇಳ್ತಾ ಇರ್ತಾನೆ. ಬಟ್ ಈಗ ಒಬ್ಬ ಸಾಮಾನ್ಯನಾಗಿ ಅದನ್ನ ನೋಡಿದಾಗ ಅದಕ್ಕೆ ಬೇರೆ ಅರ್ಥ ಇರುತ್ತೆ. ಸೊ ಹಾಗಾಗಿ ನಾವು ಈಗ ನಮಗೆ ಸುಮ್ಮನೆ ನನ್ನ ದೇಶದ ಬಗ್ಗೆ ನನ್ನ ಪ್ರೀತಿ ಇದೆ ಅಂತ ನಾನು ಹೇಳಿದ್ರೆ, ಸೊ ನಾನು ಹೇಳ್ತಾ ಇರುವ ಪ್ರೀತಿ ಬೇರೆ. ಅಂದ್ರೆ ನನ್ನ ದೇಶ ಅನ್ನೋದಕ್ಕೆ ನನಗೆ ಒಂದು ಇದೆ, ನಂದು ಅದು ಅನ್ನುವಂತ ಒಂದು ನನ್ನನ್ನು ಒಳಗೊಂಡಿದೆ ಅಥವಾ ನಾನು ಅದನ್ನು ಒಳಗೊಂಡಿದ್ದೀನಿ ಅನ್ನುವಷ್ಟು ಮಟ್ಟಿಗೆ ಅದು ಸೀಮಿತವಾಗಿರುತ್ತೆ. ಆದ್ರೆ ನಮ್ಮ ರಾಷ್ಟ್ರವನ್ನ ನಿಭಾಯಿಸ್ತಿರುವವರು, ನಿರ್ವಹಿಸ್ತಿರೋರಿಗೆ ದೇಶ ಪ್ರೇಮ ಅಂತ ಹೇಳಿದ್ರೆ ಅವರ ಅರ್ಥ ಬೇರೆ ಇದೆ. ಸೊ ಹಾಗಾಗಿ ಅದು ಸ್ವಲ್ಪ ಕಷ್ಟದ ಪ್ರಶ್ನೆ ಅಂತ ಅನ್ಸುತ್ತೆ ಸರ್ ನನಗೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ಚೆನ್ನಾಗಿತ್ತು ನಿಮ್ಮ ವಿವರಣೆ. ಥ್ಯಾಂಕ್ ಯು ಸರ್. ಆಯ್ತು ವಿಜಯಲಕ್ಷ್ಮಿ, ಯಾವ ಯಾವ ಪ್ರಶ್ನೆ ಇಲ್ಲ ಅಂತಂದ್ರೆ ನೀವು ಮುಗಿಸ್ಬೋದು. ಕೆಲವೊಂದು ಎರಡ್ ಮೂರು ಪ್ರಶ್ನೆ ಇತ್ತು ಸರ್ ಆಲ್ರೆಡಿ, ನೀವು ಅದ್ರ ಬಗ್ಗೆ ಡಿಸ್ಕಷನ್ ಸೆಷನ್ ಅಲ್ಲಿ ಅದನ್ನ ಎಲಾಬ್ರೇಟ್ ಮಾಡಿದೀರಿ ಅನ್ನೋ ಕಾರಣಕ್ಕೆ ನಾನು ಅದನ್ನ ಅಲ್ಲಿಗೆ. ಯಾರಾದ್ರೂ ಪ್ರಶ್ನೆ ಕೇಳುದಿದ್ರೆ ಕೇಳಿ, ಇನ್ನೊಂದ್ ಪ್ರಶ್ನೆಗೆ ಅವಕಾಶ ಕೊಡಿ, ಇಲ್ಲಾದ್ರೂ ಮುಗಿಸ್ಬಿಡಿ. ವಿನಯ್, ನಮಸ್ಕಾರ. ಹಲೋ ಹಲೋ ಮೇಡಮ್, ಮಾತಾಡಿ ಮೇಡಮ್.
ಹಲೋ ನಮಸ್ತೆ ಸರ್, ಮುಮ್ತಾಜ್ ಬೇಗಂ ಅಂತ ಹೇಳಿ ಗಂಗಾವತಿಯಿಂದ. ನಾನು ನಿಮ್ ಮಾತುಗಳನ್ನು ಕೇಳಿದೆ, ಬಹಳ ಅದ್ಭುತವಾದಂತಹ ಉಪನ್ಯಾಸವನ್ನು ಕೊಟ್ರಿ. ಆದ್ರೆ ನನಗೊಂದೇನು, ನೀವು ಹೇಳೋ ಮಾತಿಗೆ ನಾನು ಒಂದಿಷ್ಟು ವಿಸ್ತರಿಸೋದಾದ್ರೆ ಒಂದೆರಡು ಅಂಶಗಳನ್ನ ನಿಮ್ಮ ಇಲ್ಲಿ ಮಾತನಾಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ ಈ ಸ್ತ್ರೀವಾದಿ ಹಿನ್ನೆಲೆಯಲ್ಲಿ ಚರ್ಚೆ ಮಾಡ್ತಾ ಒಂದಿಷ್ಟು ಮಾತುಗಳು ಬಂದ್ವು. ಅಲ್ಲಿ ಹ್ಯಾಮ್ಲೆಟ್ ನಾಟಕವನ್ನ, ಯಾವುದೇ ನಾಟಕ ಇರ್ಬೋದು ಅಥವಾ ಕಾವ್ಯ ಇರ್ಬೋದು, ಅವುಗಳನ್ನ ನಾವು ಆ ಕಾಲಘಟ್ಟದ ಚಾರಿತ್ರಿಕ ಮತ್ತು ಸಾಂಸ್ಕೃತಿಕ ಅಂಶಗಳ ಹಿನ್ನೆಲೆಯಲ್ಲಿ ನಾವು ನೋಡ್ತಾನೆ. ಇವತ್ತು ನಾವು ಅದನ್ನ ಹೇಗೆ ಮರು ಕಟ್ಟುವಿಕೆ ಮತ್ತು ಮರು ವಿಮರ್ಶೆಗೆ ಒಳಪಡಿಸಬೇಕು ಅನ್ನುವಂತಹದ್ರ ನಿಟ್ಟಿನಲ್ಲಿ ನಾವು ಆ ಕೃತಿಗಳನ್ನ ನೋಡಬಹುದು ಅಂತ ಅನ್ಸುತ್ತೆ. ಆ ಕೃತಿಯನ್ನ ನಾವು ಒಟ್ಟಾರೆಯಾಗಿ ಸ್ತ್ರೀವಾದಿ ನೆಲೆಯ ಹಿನ್ನೆಲೆಯಲ್ಲಿ ನೋಡಬಾರ್ದು ಅಂತಲ್ಲ, ಆ ನೋಡುವಂತ ಸಂದರ್ಭದಲ್ಲೂ ಸಹ ಆ ಕಾಲಘಟ್ಟದ ಸಂದರ್ಭಗಳು, ಸಾಂಸ್ಕೃತಿಕ ಬದುಕು, ಅವುಗಳ ಹಿನ್ನೆಲೆಯಲ್ಲಿ ನಾವು ಮತ್ತೆ ಪುನರ್ ಓದಿಗೆ ಮತ್ತು ಪುನರ್ ವಿಮರ್ಶೆಗೆ ಒಳಪಡಿಸಬಹುದು ಅಂತ ಅನ್ಸುತ್ತೆ. ಹಾಗಾಗಿ ನಾವು ಕರ್ಣನ ಇದು ರನನ ಗದಾಯುದ್ಧ ಆಗಿರ್ಬೋದು ಅಥವಾ ಕುಮಾರವ್ಯಾಸನ ಭಾರತ ಆಗಿರ್ಬೋದು, ಅಲ್ಲಿ ಬರ್ತಕ್ಕಂಥ ಸ್ತ್ರೀ ಪಾತ್ರಗಳನ್ನ ಇಟ್ಕೊಂಡೇನೆ ನಾವು ಎಷ್ಟೋ ಜನ ಸಂಶೋಧನೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ ಸ್ತ್ರೀವಾದಿ ನೆಲೆಯಲ್ಲಿ. ಆ ಹಿನ್ನೆಲೆಯಲ್ಲಿ ಸ್ತ್ರೀವಾದ ಅನ್ನುವಂಥದ್ದು ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಕಾನ್ಸೆಪ್ಟ್ ಇದ್ರೂ ಸಹ ಸ್ತ್ರೀ ತನ್ನ ಮನೋಭಾವಗಳನ್ನ ಬಹಳ ಹಿಂದಿನಿಂದ ಜನಪದ ಆದ ಸಂದರ್ಭದಲ್ಲೇ ತನ್ನ ಮನೋಭಾವಗಳನ್ನ ಮತ್ತು ಪ್ರತಿರೋಧಗಳನ್ನ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಬಂದಿರತಕ್ಕಂಥ ಕ್ರಮಗಳನ್ನ ನಾವು ನೋಡ್ತೀವಿ. ಅಂದ್ರೆ ಅದನ್ನು ಒಂದು ಜ್ಞಾನ ಶಿಸ್ತಾಗಿ ನಾವು ಈಗ ನೋಡ್ತಾ ಇದೀವಿ ಹೊರತು ಅದು ಯಾವತ್ತೂ ಸಹ ಸಾಹಿತ್ಯದ ಭಾಗವಾಗಿ ಇದ್ದಿರ್ತಕ್ಕಂಥದ್ದನ್ನ ಮುಖ್ಯವಾಗಿ ಗಮನಿಸಬೇಕು ಅಂತ ಅನ್ಸುತ್ತೆ. ಇಷ್ಟು ನನ್ನ ಮಾತುಗಳು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಂತ ವಿಜಯಲಕ್ಷ್ಮಿ ಅವರಿಗೆ ಧನ್ಯವಾದಗಳು. ಮಮತಾಜ್ ಬೇಗಂ ಮೇಡಮ್, ನೀವು ಹೇಳಿದ್ದು ಸರಿಯಾಗಿದೆ. ಹಾಗೇನು ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡಬಾರದು ಅಂತೇನಿಲ್ಲ. ನೀವು ಸ್ತ್ರೀವಾದಿ ನೆಲೆಯಿಂದ ಅಥವಾ ಮಹಿಳಾವಾದಿ ನೆಲೆಯಿಂದ ಫೆಮಿನಿಸ್ಟಿಕ್ ಪರ್ಸ್ಪೆಕ್ಟಿವ್ ಇಂದ ಶೇಕ್ಸ್ಪಿಯರ್ನ ಈ ನಾಟಕವನ್ನ ಅಧ್ಯಯನ ಮಾಡಬಹುದು, ಬೇರೆ ನಾಟಕಗಳನ್ನು ಕೂಡ ಅಧ್ಯಯನ ಮಾಡಬಹುದು. ಆದ್ರೆ ಅದರ ಆ ನಾಟಕದ ಬೇರೆ ಬೇರೆ ಆಯಾಮಗಳನ್ನು ಕೂಡ ನಾವು ನೋಡ್ಬೇಕಾಗ್ತದೆ ಅಂತ ಅನ್ನೋದು ಒಂದು. ಎರಡನೇದು, ಯಾವುದೇ ಒಂದು ಪಾತ್ರದ ಒಂದು ಮಾತನ್ನ ನಾವು ಆ ಲೇಖಕನ ಮೇಲೆ ಆರೋಪ ಮಾಡೋದು ಅಲ್ಲ. ಅದು ನನ್ನೊಂದು ದೃಢವಾದಂತ ಒಂದು ನಿಲುವು. ಒಂದು ಪಾತ್ರ ಆಡುವ ಮಾತು ಅದು ಲೇಖಕನ ದರ್ಶನ ಅಂತ ನಾವು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ದರ್ಶನ ಅನ್ನೋದು ಅದು ಒಟ್ಟಾರೆಯಾಗಿ ನಾವು ಅದನ್ನ ನೋಡ್ಬೇಕು. ವಿ ಶುಡ್ ಸೀ ಇಟ್ ಇನ್ ಟೋಟಾಲಿಟಿ. ಬೇರೆ ಬೇರೆ ಡೈಲಾಗ್ಸ್ ಮೂಲಕ ನೋಡಕ್ ಆಗೋದಿಲ್ಲ. ಸೊ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ನಿರ್ಣಯಕ್ಕೆ ಬಂದ್ಬಿಡ್ತಾರೆ. ಏನಂತಂದ್ರೆ ಶೇಕ್ಸ್ಪಿಯರ್ ಎನ್ಟಿ ಓಮನ್ ನೋಡಿ, ಅದು ಬಹಳ ಸರಳವಾದದ್ದು. ನೀವು ಯಾರ ಮೇಲಾದ್ರೂ ಆರೋಪ ಮಾಡಬಹುದು, ಅವನು ಸ್ತ್ರೀ ವಿರೋಧಿ, ಅವನು ದಲಿತ ವಿರೋಧಿ, ಅವನು ಕನ್ನಡ ವಿರೋಧಿ, ರಾಷ್ಟ್ರ ವಿರೋಧಿ ಅನ್ನೋದು ದೊಡ್ಡದದು. ಈ ಪಟ್ಟ ಏನಿದೆಯಲ್ಲ, ನಾವು ಯಾರಿಗಾದ್ರೂ ಆ ಪಟ್ಟವನ್ನ ಕಟ್ಟಬಹುದು. ಬಹಳ ಸರಳಿದೆ ಅದು, ಭಾರತದಲ್ಲಿ ಹತ್ರ ಇನ್ನೂ ಸರಳಿದೆ. ಅದಕ್ಕೆ ಒಂದೊಂದ್ಸಲ ನೀವು ಬಲಿ ಆಗ್ತೀರಿ, ಒಂದೊಂದ್ಸಲ ನಾವು ಬಲಿ ಆಗ್ತೀವಿ. ಒಂದು ಸಂಕೀರ್ಣವಾದಂತ ಒಂದು ಸಮಾಜದಲ್ಲಿ ನಾವು ನೀವೆಲ್ಲ ಇದ್ದೇವೆ. ಈ ಎಲ್ಲಾ ಸಂಕೀರ್ಣತೆಯೊಂದಿಗೆ ಲಿಮಿಟೇಷನ್ಸ್ಗಳೊಂದಿಗೆ ನಾವು ಮತ್ತೆ ಜೊತೆಯಾಗಿ ಬದುಕಿ ರಾಷ್ಟ್ರವನ್ನು ಕಟ್ತಕ್ಕಂತ ಒಂದು ದೊಡ್ಡ ಜವಾಬ್ದಾರಿ ಪಡೆ ನಮ್ಮ ಮೇಲೆ ಇದೆ. ನಿಮ್ಮ ಮಾತುಗಳಿಗೆ ರಾಜಶ್ರೀ ಮೇಡಮ್ ಅವರು ನಮ್ಮ ಸಹೋದ್ಯೋಗಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ, ಅವರ ಮಾತಿಗೂ ನನ್ನ ಸಹಮತ ಇದೆ. ನನ್ನ ಪ್ರೀತಿಯ ಸ್ನೇಹಿತರು ಮೇಟಿ ಮಲ್ಲಿಕಾರ್ಜುನ್ ಅವರ ಸ್ಕಾಲರ್ಶಿಪ್ ಬಗ್ಗೆ ನನಗೆ ಬಹಳ ಗೌರವ ಇದೆ. ಅವರ ಮಾತಿನ ಬಗ್ಗೆ, ಅವರ ಬರೋದ ಬಗ್ಗೆ ನನಗೆ ಬಹಳ ಗೌರವ ಇದೆ. ಅವರ ಮಾತಿಗೂ ನನ್ನ ಸಹಮತ ಇದೆ. ನಾನು ಆಡಿದ ಮಾತಿಗೂ ನನ್ನ ಸಹಮತ ಇದೆ. ಇನ್ನೊಂದು ಯಾವ್ದೋ ಪ್ರಶ್ನೆ ಇತ್ತಲ್ಲ, ಯಾರೋ ಕೇಳ್ತಾ ಇದ್ರು ಸರ್. ಇಲ್ಲಿ ವಿನಯ್ ನಾಡ್ಗೇರ್ ಅನ್ನೋರು ಅವಾಗಿಂದ ಟ್ರೈ ಮಾಡ್ತಿದ್ರು ಸರ್. ಅವ್ರ ಆ ಪ್ರಶ್ನೆ ಕೇಳಿ ಮುಗಿಸ್ಬಿಡಿ. ನಮಸ್ತೆ ಸರ್. ನಮಸ್ತೆ. ಐ ವಾಸ್ ಯುವರ್ ಸ್ಟೂಡೆಂಟ್ ಅಟ್ ಕೆಸಿಡಿ ಸರ್. ಓ ವಂಡರ್ಫುಲ್. ಐ ಮೀನ್ ಧಾರವಾಡ ಸರ್. ಐ ಆಮ್ ಟೀಚಿಂಗ್ ಇನ್ ಅ ಸ್ಕೂಲ್. ಐ ವಾಸ್ ಪ್ರೊಫೆಸರ್ ಮ್ಯಾಥ್ಯೂ ಸ್ಟೂಡೆಂಟ್. ಸರ್, ಯು ಟಾಕ್ಡ್ ಅಬೌಟ್ ಹೌ ಹ್ಯಾಮ್ಲೆಟ್ ಇಸ್ ನಾಡಿಗೇರ್. ಯೆಸ್ ಸರ್. ನೈಸ್ ಟು ಸೀ ಯು ಸರ್. ನೈಸ್ ಟು ಸೀ ಯು. So actually I learned more about Shakespeare through Matthew sir in my philosophy classes than I did in some, because we had only Julius Caesar. So I studied Hamlet and King Lear with Matthew sir also. He just gave one remark which has still been haunting me. You heldidre sir that Hamlet can be studied at two levels, as a revenge play and a psychological drama anta.
But he said that both of these have to be understood through the third lens, which is through the angle of death also. Because Hamlet, the only scene outside of the fort or the castle is in a graveyard at the end. So to understand death also, that is the most important question which should be answered. And then we can answer the other two questions of how it is a psychological play and how it is a revenge drama. ಇದ್ರ ಬಗ್ಗೆ ನಂಗೆ ಮ್ಯಾಥ್ಯೂ ಸರ್ ಪೂರ್ತಿ ನಂಗೆ ಆನ್ಸರ್ ಕೊಡಲಿಲ್ಲ ಇದ್ರ ಬಗ್ಗೆ. ಇಟ್ ವಾಸ್ ಜಸ್ಟ್ ಅ ರಿಮಾರ್ಕ್. ಬಟ್ ನಿಮ್ದು ಏನು ಅನಿಸಿಕೆ ಸರ್ ಇದ್ರ ಬಗ್ಗೆ ಅಂತ ಅಷ್ಟೇ ಒಂದು ರಿಮಾರ್ಕ್ ಸರ್ ಇದ್ರ ಬಗ್ಗೆ. ವಿನಯ್ ವಾಸ್ ಮೈ ವೆರಿ ವೆರಿ ರೆಗ್ಯುಲರ್ ಸ್ಟೂಡೆಂಟ್. ಹಿ ಯೂಸ್ ಟು ಪಾರ್ಟಿಸಿಪೇಟ್ ಇನ್ ಡಿಬೇಟ್ ಅಂಡ್ ಹಿ ವಾಸ್ ಆಲ್ವೇಸ್ ಸೀನ್ ಮೂವಿಂಗ್ ವಿತ್ ಪ್ರೊಫೆಸರ್ ಜೋಸೆಫ್ ಮ್ಯಾಥ್ಯೂ ಮೈ ಕಲೀಗ್. ಕರ್ನಾಟಕ ಕಾಲೇಜ್ನಲ್ಲಿ ನನ್ನ ಬಹಳ ಹಿರಿಯ ಸ್ನೇಹಿತರು ಪ್ರೊಫೆಸರ್ ಯಾರ್ತಿ ಮತ್ತೆ ಇವರು ಜೋಸೆಫ್. ವಿನಯ್, ನನಗೆ ಇದರದ್ದು ಇಮಿಡಿಯೇಟ್ ರೆಸ್ಪಾನ್ಸ್ ಏನಂತಂದ್ರೆ ಆ ಒಂದು ಎಂಗಲ್ನಿಂದ ಕೂಡ ಈ ನಾಟಕವನ್ನ ನೋಡಬಹುದು. ಐ ಮೇಡ್ ಎ ಸ್ಟೇಟ್ಮೆಂಟ್ ಇನ್ ದಿ ಬಿಗಿನಿಂಗ್ ಆಫ್ ಮೈ ಪ್ರೆಸೆಂಟೇಷನ್ ಟುಡೇ ದಟ್ ಹ್ಯಾಮ್ಲೆಟ್ ಈಸ್ ಎ ವೆರಿ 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 ಕಾಂಪ್ಲೆಕ್ಸ್ ಪ್ಲೇ ಅಂಡ್ ಇಟ್ಸ್ ಕಾಂಪ್ಲೆಕ್ಸಿಟಿ ಹ್ಯಾಸ್ ಟು ಬಿ ಅಂಡರ್ಸ್ಟುಡ್ ಇನ್ ಡಿಫ್ರೆಂಟ್ ಯೂಸಿಂಗ್ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ಸ್ ಅಂಡ್ ದಿಸ್ ಈಸ್ ಒನ್ ಆಫ್ ದೆಮ್. ಡೆತ್ ಅನ್ನೋದೇನಿದೆಯಲ್ಲ, ಯುನೋ I don't say that the play talks about death because we see a series of deaths in the play. ಬಹಳ ಜನ ಸಾಯ್ತಾರ ಹೀಗಾಗಿ ಇದು ಸಾವಿಗೆ ಸಂಬಂಧಪಟ್ಟಂತ ನಾಟಕ ಅಂತ ನಾವು ಅನ್ಬಾರ್ದು. ಆ ಡೆತ್ನ ಒಂದು ಪರ್ಸೆಪ್ಷನ್ ಏನಿದೆಯಲ್ಲ, ಸಾವಿನ ಪರ್ಸೆಪ್ಷನ್ ಏನಿದೆಯಲ್ಲ, ಅದು ನಾಟಕದ ಉದ್ದಕ್ಕೂ ನಮ್ಗೆ ಕಾಣ್ತದೆ. ಸೂಕ್ಷ್ಮವಾಗಿ ಆ ನಾಟಕವನ್ನ ನಾವು ಓದ್ಬೇಕು. ಇದು ಇಟ್ಸ್ ಎ ಪ್ರಿಸನ್ ಹೌಸ್ ಅನ್ನೋದು, ಆಮೇಲೆ ಹ್ಯಾಮ್ಲೆಟ್ ಅಂತಾನೆ. ಆಮೇಲೆ ಹ್ಯಾಮ್ಲೆಟು ಕೂಡ ಸಾವಿನ ಬಗ್ಗೆ ಕಂಟೆಂಪ್ಲೇಟ್ ಮಾಡ್ತಾನೆ ಅವನು, ಆಗಾಗ ಸಾವಿನ ಬಗ್ಗೆ ಕೂಡ ಚಿಂತನೆ ಮಾಡ್ತಾನೆ ಸಾಯ್ಬೇಕು ಅಂತ ಅನ್ನೋದು. ಅದು ಈಗ ಕ್ಲಾಡಿಯಸ್ಗೆ ತನ್ನ ಅಣ್ಣನನ್ನ ಕೊಲ್ಬೇಕು ಅನ್ನೋದು ಒಂದು ತಲೆಯಲ್ಲಿ ಇರ್ತದೆ, ಇವನಿಗೆ ಚಿಕ್ಕಪ್ಪನ ಕೊಲ್ಬೇಕು ಅಂತ ಇರ್ತದೆ, ಫೋರ್ಟಿನ್ ಬ್ರಾಸ್ಗೆ ಇಡೀ ಡೆನ್ಮಾರ್ಕ್ ಅವನೇ ಸರ್ವನಾಶ ಮಾಡಬೇಕು ಅಂತ ಇರ್ತದೆ, ಲಿಯಾಟಾಸ್ಗೆ ಹ್ಯಾಮ್ಲೆಟ್ನನ್ನ ಕೊಲ್ಬೇಕು ಅಂತ ಇರ್ತದೆ, ಆಮೇಲೆ ಒಪಿಲಿಯಾಗೆ ಸಾಯ್ಬೇಕು ಅಂತ ಇರ್ತದೆ. ಅದು ನೋಡಿ, ಒಂದು ಕೊಲ್ಲೋದು ಬೇರೆ ಸಾಯೋದು ಬೇರೆ. ಯಾಕೆ ಸಾಯ್ಬೇಕು ಅಂತಂದ್ರೆ ಶಿ ಕೆನಾಟ್ ಜಸ್ಟ್ ಟಾಲರೇಟ್ ಐಸೋಲೇಷನ್, ಅಲೂಫ್ನೆಸ್ ಆಗಿಗೆ ಆಗೋ ಇದು ಆಗೋದಿಲ್ಲ, ಅಥವಾ ಅವನ ಒಂದು ಇಂಡಿಫರೆನ್ಸ್ ಏನಿದೆಯಲ್ಲ, ಹ್ಯಾಮ್ಲೆಟ್ನ ಇಂಡಿಫರೆನ್ಸ್ ಏನಿದೆಯಲ್ಲ, ಅದನ್ನ ಟಾಲರೇಟ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಅವನ ಸಾಮೀಪ್ಯ ಬಯಸ್ತಾ ಇರ್ತಾಳೆ, ಅವನ ಪ್ರೀತಿಯನ್ನ ಬಯಸ್ತಾ ಇರ್ತಾಳೆ, ಸಿಗದೇ ಇದ್ದಾಗ ಸಾಯ್ಬೇಕು ಅಂತಂತಾಳೆ. ಆಮೇಲೆ ಗರ್ಟ್ರೀವ್ಡ್ ಕೊನೆಗೆ ನಾನು ಸತ್ತು ಹೋಗ್ಬೇಕು ಅಂತ ತಿಳ್ಕೊಂಡು ಮಗನಿಗಾಗಿ ಇಟ್ಟಂತ ವಿಷವನ್ನ ತಾನೇ ಕೂಡ ಸತ್ತು ಹೋಗ್ತಾಳೆ. ಮತ್ತು ಅನೇಕ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋ ವಿಚಾರ ಇವರಿಗೂ ಬರ್ತವೆ, ಹ್ಯಾಮ್ಲೆಟ್ಗೂ ಕಾಣ್ತಾ ಇರ್ತದೆ. ಸೊ ಆ ಅರ್ಥದಲ್ಲಿ ಇದು ಒಂದು ಸಾವಿನ ಜಿಜ್ಞಾಸೆ, ಅದು ಪ್ರಾರಂಭದಲ್ಲೂ ನಡೀತಾ ಇರ್ತದೆ. ಅಂದ್ರೆ ದ ಟೆಂಡೆನ್ಸಿ ಟು ಸೆಲ್ಫ್ ಮರ್ಡರ್, ದ ಟೆಂಡೆನ್ಸಿ ಟು ಕಮಿಟ್ ಸುಸೈಡ್ ಏನಿದೆಯಲ್ಲ, ಅದು ಎಲ್ಲಾ ಪಾತ್ರಗಳಲ್ಲೂ ಕೂಡ ಬಹಳ ಸೂಕ್ಷ್ಮವಾಗಿ ಅವರ ಪಾತ್ರಗಳ ಮನಸ್ಸಿನಲ್ಲಿ ಇರೋದನ್ನ ನಾವು ಗಮನಿಸಬಹುದು. ಐ ಡೆಫಿನೆಟ್ಲಿ ಅಗ್ರಿ ವಿತ್ ವಾಟ್ ಯು ಸೇಡ್ ಅಂಡ್ ಐ ಇನ್ ಫ್ಯಾಕ್ಟ್ ಅಗ್ರಿ ವಿತ್ ವಾಟ್ ಜೋಸೆಫ್ ಮ್ಯಾಥ್ಯೂ ಸೆಟ್ ಯೋ ಲಾಂಗ್ ಬೇಕು. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಯೆಸ್ ಥ್ಯಾಂಕ್ ಯು ಸರ್. ಟೈಮ್ ಪರ್ಮಿಟ್ಸ್ ಒಂದು ಲಾಸ್ಟ್ ಕ್ವೆಶನ್ ಕೇಳಬೇಕು ಅಂತ ಆಸೆ ಪಡ್ತಿದ್ದಾರೆ ವಿದ್ಯಾವತಿ ಗೋಟೂರು. ನೀವ್ ಎಸ್ ಅಂತಂದ್ರೆ ವಿದ್ಯಾವತಿ ಕೇಳಿ, ಪ್ರಶ್ನೆ ಕೇಳಿ. ಎಸ್ ವಿದ್ಯಾವತಿ ಗೋಟೂರ್. ಸರ್ ನಮಸ್ತೆ ಸರ್. ನಮಸ್ತೆ ವಿದ್ಯಾವತಿ. ಸರ್ ನನ್ಗೆ ಎಲ್ಲ ಇದು ಅರ್ಥದಲ್ಲಿ ನಾನ್ ಜಾಯ್ನ್ ಆದೆ. ಅದ್ರ ನನ್ಗೆ ಒಂದು ಕ್ವೆಶನ್ ಏನು ಅಂತಂದ್ರೆ ಬಹಳಷ್ಟು ತಲೆ ಕೊರಿತಿದೆ ಸರ್. ಏನು ಅಂತಂದ್ರೆ ಥ್ರೂ ಶೇಕ್ಸ್ಪಿಯರ್ ವಿ ಲರ್ನ್ ಮೆನಿ ಥಿಂಗ್ಸ್ that we should not take revenge. ಇದು ನಾವು ಶೇಕ್ಸ್ಪಿಯರ್ ನಾಟಕದಿಂದ ಏನ್ ಮಾಡ್ತೀವಿ ಅಂದ್ರೆ ಬಹಳಷ್ಟು ವಿಷಯಗಳನ್ನು ಕಲ್ತ್ಕೊಳ್ತೀವಿ ಸರ್. ಅದರಲ್ಲೂ ಮುಖ್ಯವಾಗಿ ದ್ವೇಷಿಸಬಾರ್ದು, ಎಲ್ಲರನ್ನು ಪ್ರೀತಿಸ್ಬೇಕು, ಈ ನಾಟಕದ ಒಂದು ಮುಖ್ಯ ಇದು. ದ್ವೇಷ ಅಥವಾ ಸೇಡು ಅಂತಕ್ಕಂಥದ್ದು ಯಾವಾಗ್ಲೂ ನಮ್ಮನ್ನ ಹಾಳು ಮಾಡುತ್ತೆ ಅನ್ನೋದು ಸರ್. ಆದ್ರೆ ಜನ ಇದು ಒಂದು ನಾಟಕದಷ್ಟೇ ಸರ್, ಅದು ಜನ ಯಾಕೆ ಇದನ್ನ ಅರ್ಥ ಮಾಡಿಕೊಂಡು ಆ ಒಂದು ಲಿಟ್ರೇಚರ್ದಿಂದ ಲಿಟ್ರೇಚರ್ ಇರ್ತಕ್ಕಂತ ಮೌಲ್ಯಗಳನ್ನ ಅದರ ಒಂದು ಏನು ಅಂತಂದ್ರೆ ನೈತಿಕತೆಯನ್ನ ಯಾತಕ್ಕೋಸ್ಕರ ಅರ್ಥ ಮಾಡಿಕೊಂಡು ಜೀವನವನ್ನು ಸುಧಾರಿಸ್ಕೊಳ್ತಿಲ್ಲ, ಬದಲಾಗಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಎಷ್ಟು ಹೈಲಿ ಕ್ವಾಲಿಫೈಡ್ ಆಗ್ತಿದಾರಲ್ಲ ಸರ್, ಅದಕ್ಕಿಂತ ಒಂದ್ ಬಹಳಷ್ಟು ಏನು ಅಂತಂದ್ರೆ ಕೆಳಮಟ್ಟದಲ್ಲಿ ತಮ್ಮ ಯೋಚನೆಗಳನ್ನ ಇಟ್ಕೊಂಡಿರ್ತಾರೆ.
ಇದಕ್ಕೆಲ್ಲ ಏನ್ ಕಾರಣ, ಇದಕ್ಕೆಲ್ಲ ಒಂದ್ ಏನ್ ಸೊಲ್ಯೂಷನ್, ಇದ್ ಲಿಟ್ರೇಚರ್ ನಮ್ಗೆಲ್ಲ ಇದು ಇಷ್ಟೆಲ್ಲ ಮೌಲ್ಯಗಳನ್ನು ತಿಳಿಸ್ಕೊಟ್ರು ಕೂಡ ಅದನ್ನ ನಾವ್ ಯಾಕಕ್ಕೋಸ್ಕರ ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ ಸರ್, ಬಹಳಷ್ಟು ತಲೆಯಲ್ಲಿ ಕರೀತಾ ಇತ್ತು. ವಿದ್ಯಾವತಿ ನನ್ನ ವಿದ್ಯಾರ್ಥಿನಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ, ನಾನು ನಿನಗೆ ಒಬ್ಬ ಶಿಕ್ಷಕನಾಗಿ ಮಾತ್ರ ಉತ್ತರ ಕೊಡ್ತೇನೆ, ಇಲ್ಲಿ ಭಾಷಣಕಾರನಾಗಿ ಅಲ್ಲ. ಬಹಳ ಮಹತ್ವದ ಪ್ರಶ್ನೆ ವಿದ್ಯಾವತಿ ನೀವು ಕೇಳಿದ್ರಿ. ಸಾಹಿತ್ಯವನ್ನ ಓದುವವರು, ಶೇಕ್ಸ್ಪಿಯರ್ನ ಪಾಠ ಮಾಡುವವರು, ಅಥವಾ ಟಾಲ್ಸ್ಟಾಯ್ನ ಒಂದು ಅಂದ್ಕೊಂಡಿದ್ದೇನೆ, ಹೈಯರ್ ಎಜುಕೇಶನ್ ಅಲ್ಲಿ ಅಥವಾ ಶಿಕ್ಷಣ ಸಂಸ್ಥೆಗಳಲ್ಲಿ ಅಲ್ಲಿನೇ ಇವತ್ತು ಮೌಲ್ಯಗಳು ಕುಸಿತಾ ಇದ್ದಾವೆ ಅನ್ನೋದು ಎಲ್ಲರಿಗೂ ಗೊತ್ತು. ಈಗ ಇದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಇದಕ್ಕೆ ನೇರವಾಗಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ನಮ್ಮ ಮನಸ್ಸಿನ ಕೊಳೆಯನ್ನ ಯಾರು ತಾನೇ ಅದನ್ನ ಶುಚಿಗೊಳಿಸ್ಲಿಕ್ಕೆ ಸಾಧ್ಯ ಇದೆ? ಈಗ ನನ್ನ ಬಟ್ಟೆ ಹೊಲಸಾಗಿದೆ ಅಂತಂದ್ರೆ ಲಾಂಡ್ರಿ ಕೊಡ್ಬಹುದು, ಅಥವಾ ನನ್ಗೆ ಮತ್ತೇನಾದ್ರೂ ಚರ್ಮಕ್ಕೆ ತೊಂದರೆ ಆದ್ರೆ ಒಬ್ಬ ಸ್ಕಿನ್ ಸ್ಪೆಷಲಿಸ್ಟ್ ಅಲ್ಲಿ ಹೋಗ್ಬಹುದು. ಈ ನನ್ನ ಆತ್ಮಕ್ಕೆ, ಮನಸ್ಸಿಗೆ ಮನಃಶಾಸ್ತ್ರಜ್ಞರು ಇದಾರೆ, ಅಲ್ಲಿನೂ ಹೋಗ್ಬೋದೇನೋ, ಇವೆಲ್ಲ ಸೆಕ್ರೆಟ್ರಿಗೆ ಎಲ್ಲ ಇರ್ತಾರೆ, ಹೋಗ್ಬೋದು. ನಮ್ಮ ಆತ್ಮನೇ ಕೊಳೆಯಾಗಿದೆ ಅಂದ್ಮೇಲೆ ಅದನ್ನ ಯಾರು ತೊಳೆಯೋರು ಅನ್ನೋದು ಒಂದು ಪ್ರಶ್ನೆ. ಈಗ ನನ್ನ ಜೀವನದಲ್ಲಿ ಕಲ್ತ್ಕೊಂಡಿದ್ದೇನೆ ಅಂತಂದ್ರೆ, ಇದನ್ನ ಬೇರೆಯವರಿಗೆ ಹೇಳಬೇಕಾದ ಅಗತ್ಯ ಇಲ್ಲ. ಕೆಟ್ಟವ್ರು ಕೆಟ್ಟ ಹೋಗ್ಲಿ, ನಾವು ನೀವಾದ್ರೂ ಕೂಡ ಒಳ್ಳೆ ಕೆಲಸಗಳನ್ನ ಮಾಡಬೇಕು. ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚ ಕೂಡಲ ಸಂಗಮ ದೇವ, ಅವ್ರೇನಾದ್ರೂ ಮಾಡ್ಕೊಂಡು ಹೋಗ್ಲಿ, ನಾವು ನೀವು ಸಾಧ್ಯ ಆದಷ್ಟು ಒಳ್ಳೆ ಕೆಲಸಗಳನ್ನ, ಕಟ್ಟುವ ಕೆಲಸಗಳನ್ನ, ಬೆಳೆಸುವ ಕೆಲಸಗಳನ್ನ ಮಾಡ್ತಾ ಹೋಗೋಣ. ನಮ್ಮ ಪಕ್ಕದಲ್ಲಿದ್ದವರು ಅವರು ಏನಾದ್ರೂ ಮಾಡ್ತಾ ಇರ್ಲಿ, ಅವರು ನಮ್ಗೆ ವಿರುದ್ಧನೆ ಮಾಡ್ಲಿ, ಅವ್ರು ಮಾಡಕ್ ಬಿಟ್ಬಿಡೋಣ. ಪಾಪ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಿರ್ತಾರೆ, ಅವ್ರು ಯಾಕೆ ಡಿಸ್ಟರ್ಬ್ ಮಾಡೋದು? ನಮ್ ಕೆಲಸ ಒಳ್ಳೆ ಕೆಲಸ ಏನಿದೆ ನಾವು ಮಾಡೋಣ. ಸರಿ ಸರ್, ಥ್ಯಾಂಕ್ ಯು ಸರ್. ಸರ್ ಥ್ಯಾಂಕ್ ಯು ಸರ್. ಈಗಾಗಲೇ ಸಮಯ ಆಲ್ಮೋಸ್ಟ್ 30 ಗಂಟೆಗಿಂತ ಹೆಚ್ಚಾಗಿ ನಾವು 40-45 ನಿಮಿಷಗಳವರೆಗೆ ಚರ್ಚೆಯಲ್ಲಿ ಹಲವಾರು ಜನ ತಮ್ಮ ಪ್ರಶ್ನೆಗಳನ್ನು ಹಾಕಿದ್ರು ಮತ್ತು ಕೆಲವು ವಿಚಾರಗಳನ್ನು ಕೂಡ ಹಂಚಿಕೊಂಡ್ರು. ನಾನು ಈ ಕಾರ್ಯಕ್ರಮವನ್ನು ಕೊನೆಗೊಳಿಸೋಕ್ಕಿಂತ ಮುಂಚೆ ಬರೋ ಶನಿವಾರ ಅಂದರೆ 3ನೇ ತಾರೀಕು ಜುಲೈ ಫಸ್ಟ್ ವೀಕ್ ಸ್ಯಾಟರ್ಡೆ ಪ್ರೊಫೆಸರ್ ಎನ್ ಎಸ್ ಗುಡ್ಡೂರ್ ತುಮಕೂರು ವಿಶ್ವವಿದ್ಯಾಲಯ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರು, ಅವರು ಕಿಂಗ್ ಲಿಯರ್ ನಾಟಕದ ಮೇಲೆ ತಮ್ಮ ಉಪನ್ಯಾಸವನ್ನು ಮಂಡಿಸಲಿದ್ದಾರೆ. ಇದು ಉಪನ್ಯಾಸ ಶೇಕ್ಸ್ಪಿಯರ್ ಉಪನ್ಯಾಸ ಸರಣಿ ಮಾಲಿಕೆಯ ಕೊನೆಯ ಉಪನ್ಯಾಸ ಆಗಿರುತ್ತೆ. ಹಾಗಂತ ಇಲ್ಲಿಗೆ ಧಾರವಾಡ ಕಟ್ಟೆಯ ಕಾರ್ಯಕ್ರಮಗಳೆಲ್ಲ ಕೊನೆಗೊಳ್ಳುವುದಿಲ್ಲ, ಅದು ನಿರಂತರವಾಗಿರುತ್ತೆ. ಜುಲೈ 2nd ವೀಕಿಂದ ಹೊಸ ಮಾಲಿಕೆ ನಡಿನಲ್ಲಿ ಅಂದರೆ ಆಧುನಿಕ ಜಾಗತಿಕ ಉಪನ್ಯಾಸ ಮಾಲಿಕೆ ಅಡಿನಲ್ಲಿ ಜಗತ್ತಿನಾದ್ಯಂತ ಹಲವಾರು ಲೇಖಕರು ಒಳ್ಳೆ ಕೊಡುಗೆಯನ್ನ ಸಾಹಿತ್ಯಕ್ಕೆ ಬೇರೆ ಬೇರೆ ಭಾಷೆಗಳಲ್ಲಿ ಕೊಡುಗೆಯನ್ನ ನೀಡ್ತಾ ಬಂದಿದ್ದಾರೆ. ಲಿಯೋ ಟಾಲ್ಸ್ಟಾಯ್ ಇರ್ಬೋದು, ಅಥವಾ TS ಎಲಿಯಟ್ ಇರ್ಬೋದು, GB ಶಾ, ಕುವೆಂಪು, ಅರಂತ್ ಬೇಂದ್ರೆ, ಹೀಗೆ ಪ್ರೇಮ್ಚಂದ್, ಬೇರೆ ಬೇರೆ ಭಾಷೆಯ ಅನೇಕ ಲೇಖಕರ ಅವರ ಲೇಖನಗಳನ್ನ ಕುರಿತಾದಂತ ಉಪನ್ಯಾಸಗಳಿರುತ್ತೆ. ಹೀಗೆ ನಮ್ಮ ಜೊತೆಗೆ ನೀವು ಸದಾ ಇರ್ತೀರಾ ಅನ್ನೋ ನಂಬಿಕೆಯೊಂದಿಗೆ ನಾವು ಈ ಉಪನ್ಯಾಸ ಮಾಲಿಕೆಗಳನ್ನ ನಿರಂತರವಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾವು ಆ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗ್ತಾ ಇದ್ದೇವೆ. ಈಗ ನಾನು ಮೊಟ್ಟ ಮೊದಲೇನಾಗಿ ಅತ್ಯಂತ ಕಡಿಮೆ ಸಮಯದಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಸರ್ ಹ್ಯಾಮ್ಲೆಟ್ ನಾಟಕದ ಮೇಲೆ ತಮ್ಮ ಉಪನ್ಯಾಸವನ್ನು ಮಂಡಿಸಿದ್ದಾರೆ, ಅವರಿಗೆ ನಾನು ಮೊದಲನೇದಾಗಿ ಧಾರವಾಡ ಕಟ್ಟೆಯ ಬಳಗದ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಸಾಹಿತ್ಯಾಸಕ್ತರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್. ಈ ಚರ್ಚೆನಲ್ಲಿ ಅನೇಕ ಜನ ಡಾಕ್ಟರ್ ಆಶಾ ಮೇಡಮ್ ಇರ್ಬೋದು, ರಾಜಶ್ರೀ ಮೇಡಮ್ ಇರ್ಬೋದು, ಮಮತಾಜ್ ಮೇಡಮ್ ಇರ್ಬೋದು, ಮಲ್ಲಿಕಾರ್ಜುನ್ ಮೇಟಿ ಸರ್ ಇರ್ಬೋದು, ಸುಮಾರು ಜನ ಈ ಚರ್ಚೆನಲ್ಲಿ ತಮ್ಮ ಭಾಗವಹಿಸಿದ್ರು ಮತ್ತೆ ತಮ್ಮ ಅನೇಕ ಒಳನೋಟಗಳನ್ನು ಕೂಡ ಅದ್ರ ಜೊತೆಗೆ ಆಡ್ ಮಾಡಿದ್ರು. ಅವರೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಧಾರವಾಡ ಕಟ್ಟೆಯ ಗೌರವಾಧ್ಯಕ್ಷರಾದಂತಹ DM ಹಿರೇಮಠ್ ಸರ್ ಕೂಡ ಈ ಚರ್ಚೆನಲ್ಲಿ ಭಾಗವಹಿಸಿದ್ರು, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಚಾಟ್ ಬಾಕ್ಸ್ ನಲ್ಲಿ ಸುಮಾರು ಜನ ಪ್ರಶ್ನೆಗಳನ್ನು ಹಾಕಿದ್ರಿ, ಅವರೆಲ್ರಿಗೂ ಕೂಡ ಧನ್ಯವಾದಗಳು.
ಅದೇ ತರ ನಾನು ಪತ್ರಿಕಾ ಮಾಧ್ಯಮದವ್ರಿಗೆ ಅತ್ಯಂತ ಆಭಾರಿಯಾಗಿರ್ತೇವೆ ನಾವು, ಯಾಕಂದ್ರೆ ಪ್ರತಿ ವಾರದ ಒಂದು ಉಪನ್ಯಾಸ ಮಾಲಿಕೆಯನ್ನ ತಮ್ಮ ಪತ್ರಿಕೆಗಳಲ್ಲಿ ನಿರಂತರವಾಗಿ ಅದನ್ನ ಅದರ ಬಗ್ಗೆ ಪ್ರಕಟಣೆಯನ್ನು ಮಾಡ್ತಿದ್ದಾರೆ. ಅದನ್ನೆಲ್ಲ ಉಸ್ತುವಾರಿನ ನೋಡ್ಕೋತಿರುವಂತ ಧಾರವಾಡ ಕಟ್ಟೆಯ ಪದಾಧಿಕಾರಿಗಳಲ್ಲಿ ಖಜಾಂಚಿ ಆಗಿರುವಂತ ಧಾರವಾಡದವರು ಪ್ರಕಾಶ್ ಬಾಳಿಕಾಯಿ ಅವರಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಧಾರವಾಡ ಕಟ್ಟೆಯ ಎಲ್ಲ ಪದಾಧಿಕಾರಿಗಳು ಡಾಕ್ಟರ್ ಪ್ರಕಾಶ್ ಸಿ ಬಾಳಿಕಾಯಿ ಇಬ್ರು ಪ್ರಕಾಶ್ ಇದ್ದಾರೆ, ಹಾಗಾಗಿ ಒಬ್ರು ಖಜಾಂಚಿ ಇದ್ದಾರೆ, ಇನ್ನೊಬ್ರು ಕಾರ್ಯದರ್ಶಿ. ಮತ್ತೆ ಭಾಗ್ಯಶ್ರೀ ವಿರಕ್ತಮಠ್ ಮತ್ತೆ ಸಮಂತ್ ಪತ್ತಾರ್ ಇವರೆಲ್ಲರೂ ಕೂಡ ನಮ್ಗೆ ಟೆಕ್ನಿಕಲಿ ಎಲ್ಲಾ ರೀತಿಯಲ್ಲಿ ಸಹಕಾರ ನೀಡ್ತಾ ಇದ್ದಾರೆ. ಅವರೆಲ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಎಲ್ಲ ಕಾರ್ಯಕ್ರಮಗಳ ನಿರಂತರ ನಾವೇನ್ ಮಾಡ್ಕೊಂಡು ಬಂದಿದ್ದೀವಿ ಅದು ನಮ್ಮ ಧಾರವಾಡ ಕಟ್ಟೆ ಯೂಟ್ಯೂಬ್ ಚಾನೆಲ್ ಅಲ್ಲಿ ಇದೆ, ಅದನ್ನ ನೀವು ವೀಕ್ಷಿಸಬಹುದು. ಕೇವಲ ಇಲ್ಲಿ ನೆರೆದಿರೋರಷ್ಟೇ ಅಲ್ಲ, ಸುಮಾರು 70-80 ಜನ ಯೂಟ್ಯೂಬ್ ಲೈವ್ ಅಲ್ಲಿ ಈ ಕಾರ್ಯಕ್ರಮವನ್ನ ವೀಕ್ಷಿಸಿದ್ರು. ಅವರೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು, ಶುಭರಾತ್ರಿ. ನಮಸ್ತೆ, ಥ್ಯಾಂಕ್ ಯು, ಥ್ಯಾಂಕ್ ಯು. ಥ್ಯಾಂಕ್ ಯು, ಥ್ಯಾಂಕ್ ಯು. ಐ ಆಮ್ ಗ್ಲಾಡ್ ದಟ್ ಯು ಪಾರ್ಟಿಸಿಪೇಟೆಡ್. No sir, I'm always there. Only thing, I just listen, and if I feel like I put something in the chat box, observations. It was really nice. Thank you, madam. Because, take care. Look at the text from so many angles. Okay. Mallikarjun Mehti sir gave a different angle to that work. Really, it was so nice, sir. Thank you so much. Thank you, sir. Okay, okay. Thank you, Vijay Lakshmi. Take care. Thank you, ma'am. Thank you so much. Thank you so much.